ನನ್ನ ಮೊಮ್ಮಗನಿಗೆ ಒಳ್ಳೆ ಬುದ್ಧಿ ಕೊಟ್ಟು ಅವನಿಗೊಂದು ಮದುವೆ ಆಗುವಾಗ ಮಾಡಿ ಈ ನನ್ನ ಮನೆಯಲ್ಲಿ ಒಂದು ಮರಿಮಗು ನಗ್ತಾ ಓಡಾಡೋ ಹಾಗೆ ಮಾಡ್ರಪ್ಪ ಮಾಡ್ರೋ ಮಾಡಿ ಲಾ ಸುಬ್ಬೋ ಸುಬ್ಬೋ ನೋಡೋ ನಾವು ಪೂಜೆ ಮಾಡ್ತಾ ಇರೋ ದೇವರುಗಳನ್ನೇ ನೋಡೋ ಈಶ್ವರ ಪಾರ್ವತಿ ಲಕ್ಷ್ಮಿ ವಿಷ್ಣು ಬ್ರಹ್ಮ ಸರಸ್ವತಿ ಏನೋ ಇವರಲ್ಲಿ ಯಾರಾದರೂ ಒಂಟೊಂಟಿ ಆಗಿದ್ದಾರೇನೋ ಎಲ್ಲ ಮದುವೆ ಮಾಡ್ಕೊಂಡವರೇ ಅಲ್ವೇನೋ ಯಾಕೆ ಆಂಜನೇಯ ಅಲ್ವಾ ಗಣಪತಿ ಅಲ್ವಾ ಅವರಿಬ್ರು ಬ್ರಹ್ಮಚಾರಿಗಳಾಗಿ ಎಷ್ಟು ಸಂತೋಷವಾಗಿದ್ದಾರೆ ನನ್ನ ಹಾಗೆ ಇರೋಕ್ ಬಿಟ್ಬಿಡಿ ತಾತ ನಿಮ್ ಕೈ ಮುಗಿತೀನಿ ಏ ನೀನು ಗಣಪತಿನೂ ಅಲ್ಲ ಆಂಜನೇಯನೂ ಅಲ್ಲ ಕಣೋ ನನ್ನ ಮೊಮ್ಮಗ ಸುಬ್ಬು ಸುಬ್ಬು ಅಂದ್ಮೇಲೆ ಸುಬ್ರಹ್ಮಣ್ಯ ಅಂತ ನೋಡು ಈ ಕಡೆ ವಳ್ಳಿದೇವಿ ಈ ಕಡೆ ದೇವಸೇನೆ ಇಲ್ವೇನೋ ಅವನಿಗೆ ಇಬ್ರು ಹೆಂಡತಿರು ಹಾಗೆ ನೀನು ನ್ಯಾಯವಾಗಿ ಇಬ್ರು ಮದುವೆ ಮಾಡ್ಕೋ ಹಾ ನಿಮ್ ಮಾತ್ ಕೇಳಿ ಈಗಿನ ಕದ ನಾನು ಇಬ್ಬರು ಕಟ್ಕೊಂಡ್ರೆ ಅಷ್ಟೇ ಎರಡು ಬೇಡ ಒಂದು ಮಾಡ್ಕೋ ನಮಗ ವಯಸ್ಸಾಯ್ತು ಮಗುನ್ ಮುದ್ದಾಡ ಆಸೆ ನಮಗಿರಲ್ವೇನೋ ಮಗುನ್ ಬೇಕಾದ್ರೆ ತಂದ್ಕೊಡ್ತೀನಿ ಮದುವೆ ಮಾಡ್ಕೊಂತ ನನ್ನ ಪ್ರಾಣ ತೆಗಿಬಿಡಿ ದಯವಿಟ್ಟು ಯಾವ್ದೋ ಮಗು ನಮಗೂ ಆಗುತ್ತೇನೋ ಲೇ ನನಗೊಬ್ಬ ಮರಿಮಗ ಬೇಕು ಕಣೋ ಬೇಕು ಆ ನೋಡು ನಾನು ಹುಟ್ಟಿ ನಿಮ್ ಮುತ್ತಜ್ಜನಿಗೆ ಕನಕಾಭಿಷೇಕ ಆಯ್ತು ಹಾಗೆ ನಿನಗ ಮಗ ಹುಟ್ಟಿ ನನಗೆ ಕನಕಾಭಿಷೇಕ ಆಗ್ಬೇಕು ಕಣೋ ಆಗ್ಬೇಕು ಸುಬ್ಬು ಮಕ್ಕಳು ಮನೆ ದೀಪ ಇದ್ದಾಗೆ ಮಕ್ಕಳ ನಕ್ಕರೆ ಬಾಳು ಸಕ್ಕರೆ ಅಂತಾರೆ ಮಕ್ಕಳ ಹತ್ರ ಜೋಗುಳ ಲಾಲಿ ಹಾಡೋದು ಛೇ ಇನ್ನೊಂದ್ ಎರಡು ವರ್ಷ ನಾನು ಅಮೆರಿಕಾದಲ್ಲೇ ಇದ್ದಿದ್ರೆ ಚೆನ್ನಾಗಿರೋದು ಇಂಡಿಯಾಗೆ ಬಂದಿದ್ದಾಯ್ತಲ್ಲ ಈಗ ಹುಡುಗಿನ ಯಾವಾಗ ಕರ್ಸಣ ಹೇಳು ನನಗೆ ಹುಡುಗಿ ಹುಡುಗಿ ನೋಡೋದು ಇಷ್ಟ ಇಲ್ಲ ತಾತ ಸಂಗೀತ ಗೊತ್ತಾ ಕಸಿದು ಗೊತ್ತಾ ಅಂತ ಕೇಳೋದು ಅವಳ ಅಪ್ಪ ಶುದ್ಧಿಲಿ ದೇವ್ರ ನಾಮ ಹಾಡೋದು ಇದೆಲ್ಲ ನನ್ಗೆ ಹಿಡಿಸೋದಿಲ್ಲ ಅಮೆರಿಕಾದಲ್ಲಿ ಹುಡುಗ ಹುಡುಗಿ ಒಬ್ಬನೊಬ್ರು ಅರ್ಥ ಮಾಡ್ಕೊಂಡು ಜೊತೆಲಿ ಇದ್ಮೇಲೆ ಮದುವೆ ಮಾಡ್ಕೊಳ್ಳೋದು ಗೊತ್ತಾ ನಮ್ಮ ದೇಶದಲ್ಲಿ ಅದೆಲ್ಲ ಸಾಧ್ಯ ಇಲ್ಲ ಯಾಕೆ ಸಾಧ್ಯ ಇಲ್ಲ ಏ ಮದುವೆ ಇಲ್ಲದೆ ಯಾವ ಹುಡುಗಿ ಜೊತೆಲಿ ರೋಕ್ ಹೋಗ್ತಾಳೋ ಮದುವೆ ಅನ್ನೋದು ಬ್ರಹ್ಮಗಂಟು ಕಣೋ ಹಾಗಂತ ಹಿಂದೆ ಮುಂದೆ ಗೊತ್ತಿದ್ದವ್ರು ಹುಡುಗಿ ನಾನು ಮದುವೆ ಮಾಡ್ಕೊಳಕಾಗತ್ತಾ
ಅಕಸ್ಮಾತ್ ನನಗೂ ಅವಳಿಗೂ ಹೊಂದಾಣಿಕೆ ಆಗಲಿಲ್ಲ ಆಗ ಸವರಿಸ್ಕೋಬೇಕಪ್ಪ ಹೇಳಲ್ವಾ ಪಾಲಿ ಬಂದಿದ್ ಪಂಚಾಮೃತ ಅಂತ ಅದಲ್ಲ ನಂಗೆ ಗೊತ್ತಿಲ್ಲ ನಾಳೆ ನಾಗಪ್ಪನವ್ರ ಮಗಳು ನಾಗವೇಣಿ ಬರ್ತಾಳೆ ನೀನು ಅವಳು ನೋಡಲೇಬೇಕು ನೋಡ್ತೀನಿ ನನಗೆ ಇಷ್ಟ ಆಗದಿದ್ರೆ ಐ ಡೋಂಟ್ ಲೈಕ್ ಅಂತ ಎದುರುಗಡೆನೇ ಹೇಳಿಬಿಡ್ತೀನಿ ಅದೇ ತಪ್ಪು ನನ್ನ ಒಳಗೆ ಕರೆದು ಗುಟ್ಟಾ ಹೇಳಬೇಕು ಅದಲ್ಲ ಆಗಲ್ಲ ತಾತ ಸರಿ ನನ್ನ ಹುಡುಗಿ ಇಷ್ಟ ಆದ್ರೆ ಕಾಫಿ ಲೋಟಾನ ಒಂದ ಸಲ ಕೊಡ್ತೀನಿ ಇಷ್ಟ ಆಗಲಿಲ್ಲ ಎರಡು ಸಲ ಕೊಡ್ತೀನಿ ಒಪ್ಪಕನಾ नमस्कार इवळु नन्न मगळु नागवेणी अंत ना नोड़ा चिक्क हुडुगी ದೇವಸ್ಥಾನದ ಜಗಲಿ ಮೇಲೆ ಪಿಣ್ಣ ಅಂತ ಜಡೆ ಹಾಕೊಂಡು ಕುಂಟೆ ಬಿಲ್ಲೆ ಆಡ್ತಿದ್ಲು ಈಗ ಎಷ್ಟುದ್ದ ಬೆಳೆದುಬಿಟ್ಟಿದಾಳೆ ಹೆಣ್ಮಕ್ಳು ಹಾಗೆ ಅಲ್ವೇ ನಂಜುಂಡಯ್ಯನವರೇ ತಾವು ದೊಡ್ಡ ಮನಸ್ಸು ಮಾಡಿ ನನ್ನ ಮಗಳು ಕನ್ಯಾಸ್ತ್ರ ಬಿಡಿಸಬೇಕು ನನ್ನದೇನೂ ಇಲ್ಲ ನಾಗಪ್ಪನವರೇ ನನ್ನ ಮೊಮ್ಮಗ ಎಸ್ ಅಂದ್ರೆ ಮುಗೀತು ಕರ್ಕೊಂಡು ಬರ್ತೀನಿ ತಾಳಿ ಜೋಯಿಸ್ರೆ ಹುಡುಗ ಫಾರಿಂಗ್ ಔಟ್ ಬಂದಿದ್ದಾರೆ ಅಂತಾರೆ ನಮ್ಮ ಹುಡುಗಿನ ಒಪ್ಪಕೋತಾರ ನಿಮಗೆ ಯಾಕೆ ರಮ ಅನುಮಾನ ಗಂಡು ಹೆಣ್ಣಿನ ಜಾತಕ ಹೊಂದ್ಕೊಂಡಿದೆ ಈ ಮದುವೆ ನಡೆಯೋದು ಗ್ಯಾರಂಟಿ ತಗೊಳ್ಳಿ ತಗೊಮ್ಮ ತಗೊಳ್ಳಿ ಇವಳ ಮದುವೆ ಹುಡುಗಿ ಸುಬ್ರಾಯರೆ ಕತ್ತಿತ್ತಿ ನೋಡಿ ಹುಡುಗಿ ಕೈಲಿ ಹಾಡಿಗೆ ಹೇಳಿಸಬೇಕೇನು ಏನು ಬೇಡ ಏನು ಬೇಡ ನಮ್ಮ ಸುಬ್ರಾಯರು ಮೊದಲಿಂದಲೂ ಹೀಗೆ ತಮಾಷೆ ಮಾಡೋದು ತಾತ ಏನಿದು ಟೆಲಿಗ್ರಾಮ್ ಭಾಷೆ ಅರ್ಥವಾಗಿಲ್ವಲ್ಲ ಅರ್ಥ ನೀವೀಗ ಹೋಗ್ಬಿಟ್ಟು ಬನ್ನಿ ಹೇಳಿ ಕಳಿಸ್ತೀನಿ ಆಯ್ತು ನಂಜುಂಡಯ್ಯನವರು ಬನ್ನಿ ಬನ್ನಿ ಬಡವರ ಮನೆಗೆ ಭಾಗ್ಯ ದೇವತೆ ಬಂದಾಗ ಆಯ್ತು ಬನ್ನಿ ಕೂತ್ಕೊಳ್ಳಿ ಏನ್ ತಗೊಳ್ತೀರಾ ಕಾಫಿ ತಗೊಳ್ತೀರಾ ಹಾಲು ತಗೊಳ್ತೀರಾ ಹಾಲು ಬೇಡ ಕೋಲು ಬೇಡ ಬಿಡಿ ನನ್ನ ಕಣ್ಣೀರನ್ನ ನಾನೇ ಕುಡಿದು ಕುಡಿದು ತೇಕ್ತಾ ಇರೋದೇ ಸಾಕಾಗಿದೆ ಯಾಕೆ ಹೀಗೆ ಮಾತಾಡ್ತಿದ್ದೀರಾ ನಂಜುಂಡಯ್ಯ ದೇವರು ನಿಮ್ಗೆ ಏನ್ ಕಮ್ಮಿ ಮಾಡಿದಾನೆ ರೇ ಹಣ ಕಾಸು ಇದ್ರೆ ಸಾಕೇನ್ರಿ ಮನಸ್ಸಿಗೆ ಸಂತೋಷ ಬೇಡ ನೋಡಿ ನನ್ನ ಮೊಮ್ಮಗ ಮದುವೆ ಮಾಡ್ಕೊಂಡು ಒಂದು ಮರಿಮಗು ಆಗಿ ನನ್ನ ತಲೆ ಮೇಲೆ ಚಿನ್ನದ ಹೂ ಬಿದ್ದಾಗಲೇ ನಾನು ಹಾಲು ಕುಡಿಯೋದು ನಿಮ್ಮ ನೋವು ನನಗೆ ಅರ್ಥವಾಗುತ್ತೆ ನಂಜುಂಡಯ್ಯ ಅರ್ಥವಾದ್ರೆ ಏನು ಪ್ರಯೋಜನ ಬಿಡಿ ನೋಡಿ ಶಾಸ್ತ್ರಿಗಳೇ ನಾನು ಸುತ್ತಮುತ್ತ ಇರೋ ಹುಡುಗಿಯನ್ನೆಲ್ಲ ತೋರಿಸ್ತೆ ಅವನೊಪ್ಪಲಿಲ್ಲ ಕಾಲ ತುಂಬಾ ಬದಲಾವಣೆ ಆಗಿದೆಯಲ್ಲ ಹೆಣ್ಣು ಬೇಕಾದರೂ ಗಂಡು ಬೇಕಾದರೂ ಪೇಪರ್ಲ್ಲಿ ಹಾಕ್ಸಲ್ವೇ ಹಾಗೆ ನೀವು ಹೆಂಡತಿ ಬೇಕಾಗಿದ್ದಾಳೆ ಅಂತ ಪೇಪರ್ಲ್ಲಿ ಹಾಕ್ಸ್ಬಿಡಿ ಮದುವೆ ಅನ್ನೋದು ಚಿಟಿಕೆ ಹೊಡೆಯೋದ್ರಲ್ಲಿ ನಡೆದು ಹೋಗ್ಬಿಡುತ್ತೆ ಹಾಗೇನು ಸರಿ ಇವತ್ತೆ ಆ ಕೆಲಸ ಮಾಡಿಬಿಡ್ತೀನಿ ಇದು ನಂಜುಂಡಯ್ಯನವ್ರ ಮನೆ ತಾನೆ ಹೌದು ನಾನೇ ನಂಜುಂಡಯ್ಯ
ಇದೇನಾ ನಂಜುಣ್ಣನವ್ರ ಮನೆ, ಬನ್ನಿ ಬನ್ನಿ. ಮನೆ ಛತ್ರ ಅಲ್ಲಿದೆ. ನಾವ್ ಇಲ್ಲಿಗೇರಿ ಬಂದಿರೋದು ಯಾಕೆ? ಸುಬ್ರಾಯ್ ಮನೇಲಿದಾರ? ಯಾಕೆ ನೀವ್ ಪೇಪರ್ ನಲ್ಲಿ ಹಾಕ್ಸಿದ್ರಲ್ಲ ಸುಬ್ರಾಯ್ ಒಳ್ಳೆ ಹೆಂಡತಿ ಬೇಕು ಅಂತ, ಅದಕ್ಕೆ ಬಂದಿದೀವಿ. ಅಯ್ಯೋ, ಅಜಯ್ ನಾನ್ ಬೆಂಗಳೂರಿಗೆ ಹೋಗಿ ಬರ್ತೇನೆ. ಈಗ ತಾನೇ ಬರ್ತಾ ಇದೀನಿ. ಅಲ್ಲ, ನೀವು ಬರ್ತೀರಂತ ಒಂದು ಕಾಗದ ಬರ್ದಿದ್ರೆ ವಠಾರದವ್ರ ಹತ್ರ ಬಾಡಿಗೆ ಇಸ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿರ್ತಿದ್ನ. ನಾನು ಬಾಡಿಗೆ ಕಲೆಕ್ಟ್ ಮಾಡೋಕ್ ಬಂದಿಲ್ಲ, ಇಲ್ಲೇ ಪರ್ಮನೆಂಟ್ ಆಗಿರೋಕ್ ಬಂದಿದ್ದೀನಿ. ಏನ್ ವಿಷಯ? ಎಲ್ಲ ನಮ್ ತಾತ ಮಾಡಿರೋ ಕಿತಾಪತಿ, ವಿವರವಾಗಿ ಹೇಳ್ತೀನಿ. ಮೊದಲು ಮನೆ ಬೀಗಿದ್ಕಾಯಿ ಕೊಡಿ. ಬೀಗಿದ್ಕಾಯಿ ನೀನ್ ಹೇಳಿದ್ದೆ. ಕೈ ಸುಟ್ಟು ಹೋಯ್ತು. ಹಾಲು ಕಾಫಿ ಮಾಡಕ್ ಹೋದೆ. ನನಗೆ ಗೊತ್ತಿತ್ತು, ಒಂದ್ ಕಪ್ ಕಾಫಿಗೋಸ್ಕರ ಕೈ ಸುಟ್ಕೊಳ್ಳೋದಾ? ನಾವಿರುವಾಗ ನಿಮ್ಗೆ ಯಾಕೆ ಕಷ್ಟ? ತಗೊಳ್ಳಿ ಕಾಫಿ. ಸರಿಯಾಗಿ ಹೇಳಿದ್ರೆ ಜಯಮ್ಮ, ನಮ್ ವಟಾರದ ಯಜಮಾನ್ರಾಗಿ ನೀವ್ ಅಡಿಗೆ ಮಾಡೋದ ಅಲ್ವೇ? ಬಿಸಿ ಬಿಸಿಯಾಗಿ ಕೇಸರಿ ಬಾತು ಖಾರ ಬಾತು ಮಾಡ್ಕೊಂಡು ತಂದಿದ್ದೀನಿ, ತಗೊಳ್ಳಿ ಕೊಡಿ. ಇದು ನಮ್ಮ ಆಕೆ ನಿಮ್ಗೋಸ್ಕರ ಸ್ಪೆಷಲ್ ಆಗಿ ಹಾಕಿರೋ ಉಪ್ಪಿನಕಾಯಿ, ತಿಂದಾಂದ ರುಚಿ ನೆತ್ತಿಗೇರ್ಬಿಡುತ್ತೆ. ತಗೊಳ್ಳಿ ಕೊಡಿ. ಥ್ಯಾಂಕ್ಸ್. ನಿಮ್ಗಳ ವಿಶ್ವಾಸ ನನ್ ಬಾಯಿ ಕಟ್ಟಾಕ್ಬಿಟ್ಟಿದೆ. ಈಗ ಹೇಳ್ತೀನಿ ಅಂತ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ನನಗೆ ನಾನೇ ಅಡಿಗೆ ಮಾಡ್ಕೊಂಡು ತಿಂದ್ರೆ ತೃಪ್ತಿ. ಆಹಾ, ಚಿನ್ನದಂತಹ ಗುಣ, ಮಾತು ಮರ್ಯಾದೆ ಎಲ್ಲ ಅವ್ರ ತಾತ ನಂಜಣ್ಣವ್ರ ತರಾನೇ. ಏನ್ ಹೇಳ್ತೀನಿ ಅಂದ್ರೆ, ನೀವ್ ಇರೋರೊಬ್ರು ತಿನ್ನಕ್ಕೊಬ್ಬೊಬ್ರು ಮನೇಲಿ ಊಟ ಮಾಡಿದ್ರೆ ಮುಗಿದೋಯ್ತು ಅಷ್ಟೇ. ಅಷ್ಟೇ, ನಿಮ್ ಬುದ್ಧಿ ಕಷ್ಟ ಬಡ್ಕೊಂಡ್ರು. ದಿವಸ ಅವ್ರ ಮನೇಲಿ ಊಟ ಮಾಡಕ್ಕೆ ಅವ್ರೇನ್ ವಾರ ಅನ್ನೋದು ಹುಡುಗ ಅಂತ ತಿಳ್ಕೊಂಡ್ರ? ಈ ಜಯ ಇನ್ನು ಬದುಕಿದಾಳೆ, ಇನ್ಮೇಲೆ ಇವ್ರಿಗೆ ದಿನ ನಾನೇ ಅಡಿಗೆ ಮಾಡಿ ಹಾಕೋದು. ಅಷ್ಟೇ ಅಷ್ಟೇ. ಏ ಬೇಗ ಬೇಗ ನೀರ್ ಇಟ್ಕೊಳೆ, ಇನ್ ರಾಜ ಬಂದ ನೀರೇ ಸಿಕ್ಕೋದಿಲ್ಲ. ನಾನಂತೂ ಒಂದ್ ಬಿನ್ಗೆ ಹಿಡಿದಿಟ್ಬಿಟ್ನಮ್ಮ. ಆರು ತಿಂಗಳಲ್ಲಿ ನಾನು ಮದುವೆ ಮಾಡ್ಕೊಳ್ದೆ ಹೋದ್ರೆ ನಮ್ ತಾತ ನೇಣ ಹಾಕೊಂಡು ಸಾಯ್ತಾರಂತೆ. ಅಯ್ಯೋ, ಸಾಯೋರ್ ಯಾವತ್ತು ಪೇಪರ್ ಅಲ್ಲಿ ಹಾಕಿಸ್ಕೊಂಡು ಸಾಯಲ್ಲ. ಸುಮ್ನೆ ನಿಮ್ಮನ್ ಹೆದರ್ಸಕ್ಕೆ ಬೆದರಿಕೆ ಸೆಕ್ಷನ್ ಹಾಕಿದಾರ ಅಷ್ಟೇ ಅಷ್ಟೇ. ಅಯ್ಯೋ, ನಮ್ ತಾತನ ವಿಷಯ ನಿಮ್ಗೆ ಗೊತ್ತಿಲ್ಲ, ಅವ್ರ ಆಡಿದ್ದೆ ಮಾತು ಬರ್ದಿದ್ದೆ ಶಾಸನ. ನಮ್ ತಾತಗ್ ಏನಾದ್ರೂ ಆಗೋಬಿಟ್ರೆ ನಾನೇನ್ ಮಾಡ್ಲಿ? ಅಯ್ಯೋ, ಇಷ್ಟು ಸಣ್ಣ ವಿಷಯಕ್ಕೆ ಇಷ್ಟು ದೊಡ್ಡದಾಗಿ ಯಾಕೆ ತಲೆ ಕೆಡಿಸ್ಕೊತಾ ಇದ್ರ? ಆರು ತಿಂಗಳಲ್ಲಿ 60 ಹುಡುಗಿಯರಿಗೆ ಡೌ ಹೊಡೆದು ಮದುವೆ ಮಾಡ್ಕೊಳ್ಳೋ ಐಡಿಯಾ ನನ್ನ ಹತ್ರ ಇದೆ. 60 ಹುಡುಗಿಯರಿಗೆ? ನಿಮಗಲ್ಲ, ಅದು ಅವರಿಗೆ. ನಮ್ಮ ವಠಾರದಲ್ಲಿರೋ ಮನೇನ ಲಕ್ಷಣವಾದ ಹುಡುಗಿಯರಿರೋ ಸಂಸಾರಕ್ಕೆ ಬಾಡಿಗೆ ಕೊಡೋದು.
ಆಗ ಅವರು ನಮ್ಮ ಕಾಂಪೌಂಡ್ ಅಲ್ಲೇ ಓಡಾಡ್ಕೊಂಡಿರ್ತಾರೆ. ಅವರ ನಡೆ ನುಡಿ ನಡತೆ ಎಲ್ಲ ಗಮನಿಸಿ ಸ್ನೇಹಕ್ಕೆ ಪ್ರೀತಿಗೆ ಯೋಗ್ಯವಾಗಿದ್ದಾರೆ ಅನ್ನೋ ನಿರ್ಧಾರಕ್ಕೆ ಬಂದ ಮೇಲೇನೆ ಅವಳನ್ನ ಮದುವೆ ಮಾಡ್ಕೊಳ್ಳೋದು. ಅಷ್ಟೇ ಅಷ್ಟೇ. ನಿಮ್ಮ ಸಲಹೆ ಏನೋ ಚೆನ್ನಾಗಿದೆ, ಆದ್ರೆ ನಮ್ಮ ವಟಾರದಲ್ಲಿ ಯಾವ ಮನೇನು ಖಾಲಿ ಇಲ್ವಲ್ಲ. ಮನೆ ಖಾಲಿ ಇಲ್ದೆ ಹೋದ್ರು ನಿಮ್ ತಲೆ ಖಾಲಿ ಇದೆಯಲ್ಲ ಅಷ್ಟೇ ಸಾಕು. ನೋಡಿ ಚಿಕ್ಕೇಜ್ ಮನ್ರೆ, ಆ ರೌಡಿ ರಾಜ 6 ತಿಂಗಳಿಂದಲೂ ಬಾಡಿಗೆ ಕೊಡದ ಸತಾಯಿಸ್ತಾ ಇದ್ದಾನೆ. ರೆಂಟ್ ಕೇಳಿದ್ರೆ ರಂಪ ಮಾಡ್ತಾನೆ. ಅವನ ನೀವು ಜಾಗ ಖಾಲಿ ಮಾಡಿಸ್ಬಿಟ್ರೆ ನಿಮ್ ಬಾಡಿಗೆನೂ ಸಲ್ಲಿಸು, ನಿಮ್ ಕೆಲಸನೂ ಸಲ್ಲಿಸು. ರಾಜಪ್ಪ ರಾಜಪ್ಪ, ಏ ಯಾರೋ ನೀನು? ಈ ವಠಾರದ ಓನರ್ ಕಣಪ್ಪ. ಅದಕ್ಕೇನ್ ಮಾಡ್ಬೇಕಪ್ಪ? ನೀನ್ ಬಾಡಿಗೆ ಮಲ್ಲಿದ್ಯಾ ಅಂತ ಗೊತ್ತೇನಪ್ಪ? 6 ತಿಂಗಳು ಬಾಡಿಗೆ ಕೊಡ್ಬೇಕಪ್ಪ. ಕೊಡಲ್ಲ ಅಂದ್ರೆ ಏನ್ ಮಾಡ್ತೀಯಪ್ಪ? ಒಡೆದು ಕುದುರೆ ಆಸ್ಪತ್ರೆಗೆ ಹಾಕ್ತೀನಪ್ಪ. ನನ್ನ ಮೇಲೆ ಕೈ ಎತ್ತುವಂತ ಗಣಸು ಹುಟ್ಟಿದಾನೇನಪ್ಪ? ನಿನ್ನಂತ ರೌಡಿನ ಹುಟ್ಟಿಸೋ ಗಣಸಿರ್ಬೇಕಾದ್ರೆ ನಿನ್ನಂತ ಅವನು ಒದ್ದು ಬುದ್ಧಿ ಕಲಿಸೋ ಗಣಸಿರಲ್ವೇನಪ್ಪ? ಸಾಯಂಕಾಲದೊಳಗಡೆ ಮನೆ ಖಾಲಿ ಮಾಡ್ಬೇಕಪ್ಪ. ಅದ್ ಹ್ಯಾಕ್ ಖಾಲಿ ಮಾಡಿಸ್ತೀಯೋ? ನಾನು ನೋಡ್ತೀನಪ್ಪ. ಬೃಂದಾವನ ಎಕ್ಸ್ಪ್ರೆಸ್ ಮಧ್ಯಾಹ್ನ 2 ಗಂಟೆಗಪ್ಪ, ಜ್ಞಾಪಕ ಇರಲಿ. ಮನೆ ಸಾಮಾನೆಲ್ಲ ಆಚರಿಸ್ತಿರೋನು ಯಾರು? ಮಿಸ್ಟರ್ ಸುಬ್ರಾವ್, ಇವನು ಬಹಳ ದಿನಗಳಿಂದ ನಮ್ಗೆ ಬೇಕಾಗಿದ್ದವನು. ಕಳ್ಳ ಸಾಗಾಣಿಕೆನ ಇವನು ಕಸುಬು. ಇವನ್ನ ಅರೆಸ್ಟ್ ಮಾಡಕ್ ಹೋದಾಗ ನಮ್ಮ ಪೊಲೀಸ್ ಕಾನ್ಸ್ಟೇಬಲ್ ಕೈನ ಕತ್ತರಿಸ ಹಾಕಿದ್ದಾರೆ. ನಿಮ್ಮ ಸಾಹಸ ಮೆಚ್ಚಬೇಕಾದ್ದೆ, ಬನ್ನಿ. ನೀನ್ ನನ್ನ ಜೈಲಿಗೆ ಹಾಕಿಸಿದೆಯಲ್ಲ, ನಾನ್ ನಿನ್ನ ಜೈಲಿಗೆ ಹಾಕಿಸದೆ ಹೋದ್ರೆ ನನ್ನ ಹೆಸರು ರಾಜಾನೇ ಅಲ್ಲ. ಸಾರ್, ಆ ರಾಜನ್ ಹೊಡೆದು ಚೆನ್ನಾ ಬುದ್ಧಿ ಕಲಿಸಿದ್ರಿ ಸಾರ್. ಸಾರ್ ಹೆಂಗ್ ಹೊಡೆದ್ರಿ ಸಾರ್? ಏನ್ ಶಕ್ತಿ ಸಾರ್ ನಿಮ್ದು? ನಮ್ ಕೋಪ ಬಂದ್ರೆ ಹಾಗೇನೆ. ಒಂದ್ ಮಾತು ಹೇಳ್ತೀನಿ, ಆ ಖಾಲಿ ಆಗಿರೋ ಪೋರ್ಷನ್ಗೆ ಒಂದ್ ಒಳ್ಳೆ ಫ್ಯಾಮಿಲಿ ನೋಡಿಟ್ಟಿದ್ದೀನಿ. ತಂದೆ ತಾಯಿ ಮಗಳು 3 ಜನ. ಮಗಳ ಹೆಸರು ಊರ್ವಶಿ ಅಂತ. ಅವ್ಳು ನೋಡ್ತಾ ಇದ್ರೆ ಮುದುಕ ಕೂಡ. ಯಾವಾಗ ಬರ್ತಾರೆ? ಬೆಳಗ್ಗೆ ಸರ್. ಇದೇಂತ ಕಾಣಿಸುತ್ತೆ? ವಿಚಾರಿಸ್ಕೊಂಡ್ ಬರ್ತೀನಿ. ಸ್ವಲ್ಪ ಇಲ್ಲೇ ಇರಿ, ಬರ್ತೀನಿ. ಸರ್
ಸುಬ್ರಹ್ಮಣ್ಯ ಅವರ ಸರ್. ಮಾದೇವೇನವರ ಮಗ ಸುಬ್ರಾವ್ ನಾನೇ, ನಂಜುಣ್ಣಯ್ಯನವರ ಮೊಮ್ಮಗ ಸುಬ್ರಾವ್ ನಾನೇ, ಈ ವಠಾರದ ಯಜಮಾನ ಸುಬ್ರಾವ್ ನಾನೇ. ಅಲ್ಲ ಸರ್, ಯಜಮಾನರಾಗಿ ನೀವೇನಿರತ್ತಾ ಇದ್ರ? ರೀ ಅದನ್ನೆಲ್ಲ ಕೇಳಕ್ ನೀವ್ಯಾರ್ರಿ? ವಠಾರ ನಂದು, ಬಾವಿ ನಂದು, ತೋಟ ನಂದು, ನೀರ್ ನಂದು, ಒಂದ್ ಕೆಲಸ ಹೇಳಿ. ಹಾಗಲ್ಲ ಸರ್, ಈ ವಠಾರದಲ್ಲಿ ಒಂದ್ ಮನೆ ಖಾಲಿ ಇದೆ ಅಂದ್ರು. ಖಾಲಿ ಇತ್ತು, ಇವಾಗಿಲ್ಲ ಸರ್. ಇಲ್ಲ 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 ಇಲ್ಲ. ಮತ್ತೆ ವಿಜಯ್ ಕುಮಾರ್ ಅವರು ಇಲ್ಲಿ ಮನೆ ಖಾಲಿ ಇದೆ ಬನ್ನಿ ಅಂತ ಹೇಳಿದ್ರಲ್ಲ ಸರ್. ಇತ್ತು ರೀ, ಅದನ್ನ ಊರ್ವಶನವರು ಕೊಟ್ಟಾಯ್ತು. ಊರ್ವಶಿ ಅನ್ನೋದು ನಾನೇ. ಊರ್ವಶಿ ನೀವ ಸರ್? ಏನಾದ್ರು ಎಲ್ಲಮ್ಮ ಇವರು ನನಗೇನಪ್ಪ? ನಾನು ಇಲ್ಲಿದ್ದೀನಿ. ಹಲೋ, ನಾನು ಇಲ್ಲಿದ್ದೀನಿ. ತಗೊಳ್ಳಿ ಬೀಗದ ಕಾಯಿ. ತುಂಬಾ ಉಪಕಾರ ಆಯ್ತು. ಎದುರುಗಡೆ ಪೋರ್ಷನ್ ನಿಮ್ ಮನೆ ಸರ್. ಬಾಡಿಗೆ? ಬಾಡಿಗೆ ಇಡಿಯಲ್ಲ ಯಾಕೆ? ಮೊದಲು ಮನೆ ನೋಡಿ. ಓಕೆ ನೋಡಿ. ಸರಿ, ಥ್ಯಾಂಕ್ ಯು ವೆರಿ ಮಚ್. ಥ್ಯಾಂಕ್ ಯು. ಬರ್ತೀನಿ. ಬಾಯ್ ಬಾಯ್ ಬಾಯ್. ಊರ್ವಶಿ ಫಸ್ಟ್ ಕ್ಲಾಸ್. ಶಾಂತ, ಶಾಂತು, ಶಾಂತು ಮರಿ. ಏನ್ರಿ ನಮ್ ಸುಬ್ಬು ಕಾಗದ ಬರ್ದಿಯಾನೆ ಕಣೆ? ನಿಮ್ ಸಡಗರ ನೋಡಿ ಸುಬ್ಬುನೇ ಬಂದ್ಬಿಟ್ನೇನೋ ಅನ್ಕೊಂಡೆ. ಅಯ್ಯೋ, ಅವನಾಗೆಲ್ಲ ಸುಮ್ಮನೆ ಬರೋಣಂತೆ ಕಣೆ. ಇನ್ನ 6 ತಿಂಗಳಲ್ಲಿ ಒಳ್ಳೆ ಜೋಡಿ ಸೆಲೆಕ್ಟ್ ಮಾಡಿ ಕರ್ಕೊಂಡ್ ಬರ್ತಾನಂತೆ. ನಮ್ಮ ಭಾಗ್ಯನೇ ಭಾಗ್ಯ ಕಣೆ. ಮತ್ತೆ ಸ್ವೀಟ್ ಆಗಿರೋ ಹುಡುಗಿ ನೀವು ಸೆಲೆಕ್ಟ್ ಮಾಡ್ಕೊಟ್ಟಿಲ್ವಾ? ಅದಕ್ಕೆ ನೋಡ್ತಾ ಇದ್ದೆ, ಹಾಗೆ ಮನಸ್ಸಲ್ಲಿ ಅನ್ಕೊಂಡೆ. ಹಾಗಾದ್ರೆ ಊರ್ವಶಿ ಓಕೆ ಅನ್ನಿ. ಹಾ, ರೂಪದಲ್ಲಿ ಓಕೆ, ಸ್ವಭಾವ ಗುಣದಲ್ಲಿ ಅವಳು ಹೇಗೆ ಅಂತ ನಾ ತಿಳ್ಕೊಳ್ಳೋದು ಬೇಡವಾ? ಅವಳ ಸ್ವಭಾವ ಕೂಡ ನೀವು ತಿಳ್ಕೊಳ್ಳಿ. ನಾನು ಅವ್ರ ಅಮ್ಮನ ಹಿಡಿದು ಅವಳ ಜಾತಕ ವಿಚಾರಿಸ್ತೀನಿ. ಜಾತಕ ಗೀತಕದಲ್ಲಿ ನನಗೆ ನಂಬಿಕೆ ಇಲ್ಲ. ಹುಡುಗಿ ಒಳ್ಳೆಯವಳಾಗಿರ್ಬೇಕು ಅಷ್ಟೇ. ಅಷ್ಟೇ? ಅಯ್ಯೋ. ಅಜ್ಜಿ, ಕಾಲೇಜ್ಗೆ ಹೋಗ್ಬಿಟ್ಟು ಬರ್ತೀನಿ. ಸರ್ ಬಲ್ಪು ಎಲ್ಲಿ ಫಿಕ್ಸ್ ಮಾಡ ಸರ್? ಬಲ್ಪು ಹೇಳು, ಎಲ್ಲಿ ಫಿಕ್ಸ್ ಮಾಡ್ಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತು. ನೀನ್ ಬಿಡುಗಾಡಿ. ನಾನು ಏನ್ ಹೇಳ್ತೀನಿ? ನೀನ್ ಏನು ಹೇಳ್ಬೇಡ, ತಗೋ ಇದನ್ನ ಬಿಡುಗಾಡಿ. ಓಹೋ, ಯಜಮಾನ್ರು ಬನ್ನಿ ಬನ್ನಿ. ಮನೆಯೆಲ್ಲ ಅನುಕೂಲವಾಗಿದೆ ತಾನೆ? ಹಾ, ಅನುಕೂಲವಾಗಿದೆ. ಈ ಊರಿನಲ್ಲಿ ಇಷ್ಟು ಕಡಿಮೆ ಬಾಡಿಗೆಗೆ ಇಂಥ ಒಳ್ಳೆ ಮನೆ ಸಿಕ್ಕಿರೋದು ನಮ್ಮ ಅದೃಷ್ಟ. ನಿಮ್ಮಂತ ಜನಗಳು ಸಿಕ್ಕಿದ್ದು ನಮ್ಮ ಪುಣ್ಯ. ಇದೇನ್ ಕೈನಲ್ಲಿ ಬಲ್ಬು? ಹಾ, ಮನೆ ಲೈಟು ಡಲ್ ಆಗಿತ್ತಲ್ಲ ಪಾಪ, ನಿಮ್ ಮಗಳು ಬೇರೆ ಓದ್ತಾ ಇದಾರೆ, ಅವ್ರಿಗೆ ತೊಂದರೆ ಆಗ್ಬಾರ್ದು ಅಂತ. ನಿಮ್ಗೆ ಯಾಕೆ ಕಷ್ಟ? ಕಷ್ಟ ಏನ್ ಬಂತು, ನಾವೆಲ್ಲ ಒಂದೇ ಮನೆಯವರಿದ್ದ ಹಾಗೆ ಯಾವಾಗಲೂ ನಗನಗ್ತಾ ಸಂತೋಷವಾಗಿರ್ಬೇಕು, ಏನಂತೀರಾ? ಒಂದ್ ನಿಮಿಷ ಬಂದ್ಬಿಡ್ತೀನಿ. ಹಾ ಪರವಾಗಿಲ್ಲ, ನಿಧಾನ ಹೋಗ್ಬನ್ನಿ. ಇಫ್ ಯು ಡೋಂಟ್ ಮೈಂಡ್. ಬಲ್ಬು ಅಷ್ಟೆತ್ತರದಲ್ಲಿದೆ,
ಹಾಕೋಕ್ ಸಾಧ್ಯನ? ಮನೇಲಿ ಏನಿ ಇದೆಯಾ? ಇಲ್ಲ. ಇಲ್ದೆ ಇದ್ರೆ ನೀವೇ ಇದಿರಲ್ಲ, ಬೇಕಾದಾಗ ಉಪಯೋಗಿಸ್ಕೋಬಹುದು. ಏನ್ ಮಾಡ್ಕೊಂಡ್ಬಿಟ್ರಪ್ಪ, ಎಲ್ಲಿ ಹುಡುಕಿದೆ? ಇಲ್ಲ, ನನ್ನಿಂದ ನಿಮಗ್ ಸುಮ್ನೆ ತೊಂದ್ರೆ ಆಯ್ತು. ಎಲ್ಲಿ? ಇಲ್ಲಿ. ಅಯ್ಯಯ್ಯೋ, ಏನಾಯ್ತಮ್ಮ? ಏನಿಲ್ಲ ಸರ್, ಬಲ್ಬ್ ಹಾಕ್ಬೇಕಾದ್ರೆ ಸ್ವಲ್ಪ ಕಾಲ್ ಜಾರಿ ಬಿದ್ದು ಬಿಟ್ಟೆ. ನಮಗ್ ಸಹಾಯ ಮಾಡಕ್ ಹೋಗಿ ನಿಮ್ ಕಾಲ್ ಮುರಿದೈತಲ್ಲ ಸರ್. ಕಾಲ್ ಮುರಿಲಿಲ್ಲ ಸರ್, ಕಾಲ್ ಉಳುಕಿದೆ ಅಷ್ಟೇ. ನಮ್ಮಿಂದ ನಿಮ್ಗ್ ತುಂಬಾ ಕಷ್ಟ ಆಯ್ತು. ನನ್ ಕಾಲಕ್ ಸ್ವಲ್ಪ ಕಷ್ಟ, ನಿಮಗ್ ಸ್ವಲ್ಪ ಅಯೋಡೆಕ್ಸ್ ನಷ್ಟ. ಕೂತ್ಕೊಳ್ಳಿ, ಕಾಫಿ ಮಾಡ್ಕೊಂಡು ಬರ್ತೀನಿ. ಬೇಡಿ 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 ಬೇಡಿ, ನಿಮ್ಗೆ ಸುಮ್ಮನೆ ತೊಂದ್ರೆ. ಇನ್ನೊಂದ್ಸಲ ಪೂರ್ತಿ ಊಟಕ್ಕೆ ಬರ್ತೀನಿ, ಬರ್ಲೇ? ಒಂದ್ ನಿಮಿಷ ಖರ್ಚೀಫ್. ಏನ್ ಇಂಜಿಂಡ ಇಂದಾರೆ, ತುಂಬಾ ಖುಷಿಯಾಗಿದ್ದೀರಲ್ಲ. ಮೊಮ್ಮಗನ್ ಕಾಗದ ನೋಡಿ ಅವ್ರಿಗೆ ಆನೆ ಬಲ ಬಂದ್ಬಿಟ್ಟಿದೆ. ಏನ್ ಬರ್ದಿದ್ದಾರೆ ಸುಬ್ಬು? ನಮ್ ಸುಬ್ಬು ಊರ್ವಶಿನ್ ಮದುವೆ ಮಾಡ್ಕೋತಾನಂತೆ. ಅವಳೊಬ್ಳೆನ್ನ ಇಲ್ಲ ರಂಭೆ ತಿಲೋತ್ತಮ್ಮ ಮೇಂಕಿನ ಸೇರಿಸಿ ಮದುವೆ ಮಾಡ್ಕೊಳ್ತಾನ. ನಿಮ್ ಬಾಯಿ ಹರಕೆಯಿಂದ ಹಾಗೆ ಆಗ್ಲಿ ಹೇಳಿ, ಒಂದೇ ವರ್ಷದಲ್ಲಿ 4 ಮರಿ ಮಕ್ಕಳು ನೋಡ್ಬೋದು. ಸಂತೋಷ, ಬರಿ ತೀರ್ಥ ಪ್ರಸಾದ ಕೊಡಿ. ಅಯ್ಯೋ, ನೆಕ್ಸ್ಟ್ ಬಸ್ ಬರೋದಿನ್ನೂ 1/2 ಗಂಟೆ ಆಗುತ್ತಲ್ಲ. ಪರವಾಗಿಲ್ಲ, ನಿಮ್ಗೆ ಯಾಕೆ ತೊಂದ್ರೆ? ಪರವಾಗಿಲ್ಲ ಬನ್ನಿ. ಸ್ವಲ್ಪ ಆಟೋ ನಿಲ್ಸಿ. ಇದೇ ನಿಮ್ ಕಾಲೇಜು.
ಎಷ್ಟೊತ್ತಿಂದ ವೈಟ್ ಮಾಡ್ತಾ ಇದ್ದೀನಿ ಗೊತ್ತಾ? ನಾನೇನ್ ಮಾಡ್ಲಿ, ಲಾಸ್ಟ್ ಪೀರಿಯಡ್ ಎಕ್ಸ್ಟೆಂಡ್ ಆಗುತ್ತೆ. ಸರಿ ಕೂತ್ಕೊ. ನೀವು ಬರ್ತೀರೋ ಇಲ್ವೋ ಅನ್ಕೊಂಡಿದ್ದೆ. ಏ, ನೀನ್ ಫೋನ್ ಮಾಡಿದ್ಮೇಲೆ ನಾ ಬರ್ತೇನೆ ಇರಕ್ಕ ಅಂತ. ಜಿತೇಂದ್ರ, ಒಂದು ವಿಷಯ, ನಿಮ್ ಮಗು ನನ್ನ ಹೋಟೆಲ್ ಬೆಳೀತಿದೆ. ಲಂಚ ಯಾಕೆ? ನಿಮ್ಮ ಅಕೌಂಟೆಂಟ್ ಹುಚ್ಚುರಾಯಣ್ಣ ತಕ್ಷಣ ಈ ಊರಿಂದ ಟ್ರಾನ್ಸ್ಫರ್ ಮಾಡಬೇಕು. ಕಾರಣ ಏನು ಅಂತ ಕೇಳಬೇಡಿ, ಮಾಡೋಕ್ ಸಾಧ್ಯನಾ? ನನ್ ಯಾರು ಅಂತ ತಿಳ್ಕೊಂಡಿದ್ದೀರಿ? ಈ ಸಂಸ್ಥೆ ಮ್ಯಾನೇಜರು. 24 ಗಂಟೆ ಒಳಗಾಗಿ ಹುಚ್ಚುರಾಯಣ್ಣ ಕೊಪ್ಪ ಟ್ರಾನ್ಸ್ಫರ್ ಮಾಡ್ಬಿಡ್ತೀನಿ. ನಿಮ್ಮ ನಂಬೋದಾ? ಖಂಡಿತ ನಂಬಿ. ನಿಮ್ ಮುಖಕ್ಕೆಷ್ಟು ಬೆಂಕಿ ಹಾಕ, ಇಂಥ ಕುಲಕ್ಕೆ ಸಂಸಾರನ ಕರ್ಕೊಂಡ್ ಬರೋದು? ನಂಗೇನ್ ಗೊತ್ತೆ ಅವ್ರು ಹೀಗೆ ಅಂತ? ಮೊದಲೇ ಕುಲ ಗೋತ್ರ ಎಲ್ಲ ವಿಚಾರಿಸಿ ಕರ್ಕೊಂಡ್ ಬರ್ಬೇಕಾಗಿತ್ತು. ಆಯ್ತು, ಇನ್ಮೇಲೆ ಒಳ್ಳೆ ಜನ ನೋಡಿ ಕರ್ಕೊಂಡ್ ಬರ್ತೀನಿ. ನೀವು ನೋಡಿ ಕರ್ಕೊಂಡ್ ಬರೋದು ಬೇಡ. ನೀವು ಕರ್ಕೊಂಡ್ ಬರೋದಲ್ಲ, ಬರೀ ಹೆರಿಗೆ ಆಸ್ಪತ್ರೆ ಕೇಸು ಕಟ್ಕೊಂಡ್ ಹೆಂಡತಿನ ಮೆಟರ್ನಿಟಿ ಆಸ್ಪತ್ರೆ ಸೇರಿಸಿ ಯೋಗ್ಯತೆಗೆ ಇಲ್ದೆ ಹೋದ್ರು. ಹೀಗೆ ಮಾತಾಡಿದ್ರೆ ನೀನು ಹುಚ್ಚ ಆಸ್ಪತ್ರೆ ಸೇರಿಸ್ಬೇಕಾಗುತ್ತೆ. ಸುಮ್ಮನೆ ಮಾತಾಡ್ತಾ ಇರ್ಬೇಡಿ. ಇನ್ಮೇಲೆ ಚಿಕ್ಕ ಯಜಮಾನರಿಗೆ ಲಕ್ಷಣವಾದ ಹುಡುಗಿನ ನೋಡಿ ತರೋ ಜವಾಬ್ದಾರಿ ನಂದು. ಬಾನಲ್ಲು ನೀನೇ, ಭುವಿಯಲ್ಲು ನೀನೇ, ಬಾನಲ್ಲು ನೀನೇ, ಭುವಿಯಲ್ಲು ನೀನೇ, ಎಲ್ಲೆಲ್ಲು ನೀನೇ, ನನ್ನಲ್ಲು ನೀನೇ, ಎಲ್ಲೆಲ್ಲು ನೀನೇ, ನನ್ನಲ್ಲು ನೀನೇ, ಬಾನಲ್ಲು ನೀನೇ, ಭುವಿಯಲ್ಲು ನೀನೇ. ಲಲಲಾಲಲಾ. ಏನ್ ಚಿಕ್ಕ ಯಜಮಾನ್ರೆ, ಹೇಗಿದಲೆ ಹುಡುಗಿ, ಹೆಸರು ರಮ್ಯಾ ಅಂತ, ಒಳ್ಳೆ ಸಿನಿಮಾ ಹೀರೋಯಿನ್ ಇದ್ದಂಗಿಲ್ಲ? ಸಿನಿಮಾ ಹೀರೋಯಿನ್ ನನಗ್ ಬೇಡ, ನನಗೊಬ್ಳು ಹೀರೋಯಿನ್ ಬೇಕು. ಅಲ್ಲ, ನಿಮ್ಗೆ ಒಪ್ಪಿಗೆ ಆದ್ರೂ ತಿಳಿಸ್ಬಿಡಿ. ಚಿಚಿ, ಯಾಕೋ ಒಳ್ಳೆ ಆತ್ರಗಟ್ಟ ಅಂಜನೆ ಆಡ್ದಾಗ ಆಡ್ತೀಯ? ಈಗ ತಾನೇ ಬಂದಿದ್ದಾಳೆ, ಮೊದಲು ನೋಡ್ಬೇಕು, ಆಮೇಲೆ ಫಾಲೋ ಮಾಡ್ಬೇಕು, ಆಮೇಲೆ ಮನಸ್ಸನ್ನ ಅರ್ಥ ಮಾಡ್ಕೋಬೇಕು, ಆಮೇಲೆ ಪಿ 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 ಪಿ. ಓಹೋ, ನೀ ನಿಧಾನ ನೋಡ್, ಒಪ್ಪಿಗೆ ತಿಳಿಸಿ, ನಾವು ಓದಿಸ್ತೀವಿ. ನೀನೇನು ಹೇಳಪ್ಪ, ದಯವಿಟ್ಟು ಹೋಗು, ಮೊದಲು ನೋಡೋಗ್ಬಿಡು. ಅದೆಷ್ಟೊತ್ತ ತರಕಾರಿ ತರೋದು? ಅದು ಏನೇ ಯಾರದು? ನೀವೇ ಹೇಳಿ ನೋಡೋಣ. ನನಗೇನ್ ದಿವ್ಯ ದೃಷ್ಟಿನ ಇದೆ? ನಾನು ರೀ ರಮ್ಯಾ. ಓಹೋ, ನೀವ? ಏನ್ರಿ, ನೀವೇ ಅಡಿಗೆ ಮಾಡ್ತೀರಾ? ಹಾಲು ಜೇನಿನಲ್ಲಿ ರಾಜ್ಕುಮಾರ್ ಮಾಡ್ತಾರಲ್ಲ ಆತರ, ಅದೇ ರೀ ಹಾಡ್ ಹೇಳ್ಕೊಂಡು ಅಡಿಗೆ ಮಾಡ್ತಾರಲ್ಲ, ಹಾಯಾಗಿ ಕುಳಿತಿರ ನೀನು ರಾಣಿಯ ಹಾಗೆ ಅಂತ. ನಿಮ್ ಹೆಂಡತಿ ತುಂಬಾ ಪುಣ್ಯ ಮಾಡಿದ್ಲರಿ. ನನಗಿನ್ನು ಮದುವೆನೇ ಆಗಿಲ್ಲ. ಓ, ಬ್ಯಾಚುಲರ ನೀವು? ಯಾವ್ದಾದ್ರು ಹುಡುಗಿನ ಲವ್ ಮಾಡಿದೀರಾ? ಲವ್? ಏನ್ರಿ ತಪ್ಪು, ಸಿನಿಮಾಗಳಲ್ಲಿ ಹೀರೋಗಳೆಲ್ಲ ಲವ್ ಮಾಡಲ್ವಾ? ಅದೇ ತರ ಚಕ್ರವ್ಯೂಹ ನೋಡಿದೀರ ನೀವು? ಅದ್ರಲ್ಲಿ ಅಂಬರೀಶು ಅಂಬಿಕಾ ಲವ್ ಮಾಡ್ಕೊಂಡು ಒಂದ್ ಡ್ಯುಯೆಟ್ ಹಾಡ್ತಾರಲ್ಲ, ಅಯ್ಯೋ ಅಯ್ಯೋ. ನಿಮಗೆ ಸಿನಿಮಾ ಅಂದ್ರೆ ಬಹಳ ಇಷ್ಟನಾ? ಪ್ರಾಣ ರೀ, ನಾಗರಾವ್ ನೋಡ್ದೆ. ನಾಗರಾವ? ಅಯ್ಯೋ ಇಲ್ಲಲ್ಲ ರೀ, ಥಿಯೇಟರ್ ನಲ್ಲಿ ನಾಗರಹಾವು ಅಂತ ಸಿನಿಮಾ, ಅದ್ರಲ್ಲಿ ವಿಷ್ಣುವರ್ಧನ್ ರಾಮಾಚಾರಿ ಪಾಟು ಅದ್ಭುತ. ಹಾವಿನ ದ್ವೇಷ 12 ವರುಷ, ನನ್ನ ರೋಷ 100 ವರುಷ ಅಂತ ಹಾಡ್ತಾನಲ್ಲ, ಆ ಹಾಡ್ ನನಗ್ ತುಂಬಾ ಇಷ್ಟ ರೀ. ರೀ, ನೀವ್ ನೋಡಿದೀರ ನಾಗರಹಾವು? ನಾನ್ ಯಾವ ಹಾವನ್ನು ನೋಡಿಲ್ಲ. ಇದೆ ನನ್ಗಾಗ್ದೇ ಇರೋದು, ನೀವ್ ಬರೀ ಸುಳ್ಳೇ ಹೇಳ್ತೀರಪ್ಪ. ಅಲ್ರಿ, ಈಗಿನ ಕಾಲದಲ್ಲಿ ಯಾರಾದ್ರೂ ಸಿನಿಮಾ ನೋಡ್ದಿರೋದು ಇರ್ತಾರಾ? ರೀ, ನೀವು ಬಯಲುದಾರಿ ನೋಡಿದೀರಾ? ಅದ್ರಲ್ಲಿ ಅನಂತ್ ನಾಗು
ಕಲ್ಪನಾ ನೆನೆಸ್ಕೊಂಡು ಹಾಡು ಹೇಳ್ತಾನಲ್ಲ, ಚೆಲುವೆ ಎಲ್ಲಿರುವೆ ಮನವ ಕಾಡುವ ರೂಪಸಿಯೇ ಅಂತ, ಆ ಹಾಡು ನನಗ್ ತುಂಬಾ ಇಷ್ಟ ರೀ. ಸುಬ್ಬ, ನಮ್ ಶಿವರಾಜ್ ಕುಮಾರ್. ನಿಮ್ ಶಿವರಾಜ್ ಕುಮಾರ್? ಹ್ಞೂ ರೀ, ಏನ್ ತಪ್ಪು? ಸಿನಿಮಾ ಹೀರೋಗಳೆಲ್ಲ ನಮ್ಮವರೇ ತಾನೆ. ನಮ್ ವಿಷ್ಣುವರ್ಧನ್, ನಮ್ ಶ್ರೀನಾಥು, ನಮ್ ಅನಂತ್ ನಾಗು, ನಮ್ ಅಂಬರೀಷ್, ನಮ್ ಶಿವರಾಜ್ ಕುಮಾರ್. ರಥಸಪ್ತಮಿ ಸಿನಿಮಾದಲ್ಲಿ ಶಿಲೆಗಳು ಸಂಗೀತ ಹಾಡಿವೆ ಅಂತ ಹಾಡೋದನ್ನ ಕೇಳ್ಬಿಟ್ಟು ಬಿಕ್ಕಿ ಬಿಕ್ಕಿ. ರೀ ಸುಬ್ಬ, ನಿಮ್ ಹೆಸರು ಸ್ವಲ್ಪನು ಚೆನ್ನಾಗಿಲ್ಲ. ನಿಮ್ ಹೆಸರನ್ನ ಬದಲಾಯಿಸ್ಕೊಂಬಿಡಿ. ಏನಂತ? ಅದೇ ಯಾವ್ದಾದ್ರು ಸಿನಿಮಾ ಹೆಸರು ಇಟ್ಕೊಂಬಿಡಿ. ರಾಜ್ಕುಮಾರ್, ಅಂಬರೀಶ್ ಅಂತಿರೋ ತರನೇ ಸುಬ್ಬ ಕುಮಾರ್, ಸುಬ್ಬರೀಶ್, ಸುಬ್ಬನಾಗ್ ಅಂತ ಯಾರು ಹೆಸರು ಇಟ್ಕೊಂಬಿಡಿ. ಅಯ್ಯೋ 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 ಅಯ್ಯೋ, ಅನ್ನ ಸೀದ್ ವಾಸನೆ ಬರ್ತಾ ಇದೆ, ಏನ್ ಮಾಡ್ತಾ ಇದ್ರೆ ನೀವು? ಜಯ, ನೀವ್ ಯಾವ ಸಿನಿಮಾ ನೋಡಿದಿರಿ? ಜಯ, ಇವ್ರನ್ನ ಆದಷ್ಟು ಬೇಗ ಕರ್ಕೊಂಡು ಹೋಗಿ ನೀವ್ ನೋಡಿರೋ ಸಿನಿಮಾ ಲಿಸ್ಟ್ ಅಷ್ಟನ್ನು ಕೊಟ್ಬಿಡಿ. ನೀವು ಜೀವನ ಚಕ್ರ ನೋಡಿದೀರಾ? ಇಲ್ಲ, ವಿಷ್ಣು ಚಕ್ರ ನೋಡಿದೀನಿ. ವಿಷ್ಣು ಚಕ್ರನ? ಯಾವಾಗ ರಿಲೀಸ್ ಆಗುತ್ತೆ? ರಿಲೀಸ್ ಆಗದೆ ಇರೋ ಪಿಕ್ಚರ್ಗಳು ಬೇಕಾದಷ್ಟಿದೆ. ರಾವಣ ಅತ್ತಾಗ, ಶೂರ್ಪನಖಿ ನಕ್ಕಾಗ, ಗುರುಗಳು ಗುರುರ್ ಅಂದಾಗ, ನೀವು ಗೊತ್ತಿಲ್ವಾ? ಬಾ ಹೇಳ್ತೀನಿ, ಬಾ ಹೇಳ್ತೀನಿ. ಕಂದಮಾನವಂತ ಮೈನತೆ ಮೃಗೋದನ ಶ್ರೇಣಿ ಸ್ಮರಣೆ ನಿತ್ಯಂತೂ ಸ್ವಪ್ನ ಸತಿ ನಶತಿ. ದೇವ್ರೆ, ಯಾವ ಕೆಟ್ಟ ಕನಸು ಬಿಳಿದ್ರು ಹಾಗೆ ಮಾಡಪ್ಪ.
ಸತ್ಯ ಕನಸು. ಅಯ್ಯೋ ಪ್ರೀತಿಯ ರಮ್ಯಾ, ಬರುವ ಭಾನುವಾರದಿಂದ ನನಗೆ ದಸರಾ ರಜೆ ಆರಂಭವಾಗುತ್ತದೆ. ನಾನು ಊರಿಗೆ ಬರುತ್ತಿದ್ದೇನೆ. ಸುದ್ದಿಯನ್ನು ಅಪ್ಪ ಅಮ್ಮನಿಗೆ ತಿಳಿಸೇನೆ. ಅಮ್ಮ ಅಕ್ಕ ಬರ್ತಾ ಇದ್ದಾಳಂತ. ಯಾವಾಗ? ನಾಡಿದ್ದು. ಸದ್ಯ ಈ ಸತಿನಾದ್ರೂ ದಸರಾಗ್ ಬರೋಕ್ ಒಪ್ಪದ್ಲಲ್ಲ, ಹೋಗಿ ಜಯಂಗ್ ಹೇಳು. ಜಯಂಗ? ಯಾಕೆ? ಯಾಕೆಂದ್ರೆ ನಿಮ್ಮ ಅಕ್ಕನ ಈ ಮನೆ ಓನರ್ಗ್ ತೋರ್ಸೋಣ, ಸಾಧ್ಯವಾದ್ರೆ ಮದ್ವೆಗ್ ಒಪ್ಸೋಣ. ವಾವ್, ಹ್ಯಾಪಿ ನ್ಯೂಸ್. ರೀ ಜಯಮ್ಮ, ರೀ ಜಯಮ್ಮ, ಜಯಮ್ಮ. ಹಾಗೇನಿಲ್ಲ, ಯಾರನ್ನೂ ಅರ್ಜೆಂಟ್ ಆಗಿ ನೋಡ್ಬೇಕಾಗಿತ್ತು, ಅದ್ ಯಾರನ್ನ ಅಂತ ಯೋಚನೆ ಮಾಡ್ತೀವಿ. ಇದು ಅದಕ್ಕಿಂತ ಅರ್ಜೆಂಟ್. ಇನ್ಮೇಲೆ ನಾವ್ ನಿಮ್ ಮನೆಗ್ ಬಾಡ್ಗೆನೆ ಕೊಡಲ್ಲ. ಅಂದ್ರೆ ಮನೆ ಖಾಲಿ ಮಾಡ್ತೀರಾ? ನಾವ್ ಯಾಕೆ ಮನೆ ಖಾಲಿ ಮಾಡ್ಕೊಂಡು ಹೋಗ್ತಿವಿ? ಇನ್ಮೇಲೆ ನಾವು ಈ ವಠಾರದ ಓನರ್ ಆಗ್ಬಿಡ್ತೀವಿ. ಅಂದ್ರೆ ಈ ವಠಾರನ್ ಕೊಂಡ್ಕೊತಾ ಇದೀರಾ? ನಮ್ ಸೌಮ್ಯ ಬರ್ತಾ ಇದ್ದಾಳೆ ರೀ. ಸೌಮ್ಯನ? ಅದ್ಯಾರು? ನಮ್ಮ ಅಕ್ಕ ಹಾಸನದಿಂದ ಬರ್ತಿದ್ದಾಳೆ. ಅದು ನಿಮ್ಮನ್ನ ಅವಳಗ್ ತೋರಿಸ್ಬಿಟ್ಟು ಒಪ್ಕೊಂಡ್ರೆ ಮದ್ವೆ ಮಾಡ್ಬಿಡ್ತಾರಂತೆ. ಆಮೇಲೆ ನಮ್ಮ ಹತ್ರ ಹೇಗ್ ಬಾಡಿಗೆ ತಗೋತೀರಾ ನೀವು? ಅದೇ ನಿಮ್ ಅಕ್ಕ ಸೌಮ್ಯ ಇದಾಳಲ್ಲ, ಅವಳು ನಿಮ್ ಹಾಗೇನಾ ಅಥವಾ? ನನಗಿಂತ ಚೆನ್ನಾಗಿದ್ದಾಳೆ ರೀ, ಕೆಂಪಗಿದ್ದಾಳೆ. ನಾನು ಬರೀ ಸಿನಿಮಾ ಹಾಡುಗಳನ್ ಮಾತ್ರ ಹೇಳ್ತೀನಲ್ಲ, ಅವಳು ಟೈಟಲ್ ಕಾರ್ಡ್ ಇಂದ ಹಿಡಿದು ಡೈಲಾಗ್ ಬೈ ಡೈಲಾಗ್ ಶುಭಂ ತನಕ ಹೇಳ್ಬಿಡ್ತಾಳೆ ರೀ. ನಾನು ಬರೀ ಆಡಿಯೋ, ಅವಳು ವಿಡಿಯೋ ರೀ. ಅಂತ ನೋಡಿದೀರಾ ನೀವು? ಡಬಲ್ ಸ್ಟಾರ್ ಅಂಬರೀಶ್, ಜೂಲಿ ಲಕ್ಷ್ಮಿ ಅವರು ನಟಿಸಿರುವ, ನಿರ್ದೇಶನ ರಾಜೇಂದ್ರ ಸಿಂಗ್, ಬ್ರಾಕೆಟ್ ನಲ್ಲಿ ಬಾಬು. ಎಲ್ಮಯಾಗ್ಬಿಟ್ರೆ ಸುಬ, ಎಲ್ರು ಹೋಗ್ಬಿಟ್ರೆ ವಿಜಯ. ವಿಜಯ ಇನ್ 24 ಗಂಟೆ ಒಳಗಡೆ ನೀನ್ C/2 ಫ್ಯಾಮಿಲಿನ ಈ ವಠಾರದಿಂದ ಜಾಗ ಖಾಲಿ ಮಾಡಿಸಿದ್ರೆ ಸರಿ, ಇಲ್ಲಿದ್ರೆ ನೀನ್ ಮನೆ ಖಾಲಿ ಮಾಡ್ಬೇಕಾಗತ್ತೆ. ಸರ್ ಹಾಗಂದ್ರೆ ಹೇಗ್ ಸರ್? ಮೊನ್ನೆ ತಾನೇ ಬಂದಿದ್ದಾರೆ, ಖಾಲಿ ಮಾಡಿ ಎಲ್ಲಿ ಹೋಗ್ತಾರೆ ಸರ್ ಅವರು? ಕಾರ್ಡ್ ಹೋಗ್ಲಯ್ಯ, ಅದೆಲ್ಲ ನನಗೆ ಗೊತ್ತಿಲ್ಲ. ಹಾಗನ್ಬೇಡಿ ಸರ್, ದಯವಿಟ್ಟು ಕರುಣೆ ತೋರಿಸ್ಬೇಕು ಸರ್. ಕರುಣೇನ? ಅಯ್ಯೋ ಪಾಪಿ, ನಾಳೆ ಅವಳ ಅಕ್ಕ ಬೇರೆ ಬರ್ತಾಳಂತಲಯ್ಯ, ಅವಳು ಕತೆ ಹೇಳಕ್ ಶುರು ಮಾಡಿದ್ರೆ ಟೈಟಲ್ ನಿಂದ ಶುಭಂ ವರೆಗೂ 16,000 ಅಡಿ ಬೇಕಾಗುತ್ತಂತೆ. ಇಂಟರ್ವಲ್ ಬೇರೆ ಇಲ್ವಂತೆ. ಯಾರ್ಗಯ್ಯ ಬೇಕು ನನಗೆ? ನನ್ ಹುಚ್ಚಿಡ್ದು ನಾನು ಹುಚ್ಚಾಸ್ಪತ್ರೆ ಸೇರ್ಬೇಕಾಗತ್ತಷ್ಟೇ. ಇವ್ಳು ಮಾಡದೆ ಹೀಗೆ ಶುದ್ಧ ಎಡವಿಟ್ಟು ಒಳ್ಳೆ ಟೆನೆಂಟ್ ತರ್ತೀನಿ ಅಂತ ಹೇಳಿ ಟೆನೆಂಟ್ ಕರ್ಕೊಂಡ್ ಬಂದಿದ್ದಾಳೆ ನಿನ್ ಹೆಂಡತಿ. ಟೆನೆಂಟ್ ಅಂತ ಹೇಳಿ ಸಿನಿಮಾ ಟೆಂಟ್ ತಾನೇ ಕರ್ಕೊಂಡ್ ಬಂದಿದ್ದಾಳೆ. ಸರ್ ನೀವೇನು ಯೋಚನೆ ಮಾಡ್ಬೇಡಿ, ಮುಂದಿನ್ಸಲ ಒಳ್ಳೆಯವ್ರನ್ನೇ ಕರ್ಕೊಂಡ್ ಬಂದ್ಬಿಡ್ತೀನಿ. ಮೊದ್ಲವ್ರನ್ನ ಈ ಮನೆಯಿಂದ ಜಾಗ ಖಾಲಿ ಮಾಡಿಸೋದು ನೋಡು. ನಾನು ಏನ್ ಹೇಳ್ತೀನಿ ಅಂದ್ರೆ, ನೀನ್ ಏನು ಹೇಳ್ಬೇಡ ಕಣ್ಯ, ಹೇಳ್ದಷ್ಟು ಮಾಡು. ಆಸಕ್ತಿ ನನಗಿಲ್ಲ ಸರ್, ನೀವೇನಾರು ಉಪಾಯ ಮಾಡ್ಬೇಕು. ಅಯ್ಯೋ ಯಾವಾಗ್ಲೂ ಟೆನೆಂಟ್ ಅಂತ ಕರ್ಕೊಂಡ್ ಬರೋದು ನೀವು, ಟೆಂಟ್ ಎಸ್ಸೋದು ನಾನು. ಪಾಯ ಇವಳಿಂದ ನಾನು ಅವ್ರ ಹತ್ರ ಉಸ್ಕೋಬೇಕು. ಇವಳು ಕಟ್ಕೊಂಡು ತಪ್ಪಿಗೆ ಹೇಳಿ ಮೇಲೆ ನಮಸ್ಕಾರ ಸರ್. ನಮಸ್ಕಾರ, ನನ್ನ ಹೆಸರು ಸುಬ್ರಾವ್ ಅಂತ, ನಾನು ನಿಮ್ಮ ಅಭಿಮಾನಿ. ನಿಮ್ಮ ಎಲ್ಲ ಚಿತ್ರಗಳನ್ನು ನೋಡಿದ್ದೀನಿ, ನೀವು ಅಂದ್ರೆ ನಂಗೆ ಬಹಳ ಇಷ್ಟ. ಥ್ಯಾಂಕ್ ಯು ಫಾರ್ ಯುವರ್ ಕಾಂಪ್ಲಿಮೆಂಟ್ಸ್. ನೀವು ಇದೇ ಊರ? ಸದ್ಯಕ್ಕೆ ಇದೇ ಊರೇ, ನರಸಾಪುರದ ನಂಜುಂಡಯ್ಯನವರು ನಮ್ಮ ತಾತ. ಏನ ನರಸಾಪುರದ ನಂಜುಂಡಯ್ಯನವ್ರ ಮೊಮ್ಮಗನ? ಕೂತ್ಕೊಳ್ರಿ. ಅವರು ನಮ್ಮ ತಂದೆಗೆ ತುಂಬಾ ಪರಿಚಯ, ಮೈಸೂರು ಬಂದಾಗ 2 ಸಲ ನಮ್ಮ ಮನೆಗೆ ಬಂದಿದ್ರು. ಏನ್ ಸಮಾಚಾರ? ಏನಿಲ್ಲ ಸರ್, ನಿಮ್ಮಿಂದ ನನಗೆ ಸಹಾಯ ಆಗ್ಬೇಕು, ದಯವಿಟ್ಟು ಇಲ್ಲ ಅಂತ ಹೇಳ್ಬಿಡಿ, ನಾನು ಬಹಳ ತೊಂದರೆಯಲ್ಲಿದ್ದೀನಿ. ಅದೇನಂತ ಹೇಳಿ ಸರ್. ಸರ್ ಕಾರ್ ರೆಡಿ ಸರ್, ಬನ್ನಿ ಕಾರ್ ಲೋ ಅಂತ ಮಾತಾಡೋಣ. ನಾನು ಹೇಳಿದ್ದೆಲ್ಲ ಜ್ಞಾಪಕ ಇದೆ ತಾನೆ? ಹಾ ಹಾ, ಒಂದ್ ನಿಮಿಷ. ರಮ್ಯಾ ಅಲ್ಲಿ ನೋಡು ಯಾರು ಬಂದಿದ್ದಾರೆ. ಅಯ್ಯೋ ನನ್ ಫೇವರೇಟ್ ಅಂಬರೀಶ್. ಅಯ್ಯೋ ನಾನು ನಿಮ್ಮನ್ನ ನೋಡ್ತೀನಿ ಅಂತ ಅನ್ಕೊಂಡೇ ಇರ್ಲಿಲ್ಲ ರೀ. ನೀವು ಅಂತ ಫಿಲ್ಮ್ ಅಲ್ಲಿ ಡಿಶುಮ್ ಡಿಶುಮ್ ಅಂತ ಫೈಟಿಂಗ್ ಮಾಡಿದಿರಲ್ಲ, ಎಷ್ಟ್ ಚೆನ್ನಾಗಿ ಮಾಡಿದಿರಿ. ಪಾಪ ಮೈ ಕೈಯಲ್ಲ ಎಷ್ಟ್ ನೋವಾಗಿರ್ಬೇಕಲ್ಲ ನಿಮ್ಗೆ, ಅಲ್ಲ ಅಷ್ಟೊಂದ್ ಫಿಲ್ಮ್ ಅಲ್ಲೆಲ್ಲ ಅಷ್ಟೊಂದ್ ಫೈಟಿಂಗ್ ಮಾಡ್ತಿರಲ್ಲ. ಅಯ್ಯ
ಅಯ್ಯೋ ಆ ಚಕ್ರವ್ಯೂಹ ಸಿನಿಮಾದಲ್ಲಿ ಹಾಡ್ ಹಾಡಿದ್ರಲ್ಲ ಸೂಪರ್ಬ್ ಅಲ್ಲ ಒಂದ್ನಿಮಿಷ ಅಂಬಿ ನಾನ್ ನಿಮ್ಮ ಹತ್ರ ಮಾತಾಡ್ಬೇಕು ಇನ್ನು ಒಂದ್ ನಿಮಿಷ ಕೇಳಿ ಇಲ್ಲಿ ನೀ ಅಂಬಿ ನಾನು ನಿಮ್ ಜೊತೆನೆ ಬಂದ್ ಚೆನ್ನಾಗ್ ಗೊತ್ತು ನೀವ್ ಆ ಮನೆಗೆ ಹೋಗ್ಬಿಟ್ರೆ ಅಂಬರೀಷ್ನ ದಿನ ಏನು 24 ಗಂಟೆನು ನೋಡ್ತಾ ಇರ್ಬೋದು ಜೊತೆ ಮಾತಾಡ್ತಾ ಇರ್ಬೋದು ಹೌದೇನ್ರಿ ವಿಜಯ ನಮ್ಗ ಮನೆ ಕೊಡಿಸಿ ಅಪ್ಪ ಈ ಮನೆ ಖಾಲಿ ಮಾಡ್ಬಿಡಿ ಅಯ್ಯೋ ನಿನಗೇನೆ ಬಂತು ದೊಡ್ಡ ರೋಗ ಬಾಡಿಗೆ ಮನೆ ಸಿಗೋದೆ ಕಷ್ಟವಾಗಿರೋ ಕಾಲದಲ್ಲಿ ಈ ಮನೆ ಖಾಲಿ ಮಾಡು ಅಂತೀಯಲ್ಲ ನನ್ನ ಬುದ್ಧಿ ನನ್ನ ಆಫೀಸ್ ತುಂಬಾ ಹತ್ತಿರದಲ್ಲಿದೆ ನೀನ್ ಪೈಕಿ ಹೊಡೆದ್ರು ಈ ಮನೆ ಖಾಲಿ ಮಾಡುದಿಲ್ಲ ಏನ್ರಿ ನೀವು ನಿಮ್ ಹುಡುಗಿ ಬದುಕ್ಬೇಕು ಅನ್ನ ಆಸೆ ನಿಮ್ಗಿಲ್ವಾ ಒಂದ್ ಕೆಲಸ ಮಾಡಿ ಮೊದ್ಲು ಈ ಮನೆನ ಖಾಲಿ ಮಾಡಿ ಆ ಮನೆ ಕೊಡಿಸೋ ಜವಾಬ್ದಾರಿ ನಮ್ದು ವಿಜಯ ಅಂತದಲ್ಲಿ ಅಂಬರೀಷ್ ಲಕ್ಷ್ಮಿ ಎದುರುಗಡೆ ಸುಬ್ರಾಯರೇ ಬನ್ನಿ ನೀವು ನಮ್ಮನ್ನು ಬಿಟ್ಬಿಟ್ಟು ಹೋಗ್ತಿದ್ದೀರಾ ಅಂತ ಗೊತ್ತಾಯ್ತು ಯಾಕೆ ಹೋಗ್ತಾ ಇದ್ದೀರಾ ಅಂತ ನಾನು ನಿಮ್ಮನ್ನು ಕೇಳೋದಿಲ್ಲ ನಮ್ಮಿಂದ ನಿಮ್ಗೆ ಏನು ತೊಂದರೆ ಆಗಿಲ್ಲ ನಿಮ್ಮ ಮಗಳಿಂದಾನೇ ನಿಮ್ಗೆ ತೊಂದರೆ ಆಗಿದೆ ನಿಜ ನಿಮ್ ಮಾತು ನೂರಕ್ಕೆ ನೂರು ಸತ್ಯ ಇಂಥ ವಟಾರದಲ್ಲಿ ನಿಮ್ಮನೇಲಿರೋ ಅದೃಷ್ಟ ನಮ್ಮ ಹಣೆಯಲ್ಲಿ ಬರ್ದಿಲ್ಲ ಹೋಗ್ಬಿಟ್ ಬನ್ನಿ ದೇವ್ರು ನಿಮ್ಗೆ ಒಳ್ಳೇದ್ ಮಾಡಲಿ ಬೀಗದ ಕಾಯಿ ಅಲ್ಲಿಟ್ಬಿಡಿ ಬರ್ತೀನಿ ಸುಬ್ರಾಯರೇ ವಿಜಯ ಅಲ್ಲಿ ಅಯ್ಯೋ ತಟ್ಟೆ ತಗೊಂಡ್ ಹಿಂದೆನೆ ಬರ್ತೀನಿ ಅಂದ್ರು ಎಷ್ಟು ನಿಧಾನವೋ ಆಮೇಲೆ ವಂಶದಲ್ಲಿ ಹುಡ್ತಾರೋ ಅಂತ ಕಾಣತ್ತೆ ಏನಪ್ಪ ಇದು ಹೆಚ್ಚಿನ ವರದಕ್ಷಿಣೆಗಾಗಿ ಕಿರುಕುಳ ಕೊಟ್ಟು ಹೆಂಡತಿಯನ್ನೇ ಜೀವ ಸಹಿತ ದಹಿಸಿದ ದುಷ್ಟ ಯುವಕನನ್ನು ದಸ್ತಗಿರಿ ಮಾಡಲಾಗಿದೆ ಹಾಳ ಗಂಡಸರು ಚಂಡಾಡ್ರು ಹೆಂಡತಿದ್ರ ಹಣಕ್ಕೋಸ್ಕರ ಕೊಲ್ಲೋ ಇಂಥ ನೀಚರನ್ನ ಗುಂಡಟ್ಟು ಗುಂಡಟ್ ಕೊಲ್ಲಿಸ್ಬೇಕು ಅದೇನೋ ಸರಿ ಆದ್ರೆ ಮದುವೆ ಆದ ಗಂಡನ್ನ ಮಾತಿನ ಈಟಿಯಿಂದ ಚುಚ್ಚಿ ಚುಚ್ಚಿ ಕೊಳ್ತಾರಲ್ಲ ಅಂತ ಹೆಂಡತಿರ್ನ ಏನ್ ಮಾಡ್ಬೇಕು ಅಂಬರಿ ಮೇಲೆ ಕೂರಿಸಿ ಪೂಜೆ ಮಾಡಿ ಪಟ್ಟು ಕೇರಿಸ್ಬೇಕು ಇಲ್ಲ ಚಟ್ಟಿ ಕೇರಿಸ್ಬೇಕು ಏನೀಗ ಉಪ್ಪಿಟ್ಟಿನ ಪ್ರೋಗ್ರಾಮ್ ಅಥವಾ ಜಗಳ ಪ್ರೋಗ್ರಾಮ್ ನಮ್ದಿದ್ದೆ ನೀವು ಸರಿ ಯಾರಪ್ಪ ಅದು ಉಪ್ಪಿಟ್ಟಿನ ಕಂಟಕ ಸುಬ್ರಾಯರೇ ಸುಬ್ರಾಯರೇ ನಮಸ್ಕಾರ ನಿಮ್ಮಿಬ್ರಲ್ಲಿ ಸುಬ್ರಾಯರ್ ಯಾರು ಸುಬ್ರಾವ್ ನಾನೇ ಏನ್ ವಿಷಯ ವಿಷಯ ಸ್ವಲ್ಪ ಗಂಭೀರವಾದದ್ದು ಇವರ ಎದುರಿಗೆ ಹೇಳದ್ ಪರವಾಗಿಲ್ವಾ ಹೇಳಿ ಪರವಾಗಿಲ್ಲ ಅವರು ನಮ್ಮವರೇ ಸ್ವಾಮಿ ನಾ ನಿಜ ಹೇಳಿದ್ರು ನಂಬ್ತೀರಾ ಸುಳ್ಳು ಹೇಳಿದ್ರು ನಂಬ್ತೀರಾ ಈ ಮಗು ಪ್ರಾಣಮಾನ ಕಾಪಾಡೋದು ಈಗ ನಿಮ್ ಕೈಯಲ್ಲಿದೆ ದಯವಿಟ್ಟು ಆಗೋಲ್ಲ ಅನ್ಬಾರ್ದು ಹಾಗೆ ಹೇಳಿದ್ರೆ ನನ್ಗೇನು ಅರ್ಥ ಆಗುತ್ತೆ ವಿಷಯ ಏನು ಅಂತ ಹೇಳಿ ಇವಳು ಗಂಗೇನಹಳ್ಳಿ ಸಾವುಕಾರ ಮಗಳು ಅಪ್ಪ ಅಮ್ಮ ಇಬ್ರು ಇಲ್ಲ ಲಕ್ಷಾಂತರ ರೂಪಾಯಿ ಆಸ್ತಿ ಆಸ್ತಿನ ಅಷ್ಟು ಇದೆಯೋ ಇಲ್ಲ ಯಾರಾದ್ರೂ ನುಂಗ್ಬಿಟ್ರ ಅಯ್ಯೋ ಆ ಆಸ್ತಿ ಇರೋದ್ರಿಂದ ಬಂದಿರೋದು ಕಷ್ಟ ಸ್ವಾಮಿ ಇವಳು ಸೋದ್ರ ಮಾವ ರಾಕ್ಷಸ ಆಸ್ತಿಗೋಸ್ಕರ ಇವಳ ಮದುವೆ ಮಾಡ್ಕೋ ಅಂತ ಹಿಂಸೆ ಮಾಡ್ತಾ ಇದ್ದಾನೆ ದುಷ್ಟ ಜೂಜ್ಕೋರ ಮನೆ ಹಾಳ ಅವನ್ನ ಮದ್ವೆ ಆಗೋದಕ್ಕಿಂತ ವಿಷ ತಗೊಂಡು ಸಾಯೋದೇ ವಾಸಿ ನಿನ್ನಂತ ಲಕ್ಷಣವಾಗಿರೋ ಹುಡುಗಿ ಸಾಯೋ ಮಾತಾಡಬಾರ್ದು ಹೌದು ಸ್ವಾಮಿ ಈ ಮಗು ಸಾಯಬಾರ್ದು ಇವಳ ಆ ಮನೇಲಿ ಇದ್ರೆ ಆ ದುಷ್ಟ ಹಣಕ್ಕೋಸ್ಕರ ಇವಳನ್ನ ಕೊಲೆ ಮಾಡೋದಕ್ಕೂ ಹೇಸೋದಿಲ್ಲ ಈಗ ನನ್ನಿಂದ ಏನಾಗ್ಬೇಕು ಅದನ್ನ ಹೇಳಿ
ಈ ವಠಾರದಲ್ಲಿ ಒಂದು ಮನೆ ಖಾಲಿ ಇದೆ ಅಂತ ಕೇಳಿದೆ. ಅಲ್ಲಿರೋದಕ್ಕೆ ಅವಕಾಶ ಕೊಟ್ಟರೆ ಸಾಕು. ಒಂಟಿ ಮೊಲೆಯಲ್ಲಿ ಇರೋದಕ್ಕೆ ಭಯ ಇಲ್ಲಾದ್ರೂ ಸುತ್ತ ನಾಲ್ಕು ಮನೆಗಳಿವೆ, ಧೈರ್ಯವಾಗಿರ್ಬೋದು. ನಾನು ಕಡೆ ವಿಚಾರಿಸಿದ್ವಿ, ಎಲ್ಲ ನಿಮ್ ಹೆಸರೇಳಿ ತುಂಬಾ ಒಳ್ಳೆಯವರು ಅಂತ ಹೇಳಿದ್ರು. ಏನು ನಿಮ್ಮನ್ನೇ ನಂಬ್ಕೊಂಡು ಬಂದಿದ್ದೀವಿ. ಸರಿ, ಹಾಗಾದ್ರೆ ಇವ್ರ ಮನೆ ತೋರಿಸಿ, ಬಿಗಿದ ಕೈ ಕೊಡಿ. ಇವ್ರು ನಿಮ್ಮ ಮನೆ ತೋರಿಸ್ತಾರೆ. ಶೀಲಮ್ಮ, ಇನ್ಮೇಲೆ ಇವರೇ ನಿನಗೆಲ್ಲ, ನಾನು ವಾರಕ್ಕೊಂದ್ಸಲ ಬಂದು ನಿನ್ನನ್ನು ನೋಡ್ಕೊಂಡು ಹೋಗ್ತಾ ಇರ್ತೀನಿ. ನೀವೆಲ್ಲ ಹೋಗ್ತೀರಾ? ನಾನು ಇವ್ರ ಮನೆಯಲ್ಲಿ ಕೆಲಸ ಮಾಡ್ಕೊಂಡಿದ್ದೀನಿ, ನಾನು ಅಲ್ಲೇ ಇದ್ದು ಏನ್ ನಡೆಯುತ್ತೆ ಅಂತ ನೋಡ್ಕೋಬೇಕು. ಒಂಟಿ ಹುಡುಗಿನ ಬಿಡ್ಬೇಕು ಅಂತಲೇ ನಾನು ಈ ವಠಾರ ಹುಡುಕಿದ್ದು. ಬರ್ತೀನಿ. ನಮಸ್ಕಾರ. ಏನ್ ಪ್ರಪಂಚ ಇದು? ಹಣ ಇದ್ರೂ ತೊಂದ್ರೆ, ಹಣ ಇಲ್ಲದೆ ಇದ್ರೂ ತೊಂದ್ರೆ. ಏನಾದ್ರೂ ಕರೆಸ್ ಬಿತ್ತಾ? ಇಲ್ಲ, ನಿಜವಾದ ಹಾವು. ನಾನು ಮಲ್ಕೊಂಡಿದ್ದೆ, ಹುಶ್ ಅಂತ ಶಬ್ದ ಆಯ್ತು. ಕಂಡಿಟ್ ನೋಡಿದ್ರೆ ದೊಡ್ಡ ನಾಗರ ಹಾವು, ಎಷ್ಟಗ್ಲ ಹೆಡೆ ಬಿಚ್ಕೊಂಡಿತ್ತು. ನಂಗ್ ಭಯ ಆಗೋಯ್ತು. ಅದಕ್ಕೆ ಒಂದ್ನಿಮಿಷ ಬನ್ನಿ, ತೋರಿಸಿ. ಇಲ್ಲ, ನನಗ್ ಭಯ ಆಗುತ್ತೆ. ಅರೆ, ನೀವ್ಯಾಕೆ ಹೆದರ್ಕೋತೀರಾ? ನಾನಿದ್ದೀನಲ್ಲ, ಹಾವು ನಾನೇನು ಮಾಡಲ್ಲ. ಯಾಕೆಂದ್ರೆ ನಮ್ಮ ಮನೆ ದೇವರು. ಬನ್ನಿ, ನಡೀರಿ. ಈಗ ನೀವು ಧೈರ್ಯವಾಗಿ ಮಲ್ಕೋಬಹುದು. ಧೈರ್ಯವಾಗಿ ಮಲ್ಕೊಳ್ಳಿ. ಏನು? ನಾನೇ ಇವತ್ತೊಂದು ರಾತ್ರಿ ನಿಮ್ ಹತ್ರನೇ ಮಲ್ಕೋತೀನಿ. ನನ್ನ ಹತ್ರನ? ಅಲ್ಲಲ್ಲ, ನನಗೆ ಅಲ್ಲೊಬ್ಳೆ ಮಲ್ಕೊಳಕ್ ಭಯ ಆಗುತ್ತೆ. ಸರಿ, ನೀವು ಆ ಸೋಫಾ ಮೇಲೆ ಮಲ್ಕೊಳ್ಳಿ, ನಾ ಒಳಗಡೆ ಮಲ್ಕೋತೀನಿ. ನೀವು ಇಲ್ಲೇ ಮಲ್ಕೊಳ್ಳಿ. ಇಲ್ಲ ಅಂದ್ರೆ ಹಾಲಲ್ಲಿ ನೀವ್ ಅಷ್ಟೂರ ಮಲ್ಕೊಳ್ಳಿ, ನಾನು ಇಲ್ಲಿ ಮಲ್ಕೋತೀನಿ. ಆಗ ನನಗೆ ಭಯ ಆಗಲ್ಲ. ಅದಕ್ಕೆ ಸರಿ. ದೀಪ ಆರಿಸ್ಲಾ? ಬೇಡ ಬೇಡ ಬೇಡ, ದೀಪ ಇರ್ಲಿ. ದೀಪ ಇದ್ರೆ ನನಗ್ ನಿದ್ದೆನೆ ಬರಲ್ಲ. ಓಕೆ, ಆರಿಸಿ. ಅಯ್ಯೋ ಸರ್, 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 ಚಿಲ್ಕ ಹಾಕೋಬೇಡಿ ಪ್ಲೀಸ್, ಬರೀ ಬಾಗಿಲು ಹಾಕೊಳ್ಳಿ. ಓಕೆ ಸರ್. ಸ್ವಲ್ಪ ನಿಮ್ ಕೊಡ್ತೀರಾ? ಥ್ಯಾಂಕ್ ಯು. ಗುಡ್ ನೈಟ್. ಗುಡ್ ನೈಟ್. ಕೂತ್ಕೊಳ್ಳಿ.
ಕಾಫಿ ತಗೊಳ್ಳಿ. ಥ್ಯಾಂಕ್ಸ್. ಕಾಫಿ ನೀವೇ ಮಾಡಿದ್ರಾ? ಹೆಣ್ಣಾದ್ಮೇಲೆ ಕಾಫಿ ಮಾಡದೇ ಇರೋಕ್ಕಾಗತ್ತಾ? ಅಡಿಗೆ ಮಾಡದೇ ಇರೋಕ್ಕಾಗತ್ತಾ? ನನ್ನ ಗಂಡ ಫೈವ್ ಸ್ಟಾರ್ ಹೋಟೆಲ್ ಇಟ್ಟಿದ್ರು ಸರಿ, ನನ್ನ ಅಡಿಗೆನೆ ಊಟ ಮಾಡ್ಬೇಕು. ಗಂಡನ ಮದುವೆ ಮಾಡ್ಕೊಳ್ಳೋ ಐಡಿಯಾ ಏನಾದ್ರು ಇದೆಯಾ? ಐಡಿಯಾ ಅಂದ್ರೆ? ಅದೇ ಐಡಿಯಾ ಅಂದ್ರೆ ಅಭಿಪ್ರಾಯ, ಇಂಥವನ್ನೇ ಮದುವೆ ಮಾಡ್ಕೋಬೇಕು ಅಂತ ಏನಾದ್ರೂ ಆಸೆ? ಅಂತ ಆಸೆ ಇದುವರೆಗೂ ಇರ್ಲಿಲ್ಲ, ಆದ್ರೆ ಈಗ ಬರ್ತಾ ಇದೆ. ಆ ಭಾಗ್ಯಶಾಲಿ ಯಾರು ಅಂತ ಕೇಳ್ಬೋದಾ? ಯಾಕೆ ತಾಚ್ಕೋತೀರಾ? ಕಮಾನ್ ಧೈರ್ಯವಾಗಿ ಹೇಳಿ. ನಮ್ಮ ಮನಸ್ಸಲ್ಲಿ ನಾವ್ ಯಾರನ್ನ ಆಸೆ ಪಡ್ತೀವೋ ಅವ್ರ ಮನಸ್ಸಲ್ಲೂ ನಾವೇ ಇರ್ಬೇಕಲ್ಲ. ಅಂದ್ರೆ ಯು ಆರ್ ಟೂ ಮಿಸ್ಚಿವಸ್. ಗೆಳತಿ ಬಾರದು ಇಂಥ ಸಮಯ ಅಲ್ಲ, ಬೆಳಕರಿಸಿದ್ದಾಗೆ ಒಳ್ಳೆ ನಾಯಿ ಮರಿ ಅಟ್ಟದಾಗ ಅಡ್ತೀಯ ನನ್ನ. ರಾತ್ರಿ ಆಯ್ತು ಅಂದ್ರೆ ಒಳ್ಳೆ ಮಗುನ್ ಮುದ್ದಾಡ್ದ ಮುದ್ದಾಡ್ತೀಯಲ್ಲ. ಏನ್ ಮಾಡೋದು, ನನ್ಗೊಂದ್ ಮಗು ಬೇಕಲ್ಲ, ಅದಕ್ಕೆ ಈ ಅಸಹ್ಯ ಎಲ್ಲ ಸಹಿಸ್ಕೊತಾ ಇದ್ದೀನಿ. ನಾನು ಅಷ್ಟು ಅಸಹ್ಯವಾಗಿದ್ದೀನ? ಈ ಮುಖನ ಕನ್ನಡಲ್ಲಿ ನೋಡ್ಕೊಳ್ಳಿ, ಮೇಲಿಂದ ಹಿಟ್ಟಿನ ಮರ ಎತ್ತ ಹಾಕಿದ್ರೆ ಹೇಗಿರುತ್ತ ಹಾಗೆ ಈ ಕಣ್ಣು, ಈ ಬಾಯಿ, ಈ ಮೂಗು, ಈ ಹೊಟ್ಟೆ. ಅಪ್ಪ, ನಾ ಚೆನ್ನಾಗಿಲ್ಲ ತಾನೆ? ಹಾಗಾದ್ರೆ ನಿಮ್ ಮಗು ಹೇರೋ ಆಸರೆ ಬಿಟ್ಬಿಡು. ಅಯ್ಯೋ, ಹಾಗಂದ್ರೆ ಹೇಗ್ರಿ, ನಿಮ್ ಕಾಟ ಎಲ್ಲ ನಾನ್ ಸಹಿಸ್ಕೊಳ್ತಾರದು? ಒಂದ್ ಮಗುನ್ ಹೆತ್ತು ಆಯೇ ಅಂತ ಲಾಲಿ ಹಾಡಕ್ಕಲ್ವಾ? ನೀನ್ ಲಾಲಿ ಹಾಡೋದಿರ್ಲಿ, ಮೊದ್ಲು ಜೋಗಳ ಹಾಡು. ನಿದ್ದೆ ಬರ್ತಾ ಇದೆ. ನೀವು ಮಲ್ಕೊಂಡ್ರೆ ನನ್ನ ಆಸೆ ಕತ್ತಿಗೆ ಏನು ಅಂತ? ದೇವ್ರೇ ಗತಿ. ದೇವ್ರೇ ಗತಿನ? ಹಾಗಾದ್ರೆ ದೇವ್ರನ್ನೇ ನಾನು ಮದುವೆ ಮಾಡ್ಕೊಳ್ತಿದ್ದೆ, ನಿಮ್ಮನ್ನ ಯಾಕೆ ಮಾಡ್ಕೊತಿದ್ದೆ? ಪಕ್ಕ ಮನೆಯವ್ರನ್ನ ನೋಡಿ, ಮದುವೆ ಮಾಡ್ಕೊಂಡು ಒಂದ್ ತಿಂಗಳಾಯ್ತು, ಆಗ್ಲೇ ಎರಡ್ ತಿಂಗಳು ಬಸ್ರಿ. ಎದ ಮನೆಯವ್ರ ನೋಡ್ರಿ, ಮದುವೆ ಮಾಡ್ಕೊಂಡು ಮೂರು ವರ್ಷಕ್ಕೆ ಮೂರು ಮಕ್ಳು, ಮೇಲೆ ಇನ್ನೊಂದು. ಹಿಂದಾಗ ಮನೆ ನೋಡ್ರಿ, ಒಂಬತ್ತು ಮಕ್ಳು, ನನ್ನ ಯೋಗ್ಯತೆಗೆ ಒಂದ್ ಮಗು ಬೇಡ, ಅರ್ಧ ಮಗು ಅದು ಬೇಡ. ಕಾಲು ಕೂಗಾಡ್ಬೇಡ್ವೆ, ನೀನ್ ಕೂಗಾಡ್ತಿದ್ರೆ ಗಂಡ ಹೆಂಡತಿನ ಹೊಡಿತಿದ್ದಾರ ಅಂತ ಅಕ್ಕಪಕ್ಕದವರೆಲ್ಲ ಬಂದ್ಬಿಡ್ತಾರೆ ಕಣೆ. ನಿಂಗ್ ಮಗು ತಾನೇ ಬೇಕು. ಹೌದು, ನನ್ನ ಸಹಿಸ್ಬೇಕು ಅಂತ ನಮ್ ರೂಮ್ ಕಿಟಕಿ ಹತ್ರ ಯಾರೋ ರೌಡಿಗಳು ಹಂಚಾಕ್ತಿದ್ದಾರೆ, ನನಗ್ ಭಯ ಆಗ್ತಿದೆ. ಯಾರದು ನೋಡ್ತೀನಿ. ಬೇಡಿ ಬೇಡಿ, ಅವ್ರು ನಾಲ್ಕು ಜನ ಇದಾರೆ ಅನ್ಸುತ್ತೆ, ಹೋಗ್ಬೇಡಿ ನೀವು. ಹತ್ತು ಜನ ಇದ್ರು ಸರಿ, ಊತಾಕ್ಬಿಡ್ತೀನಿ, ನೀ ಇಲ್ಲೇ ಇರೋ, ನಾನು ನೋಡ್ಕೊಂಬರ್ತೀನಿ. ನಾನು ನೋಡಿದ ತಕ್ಷಣ ಓಡೋಗ್ಬಿಟ್ರು ಬಡ್ಡಿ ಮಕ್ಳು. ನನ್ ಕೈಗೇನಾರು ಸಿಕ್ಕಿದ್ರೆ ಕೈ ಕಾಲ್ ಮುರಿದು ಪೊಲೀಸ್ ಸ್ಟೇಷನ್ ಒಪ್ಪಿಸ್ತಿದ್ದೆ. ನಾನು ಇಲ್ಲಿರೋದು ನಮ್ ಸೋದ್ರ ಮಾವನ ಗೊತ್ತಾಗಿದೆ ಅಂತ ಕಾಣಿಸುತ್ತೆ. ನೀನ್ ಧೈರ್ಯವಾಗಿ ಒಳಗಡೆ ಮಲ್ಕೋ, ನಾ ಇಲ್ಲೇ ಮಲ್ಕೋತೀನಿ. ಗುಡ್ ನೈಟ್. ಶಾಂತಿ, ಶಾಂತಿ ಫೋಟೋ. ಏನ್ರಿ ಅದು? ನೋಡಿ ಈ ಫೋಟೋನ, ನಮ್ ತುಬ್ಬು ಎಂತ ಹುಡುಗಿನ ಸೆಲೆಕ್ಟ್ ಮಾಡಿದಾನೆ. ಒಳ್ಳೆ ಸತಿ ಸಾವಿತ್ರಿ ಇದಾಗಿದ್ದಾಳಲ್ರಿ, ಇವಳೇ ನಮ್ಮನೆ ಸೊಸೆ. ಹೌದು, ಹಾಕಿ
ನೀನಿಲ್ಲೇ ನಿಂತಿರು, ನಾನು ನಿನಗೊಂದು ಪ್ರೆಸೆಂಟೇಷನ್ ತಗೊಂಡ್ ಬರ್ತೀನಿ. ನಾನು ಬರ್ತೀನಿ. ನೋ, ಇಟ್ಸ್ ಎ ಸರ್ಪ್ರೈಸ್ ಪ್ರೆಸೆಂಟೇಷನ್. ಅದನ್ನ ನೋಡಿ ನನಗೆ ನಿಮ್ಮ ಮೇಲೆ ಎಷ್ಟು ಪ್ರೀತಿ ಇದೆ ಅಂತ ನಿನಗೆ ಆಶ್ಚರ್ಯ ಆಗಬೇಕು. ಓಕೆ, ರೈಟ್. ನೋಡು, ಆ ಹುಡುಗಿ ಕಿಡ್ನಾಪ್ ಆದ್ಮೇಲೆ ಆ ಹುಡುಗಿ ಅಲ್ಗೊಬ್ಬ ಬರ್ತಾನೆ, ಅವನು ಕಪ್ ಶರ್ಟ್ ಕಪ್ ಪ್ಯಾಂಟ್ ಹಾಕೊಂಡ್ ಬರ್ತಾನೆ. ಅವನ್ ಕೈಗೆ ಈ ಬಾಕ್ಸ್ ಈ ಕಾರ್ಡ್ ಕೊಟ್ಟು ಈ ಅಡ್ರೆಸ್ ಈ ಬಾಕ್ಸ್ ಕೊಟ್ರೇನೆ ನಿನ್ ನವರ್ ನಿನ್ ಕೈಗೆ ಸಿಕ್ಕೋದು, ಇಲ್ದೆ ಹೋದ್ರೆ ಯಾವ ಪಟ್ಟಣ ಸಿಗ್ತಾಳೆ ಅಂತ ಹೇಳು. ಹೋಗು. ಸರ್ ಸರ್ ಸರ್, ಈ ಬಾಕ್ಸ್ ನ ಈ ಅಡ್ರೆಸ್ ನಲ್ಲಿ ಕೊಟ್ರೆ ನಿಮ್ ಲವರ್ ನಿಮ್ ಕೈ ಸಿಗ್ತಾಳೆ, ಇಲ್ಲ ಅವಳ ಹೆಣ ಬಿದ್ದೋಗತ್ತೆ. ನೀವೇನ್ ಹೇಳ್ತಿದ್ರೆ ಅರ್ಥನೇ ಆಗ್ತಿಲ್ವಾ? ಅದೇ ನಿಮ್ ಲವರ್ ಇಲ್ಲಿ ನಿಂತಿದ್ದಲ್ಲ. ನನ್ ಲವರ್? ನನ್ಗೆ ಯಾರು ಲವರ್ ಇಲ್ವಲ್ಲ ರೀ. ಅವಳ ನಿಮ್ ಮದುವೆ ಆಗ್ತಿ ನಿಂತಿದ್ದಲ್ರಿ. ನಂಗ್ ಮದುವೆ ಆಗಿ ಎರಡು ಮಕ್ಕಳಿದ್ದಾರೆ. ನಿನ್ನಂಥ ಅವ್ರನ್ನ ಬಹಳ ನಾನು ಮರ್ಯಾದೆಯಿಂದ ಈ ಬಾಕ್ಸ್ ನ ಈ ಅಡ್ರೆಸ್ ಗೆ ತಲುಪಿಸಿದ್ರೆ ಸರಿ ಇಲ್ಲ. ಎಲ್ಲಿ ಕರ್ಕೊಂಡು ಹೋಗು ಹುಡುಗಿನ? ಯಾರು ಕಿಡ್ನಾಪ್ ಮಾಡಿದ್ರು? ಯಾರು ಕಿಡ್ನಾಪ್ ಮಾಡಿದ್ರು? ಕೊಟ್ಟಾಯ್ತು ರಾಜಣ್ಣ, ಇಷ್ಟೊತ್ ಕಾಲ ಬೀರ ಅಪಿಂ ಬಾಕ್ಸ್ ನ ಕೊಟ್ಕೊಳ್ಸಿರ್ತಾನೆ. ಬೇಗ ಪೊಲೀಸ್ಗೆ ಇನ್ಫಾರ್ಮೇಶನ್ ಕೊಟ್ಟು ಆ ಸುಬ್ಬನ ಅರೆಸ್ಟ್ ಮಾಡಿಸಿ ರಾಜಣ್ಣ. ನಮ್ಮ ಗುಂಪಿನಲ್ಲೇ ಚಿನ್ನದ ಗೊಂಬೆ ಅಂದ್ರೆ ಈ ಶೀಲಾ. ಇವಳು ಯಾವ ಕೆಲ್ಸಕ್ಕೆ ಕೈ ಹಾಕಿದ್ರು ಸಕ್ಸಸ್. ನನ್ನ ಒದ್ದು ಪೊಲೀಸ್ ಸ್ಟೇಷನ್ಗೆ ಹಾಕಿಸ್ದ ಸುಬ್ಬು ಇಷ್ಟೊತ್ತಿಗೆ ಕಂಬಿ ಎಡಿಸ್ತಿರ್ತಾನೆ. ಕಂಬಿ ಚೇರ್. ಸ್ಟೇಷನ್ ಇಂದ ತಪ್ಪಿಸ್ಕೊಂಡು ಹೇಗೋ ಬಂದೆ. ನಿನ್ನ ಗ್ರಹಚಾರ ಕೆಟ್ಟಿತ್ತು ಅದಕ್ಕೆ ಬಂದೆ. ಈಗ ನನ್ನ ಕೈಯಿಂದ ಹೇಗೆ ತಪ್ಪಿಸ್ಕೊಂಡು ಹೋಗ್ತೀಯೋ ನಾನು ನೋಡ್ತೀನಿ. ಇನ್ಫಾರ್ಮೇಶನ್ ಗೆ ತುಂಬಾ ಥ್ಯಾಂಕ್ಸ್ ಮಿಸ್ಟರ್ ಸುಬ್ರಾವ್. ಇವತ್ತೇ ಕೊನೆ. ಆಕಾಶ ತಲೆ ಮೇಲೆ ಬಿದ್ರೂ ಸರಿ, ಭೂಮಿ ಬಾಯಿ ಬಿರಿದ್ರೂ ಸರಿ, ಈ ಮನೆನ ಇನ್ಮೇಲೆ ಯಾರಿಗೂ ಬಾಡಿಗೆ ಕೊಡಲ್ಲ. ಯಮ ವಿಜಯ
ಈ ರಸ್ತೆ ಕೋಣೆಯಲ್ಲಿ ಡಾಕ್ಟರ್ ಇದ್ದಾರೆ ಅವನು ಬೇಕು. ಆಯ್ತು ಏನ್ ಚಿಕಿತ್ಸೆ ಮರ ಕೂಗಿದ್ರೆ ಯಾರೇ ಹುಡುಗಿ ಯಾರೋ ಏನೋ ಗೊತ್ತಿಲ್ಲ ಮಳೆಯಲ್ಲಿ ಪಾಪ ಜ್ಞಾನ ತಪ್ಪಿ ಬಿದ್ದಿದ್ರು ಅದಕ್ಕೆ ಕರ್ಕೊಂಡು ಬಂದೆ. ಜಯಮ್ಮ ಆಕೆ ಬಟ್ಟೆ ಬದಲಾಯಿಸಿ ಬೇಗ ಹೋಗಿ ಸ್ವಲ್ಪ ಬಿಸಿ ಬಿಸಿ ಕಾಫಿ ತಗೊಂಡ್ಬಂದೆ. ಸರ್ ನಾನು ಹೋಗಿ ಡಾಕ್ಟರ್ ಕರ್ಕೊಂಡು ಬರಲ್ಲ. ಬೇಡ ಬೇಡ ಡಾಕ್ಟರ್ ಹೇಳಿ ಕಳಿಸಿದ್ದೀನಿ. ಗಾಬರಿ ಆಗಬೇಕಾದದ್ದು ಏನಿಲ್ಲ, ನಿಶಕ್ತಿಯಿಂದ ಹೀಗಾಗಿದ್ದಾರೆ ಅಷ್ಟೇ. ಚೆನ್ನಾಗಿ ಆಹಾರ ಕೊಡಿ, ಎವ್ರಿಥಿಂಗ್ ವಿಲ್ ಬಿ ಆಲ್ ರೈಟ್. ಹಾಂ ನಾ ಬರಲಾ. ಥ್ಯಾಂಕ್ ಯು ಡಾಕ್ಟರ್. ಥ್ಯಾಂಕ್ ಯು. ನೋಡಮ್ಮ, ನಿಮ್ ಮನೆ ಮುಂದೆ ಮಳೆಲಿ ಜ್ಞಾನ ತಪ್ಪಿ ಬಿದ್ದಿದ್ದೆ, ನಮ್ ಚಿಕ್ಕೇಶ್ ಮಂದ್ರು ಇಲ್ಲಿ ಕರ್ಕೊಂಡು ಬಂದ್ರು. ಯಾರಮ್ಮ ನೀನು? ಎಲ್ಲಿಂದ ಬಂದೆ? ಗೊತ್ತಿಲ್ಲ. ಎಲ್ಲಿಗೆ ಹೋಗ್ಬೇಕು? ಗೊತ್ತಿಲ್ಲ. ಯಾರನ್ನ ನೋಡ್ಬೇಕು? ಗೊತ್ತಿಲ್ಲ. ನಿಮ್ಮ ಕೈ ಮುಗಿತೀನಿ. ನನ್ನ ನಿಗೇನು ಕೇಳ್ಬೇಡಿ, ನನಗೇನು ಹೇಳೋ ಸ್ಥಿತಿಲಿಲ್ಲ. ಯಾಕಮ್ಮ ಹಾಗಂತೀಯ? ನಾನು ತುಂಬಾ ನಸಭ್ರಷ್ಟ, ಅದಕ್ಕೆ ಎಲ್ಲರನ್ನು ಕಳ್ಕೊಂಡು ಅನಾಥನಾಗ್ಬಿಟ್ಟೆ. ನಾವೆಲ್ಲರೂ ಇರುವಾಗ ನೀನ್ ಯಾಕಮ್ಮ ಅನಾಥಿರ್ತೀಯ? ಧೈರ್ಯವಾಗಿರೋ. ಚಿಕ್ಕೇಶ್ ಬಂದ್ರೆ ಆ ಖಾಲಿ ಇರೋ ಮನೆ ಧಾರಾಳವಾಗಿ ನೋಡಿಮ್ಮ, ಈ ವಠಾರದಲ್ಲಿ ಒಂದು ಮನೆ ಖಾಲಿ ಇದೆ, ನೀವು ಎಷ್ಟು ದಿನ ಬೇಕಾದ್ರೂ ಅಲ್ಲಿರ್ಬೋದು. ಲಕ್ಷ್ಮಿ ತಗೊಳ್ಳಿ. ಬಾಡಿಗೆ ಎಷ್ಟು ಅಂತ ಗೊತ್ತಿಲ್ಲ, ಅಡ್ವಾನ್ಸ್ ಎಷ್ಟು ಅಂತ ಗೊತ್ತಿಲ್ಲ, ನೀವೇ ತಗೋಬೇಕು. ಬಾಡಿಗೆನಾ? ಬಳೆಯಲ್ಲಿ ಇದೆಯಲ್ಲ. ಈ ಬಳೆಯಲ್ಲ ನಾನು ಕೇಳಿದ್ದು, ಮೊನ್ನೆ ನೀನ್ ಬಂದಾಗ ಹಾಕೊಂಡಿದ್ದಲ್ಲ ಚಿನ್ನದ ಬಳೆ, ಅದೇನಾಯ್ತು? ನಿನ್ನ ಕೈ ಬಳೆ ಅಡ ಇಟ್ಟರೋ ಹಣದಲ್ಲಿ ಬಾಡಿಗೆ ತಗೊಳ್ಳೋಷ್ಟು ಕಟುಕ ಅಂತ ತಿಳ್ಕೊಂಡೆ ನಾನು. ಇಲ್ಲ, ದೇವರಾಣಿಗೂ ಇಲ್ಲ. ಮನೆ ಬಾಡಿಗೆ ಏನು ಬೇಡ ಅಂದ್ರೆ ಒಪ್ಪ ತೂಟಕ್ಕಾದ್ರೂ ದಾರಿ ಮಾಡ್ಕೋಬೇಕಲ್ಲ. ನಾನಿರುವಾಗ ನೀನ್ ಯಾಕೆ ಯೋಚನೆ ಮಾಡ್ತೀಯ? ನೋಡಿ, ಮಾತಾಡದೇ ಇರೋ ದೇವರಾದ್ರೆ ಎಲ್ಲ ಜವಾಬ್ದಾರಿನೂ ಅವನ ತಲೆ ಮೇಲೆ ಹಾಕ್ಬಹುದು. ಮಾತಾಡೋ ದೇವ್ರ ಮೇಲೆ ಭಾರ ಹಾಕೋಕ್ ನಾನು ಸಿದ್ಧವಾಗಿಲ್ಲ. ಎಷ್ಟೇ ಕಷ್ಟವಾದ್ರೂ ನಾನ್ ದುಡಿಬೇಕು, ನಾನ್ ತಿನ್ಬೇಕು, ಆಗ್ಲೇ ನೆಮ್ಮದಿ. ಗುಡ್, ದುಡ್ದು ತಿನ್ಬೇಕು ಅನ್ನೋ ಆಸೆನ ನಿಜವಾಗ್ಲೂ ಒಪ್ಪಬೇಕಾದೆ. ನಿಮ್ಗೇನ್ ಕೆಲಸ ಮಾಡ್ಬೋದು? ನಾಲ್ಕು ಜನ ಮಕ್ಕಳಿಗೆ ಪಾಠ ಹೇಳ್ಕೊಟ್ಟು ಅಭ್ಯಾಸ ಇದೆ, ಯಾವ್ದಾದ್ರು ಪ್ರೈಮರಿ ಸ್ಕೂಲಲ್ಲಿ ಕೆಲಸ ಕೊಡ್ಸಿದ್ರೆ ಸಾಕು. ಹಲೋ. ಓ, ಮಾಡೆಲ್ ಸ್ಕೂಲ್ ಹೆಚ್ಚ ಮೀನಾಕ್ಷಮ್ಮನವರಾ? ಏನ್ರಿ, ಡಿಒ ನಿಮ್ ಸ್ಕೂಲ್ಗೆ ಬಂದಿದ್ರಂತೆ? ಓ, ನಮ್ ಸ್ಕೂಲ್ಗೂ ಬಂದ್ರೂ ಬರಬಹುದಲ್ವಾ? ಏನಿವೆ, ನಾನ್ ಸ್ವಲ್ಪ ಕೇರ್ಫುಲ್ ಆಗಿರ್ತೀನಿ. ಎಲ್ಲ ರೆಡಿ ಆಗಿದೆ ಬಿಡಿ. ಓಕೆ, ಥ್ಯಾಂಕ್ ಯು ವೆರಿ ಮಚ್. ನಮಸ್ಕಾರ ಸರ್. ನಮಸ್ಕಾರ ಸರ್. ನೀವ್ ಲಾಸ್ಟ್ ಟೈಮ್ ಸರಸ್ವತಿ ಪ್ರೈಮರಿ ಸ್ಕೂಲ್ಗೆ ಬಂದಾಗ್ಲೇ ಗೊತ್ತಾಯ್ತು ಸರ್ ನಮ್ ಸ್ಕೂಲ್ಗೂ ಒಂದಿನ ಬಂದೇ ಬರ್ತೀರಾ ಅಂತ. ಸರ್, ನಿಮ್ಮಂಥವ್ರಿದ್ರೇನೆ ಸರ್ ನಮ್ ಸ್ಕೂಲ್ಗಳು ಚೆನ್ನಾಗಿ ನಡೆಯೋದು. ನೋಡಿ, ಇದು ಅಟೆಂಡೆನ್ಸ್ ರಿಜಿಸ್ಟರ್, ಇದು ಸ್ಟಾಫ್ ಫೈಲ್ ಸರ್. ನೀವು ನೋಡಿ ಸರ್, ಕ್ಲಾಸ್ನಲ್ಲಿ ಹುಡುಗರೆಲ್ಲ ರೆಡಿ ಆಗಿದ್ದಾರೆ, ನೀವು ಬಂದ್ರೆ ಇನ್ಸ್ಪೆಕ್ಟ್ ಮಾಡಿ. ನೀವು ಡಿಒ ಗಣೇಶ್ ರಾವ್? ನೋ, ಐ ಆಮ್ ಸಾರಿ, ನನ್ನ ಹೆಸರು ಸುಬ್ರಾವ್ ಅಂತ, ನಾನು ಗಣೇಶ್ ರಾವ್ ಅವ್ರ ಸ್ನೇಹಿತ. ಓ ಮೈ ಗಾಡ್, ಅಬ್ಬಾ, ಐ ಆಮ್ ವೆರಿ ಸಾರಿ. ಕೂತ್ಕೊಳ್ಳಿ. ನನ್ನಿಂದ ಏನಾಗ್ಬೇಕಾಗಿತ್ತು ನಿಮ್ಗೆ? ಇದೇನ್ರಿ ಇದು, ಇಲ್ಲಿ ಲಕ್ಷ್ಮಿ ಅಂತ ಬರ್ದಿದೆ, ನೀವು ಬಂದಿದ್ದೀರಾ?
ಲಕ್ಷ್ಮಿಯವರು ನೀವು ಕೆಲಸ ಕೊಡೋ ಗ್ಯಾರಂಟಿ ಅಂತಾದ್ರೆ ನಾ ಲಕ್ಷ್ಮಿಯವರನ್ನೇ ಕರ್ಕೊಂಡು ಬರ್ತೀನಿ. ಏನ್ ಸರ್ ಹೀಗೆ ಹೇಳ್ತೀರಾ? ದೇವ ಸಾಹೇಬರು ರೆಕಮೆಂಡ್ ಮಾಡಿದಾರೆ ಅಂದ್ಮೇಲೆ ಕೆಲಸ ಕೊಡದೇ ಇರೋಕ್ಕಾಗತ್ತಾ? ಖಂಡಿತ ಕೊಡ್ತೀವಿ. ಹಲೋ ಹಲೋ, ಅದೇನು ನಮ್ ಸ್ಕೂಲ್ ಕಡೆ ಬಂದಿದ್ದು? ಸ್ಕೂಲ್ ಸೇರ್ಕೊಳ್ಳೋಣ ಅಂತ ಬಂದೆ. ಸೇರ್ಕೊಂಡ್ರೆ ನಿಮ್ಮ ಹತ್ರನೇ ಇರ್ಬೋದು, ಪಾಠ ಕಲ್ತ್ಕೋಬಹುದು ಅಂತ. ತಮಾಷೆಯಾಗಿ ಮಾತಾಡ್ತೀರಾ? ಇಲ್ಲ ಇಲ್ಲ, ಸುಮ್ನೆ ಹಾಗೆ ಬಂದೆ. ದೇವ್ರು ಎಷ್ಟೇ ಕಷ್ಟ ಕೊಟ್ರು ಅದ್ರ ಹಿಂದೆನೆ ಸ್ವಲ್ಪ ನೆಮ್ಮದಿನೂ ಇಟ್ಟಿರ್ತಾನೆ ಅನ್ನೋದು ನಿಜ. ಯಾಕೆ ಹಾಗೆ ಹೇಳ್ತೀರಾ? ಸ್ವಂತ ಅನುಭವನ? ಹೌದು, ಗೊತ್ತು ಗುರಿ ಇಲ್ದೆ ನನ್ನೂರು ತನ್ನೂರು ಅಂತ ಇಲ್ದೆ ಅಲಿತಿದ್ ನನ್ನನ್ನ ದೇವ್ರಾಗಿ ನೀವು ಬಂದು ಕಾಪಾಡಿದ್ರೆ. ಲಕ್ಷ್ಮಿ, ನಾನೊಬ್ಬ ಸಾಧಾರಣ ಮನುಷ್ಯ, ದಯವಿಟ್ಟು ನನ್ನ ದೇವರು ಹೋಲಿಸ್ಬೇಡಿ ಪ್ಲೀಸ್. ತಪ್ಪೇನೂ ಇಲ್ಲ, ಈ ಕ್ರೂರವಾದ ಪ್ರಪಂಚದಲ್ಲಿ ಪ್ರೀತಿ ಕರುಣೆ ವಿಶ್ವಾಸ ಇರೋರನ್ನ ದೇವರು ಅನ್ನೋದ್ರಲ್ಲಿ ತಪ್ಪೇನಿದೆ? ಎನಿವೇ ಥ್ಯಾಂಕ್ಸ್, ಮನೆ ಕಡೆ ಹೊರಟ್ರ? ಹೌದು ಬನ್ನಿ. ಒಂದರ್ಚನೆ ಮಾಡಿ. ಹೆಸರು? ಸುಬ್ರಾವಂತ. ನಕ್ಷತ್ರ ಗೋತ್ರ? ನಾಮ ನಕ್ಷತ್ರ. ಜ್ಯೇಷ್ಠ ನಕ್ಷತ್ರ? ವಾರ್ಗಶೇಷ ಗೋತ್ರ. ಮಂಗಳಾರತಿ ತಗೊಳ್ಳಿ. ಅದೇನು ಇವತ್ತು ದೇವಸ್ಥಾನಕ್ಕೆ ಬಂದಿದ್ದು? ಇವತ್ತು ಕಾರ್ತಿಕ್ ಸೋಮವಾರ ಅಂತ ಬಂದೆ. ಹೌದು, ನೀವ್ಯಾಕೆ ನನ್ನ ಹೆಸರನ್ನ ಅರ್ಚನೆ ಮಾಡಿಸಿದ್ರಿ? ಇವತ್ತು ನನಗೆ ಮೊದಲನೇ ತಿಂಗಳ ಸಂಬಳ ಬಂತು, ಯಾವ್ದಾದ್ರೂ ಒಂದ್ ರೀತಿಯಲ್ಲಿ ಕೃತಜ್ಞತೆ ತೋರಿಸ್ಬೇಕಲ್ಲ. ಕೃತಜ್ಞತೆನಾ? ಕೃತಜ್ಞತೆ ಅನ್ನೋದ್ರ ಬದಲು ಪ್ರೀತಿಯನ್ನು ಪದ ಉಪಯೋಗಿಸಿದ್ರೆ ತಪ್ಪಾಗತ್ತ? ತಪ್ಪೇನಿಲ್ಲ, ಹಾಗೆ ಆಗ್ಲಿ. ನಾನು ನಿಮ್ಮನ್ನ ತುಂಬಾ ಪ್ರೀತಿಸ್ತೀನಿ, ಗೌರವಿಸ್ತೀನಿ. ನಿಜವಾಗಿ? ಸತ್ಯವಾಗ್ಲು, ಕೃತಜ್ಞತೆ ಅನ್ನೋ ಪದಕ್ಕೂ ಅದೇ ಅರ್ಥ ಬರುತ್ತೆ. ದೊಡ್ಡವರು ಲವ್ ಇಸ್ ಗಾಡ್ ಅಂತಾರೆ. ಹಲೋ. ಹಲೋ, ಹೇಗಿದೆ ಸ್ಕೂಲು? ಚೆನ್ನಾಗಿದೆ. ಸ್ಕೂಲಲ್ಲಿ ಇರೋಲ್ಲ ಎಲ್ಲರೂ ಒಳ್ಳೆಯವರು. ಈ ಡ್ರೆಸ್ ನಿಮ್ಗೆ ತುಂಬಾ ಚೆನ್ನಾಗಿ ಕಾಣ್ತೀರಾ. ಥ್ಯಾಂಕ್ ಯು. ನನ್ನ ಕಣ್ಣಿ ನಿಮಗೆ ದೃಷ್ಟಿ ಆಗುತ್ತೆ. ಎಕ್ಸ್ಕ್ಯೂಸ್ ಮೀ. ಥ್ಯಾಂಕ್ ಯು. ವೆಲ್ಕಮ್. ನೀವು ಅಷ್ಟೇ, ಈ ಡ್ರೆಸ್ ಅಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ತೀರ. ಥ್ಯಾಂಕ್ ಯು. ಬರ್ತೀನಿ. ಓಕೆ.
ನಕ್ಷತ್ರ. ಜ್ಯೇಷ್ಠ ನಕ್ಷತ್ರ ವಾರ್ಗೇಶ್ವರಿ ಗೋತ್ರ. ಇವತ್ ನನಗೆ ಮೊದಲನೇ ತಿಂಗಳ ಸಂಬಳ ಬಂತು. ಯಾವುದಾದ್ರೂ ಒಂದ್ ರೀತಿಲಿ ಕೃತಜ್ಞತೆ ತೋರಿಸ್ಬೇಕಲ್ಲ. ಈ ಡ್ರೆಸ್ ನಿಮ್ಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹೌದಾ? ಥ್ಯಾಂಕ್ ಯು. ನನ್ನ ಕಣ್ಣಿ ನಿಮ್ಗೆ ದೃಷ್ಟಿ ತಾಗ್ಲತ್ತೆ. ಎಕ್ಸ್ಕ್ಯೂಸ್ ಮೀ, ಸ್ಕೂಲ್ ಹುಡುಗರ ಆಗಿದೆ. ಹೌದು. ಇಫ್ ಯು ಡೋಂಟ್ ಮೈಂಡ್, ನಾನು ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕು. ಮಾತಾಡಿ. ಈಗಲ್ಲ, ನಿಮ್ಮ ಸ್ಕೂಲ್ ಎದುರುಗಡೆ ಇರೋ ಪಾರ್ಕ್ನಲ್ಲಿ ಸಾಯಂಕಾಲ ನಾನು ನಿಮ್ಮನ್ನು ಮೀಟ್ ಮಾಡ್ತೀನಿ. ಸರಿ. ಯಾವುದಕ್ಕಿದು? ಜಸ್ಟ್ ಲೈಕ್ ದಟ್. ಈ ಬಳೆಗಳು ಮಾರ್ವಾಡಿ ಅಂಗಡಿಲಿರೋಕ್ಕಿಂತ ನಿನ್ ಕೈಲಿದ್ರೇನೆ ಚೆನ್ನ. ಈ ತಬ್ಲಿ ಮೇಲೆ ನಿಮ್ಗೆ ಯಾಕಿಷ್ಟು ಕರುಣೆ? ಕರುಣೆ ಅಲ್ಲ, ಪ್ರೀತಿ. ಲಕ್ಷ್ಮಿ, ನಿನ್ನನ್ನು ಮದುವೆ ಮಾಡ್ಕೋತೀನ. ಯಾಕೆ ಲಕ್ಷ್ಮಿ, ನಾನೇನಾದ್ರೂ ತಪ್ಪು ಮಾತಾಡದ? ನಿನ್ಗೆ ಇಷ್ಟ ಇಲ್ದಿದ್ರೆ ಹೇಳ್ಬಿಡು, ನಾನು ಖಂಡಿತ ನಿನ್ ಬಲವಂತ ಮಾಡಲ್ಲ. ಮದುವೆ ಅನ್ನೋದು ಎರಡು ಜೀವಗಳು ಹೊಂದ್ಕೊಂಡು ಅನ್ಯೋನ್ಯವಾಗಿ ಜೀವನ ನಡೆಸಬೇಕಾಯ್ತು. ಎರಡು ಮನಸ್ಸು ಹಾಲು ಸಕ್ರಿಯಾಗಿ ಬೆರೆತು ಒಂದಾಗ್ಬೇಕಾಯ್ತು. ಹಾಗೆ ಆ ಬಂಧನ ಶಾಶ್ವತವಾಗಿರೋದು. ಈಗ ಹೇಳು ಲಕ್ಷ್ಮಿ, ನಾನಿನ್ನು ಮದುವೆ ಮಾಡ್ಕೋಬೇಕು ಅಂತ ಬಯಸಿತ್ತು ತಪ್ಪ? ಅದೃಷ್ಟ ನನ್ನ ಹಣೆಯಲ್ಲಿ ಬರಲಿಲ್ಲ. ನಿಮ್ ಜೊತೆ ಬಹಳ ಭಾಗ್ಯ, ನಾನು ಕೇಳ್ಕೊಂಡು ಬರಲಿಲ್ಲ. ಲಕ್ಷ್ಮಿ ಅಂತ ಇದೆಯಾ, ಏನಾಯ್ತು? ನಾನ್ ಯಾವೊಂದು ಘಟನೆನ ಯಾರಿಗೂ ಹೇಳ್ಬಾರ್ದು ಅನ್ಕೊಂಡಿದ್ನು, ಅದನ್ನ ಹೇಳಲೇಬೇಕಾದ ಸಂದರ್ಭ ತಂದ್ಬಿಟ್ರೆ. ಮಂಗಳೂರಿನಲ್ಲಿ ನಮ್ಮ ತಾಯಿ ಸ್ಕೂಲ್ ಟೀಚರ್ ಆಗಿದ್ರು, ನನಗೆ ತಂದೆ ಇಲ್ಲ, ನಾನು ಒಬ್ಳೆ ಮಗಳು. ಹೇಗೋ ಕಷ್ಟಪಟ್ಟು ನನ್ನ ಕಾಲೇಜಿಗೆ ಸೇರಿಸಿದ್ಲು. ಆ ಕಾಲೇಜಿನಲ್ಲಿ ನನಗೆ ಪವನ್ ಕುಮಾರ್ ಅನ್ನೋರ ಪರಿಚಯ ಆಯ್ತು. ಅವ್ರ ತಂದೆ ಆಂಜನೇಯ ಪ್ರಸಾದ್ ಅಂತ ದೊಡ್ಡ ಶ್ರೀಮಂತರು. ನನಗೂ ಪವನ್ ಕುಮಾರ್ಗೂ ಸಲಿಗೆ ಬೆಳೀತು, ಸಲಿಗೆ ಅನುರಾಗ ಆಯ್ತು. ಲಕ್ಷ್ಮಿ, ಮದುವೆ ಆದ್ಮೇಲೆ ಹನಿಮೂನ್ ಎಲ್ಲಿ ಹೋಗೋಣ? ಕೂಸು ಹುಟ್ಟಕ್ ಮುಂಚೆ ಗುಲಾಬಿ ಹೊಲ್ಸದ್ರಂತೆ. ಕೂಸು ಹುಟ್ಟತ್ತೆ, ಗುಲಾಬಿನೂ ಹೊಲ್ಸ್ಬೇಕಾಗತ್ತೆ. ನೀವೇನೋ ಹಾಗಂತೀರಾ, ನಂಗೆ ಯಾಕೋ ಭಯ ಆಗುತ್ತೆ. ಯಾಕೆ ಭಯ? ಈ ಬಡ ಹುಡುಗಿನ ಮದ್ವೆ ಆಗೋಕೆ ನಿಮ್ ಮನೇಲಿ ಒಪ್ಕೋತಾರಾ? ನಿಜ ಹೇಳ್ಬೇಕು ಅಂದ್ರೆ ನಮ್ ತಾಯಿ ದೇವತೆ ಇದ್ದ ಹಾಗೆ ನಮ್ಮ ಆಸೆಗೆ ಯಾವತ್ತೂ ಅಡ್ಡಿ ಬರಲ್ಲ. ನಿಮ್ ತಂದೆ? ಅವ್ರು ಸ್ವಲ್ಪ ತರಲೆ, ಅವ್ರನ್ನ ನಾನ್ ಸುಧಾರಿಸ್ತೀನಿ. ಅವ್ರ ಹಠ ಮಾಡಿದ್ರೆ? ನಾನು ಹಠ ಮಾಡ್ತೀನಿ. ನಂಗೆ ಯಾಕೋ ಭಯ ಆಗುತ್ತೆ. ಲಕ್ಷ್ಮಿ, ಏನು ಯೋಚನೆ ಮಾಡ್ಬೇಡ. ಈ ಜನ್ಮದಲ್ಲಿ ನಮ್ಮನ್ ಬೇರೆ ಮಾಡಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ನಿನ್ನೆ ಕೇಳ್ ಮಾಡೋಣ ಅಂತಿದ್ದೆ, ಆದ್ರೆ ನೀವು ಊರಲ್ಲಿ ಇರ್ಲಿಲ್ವಲ್ಲ. ನನಗೆ ಬರ್ತಾ ಇರೋ ಕೋಪದಲ್ಲಿ ನಾನು ಏನ್ ಮಾಡ್ತೀನಿ ನನಗೆ ಗೊತ್ತಾಗೋದಿಲ್ಲ. ಮನುಷ್ಯನಿಗೆ ಹಣ ಹಣ ಮುಖ್ಯ ಕಣೋ? ಕೋಟ್ಯಾಧೀಶ್ವರನ ಮಗಳನ್ನ ತಂದು ನೀನು ಮದುವೆ ಮಾಡ್ಬೇಕು ಅಂತ ಇದ್ರೆ ಯಾವ್ದೋ ಬೀದಿ ಭಿಕಾರದ ಮದುವೆ ಮಾಡ್ಕೋತೀಯನೋ? ಹಣ ಹಣ ಅಂತ ಬಂಗ್ಲೆ ಮೇಲೆ ಬಂಗ್ಲೆ ಕಟ್ಟಿಸ್ತಾ ಇದ್ದೀರಲ್ಲ, ಅಷ್ಟ್ರಲ್ಲ ನೀವೇ ಇದ್ದೀರಾ? ಒಂದನ್ನ ಶಿಪ್ ಕಂಪ್ನಿ ಬಾಡಿಗೆ ಕೊಟ್ಟಿದ್ದೀರಾ, ಇನ್ನೊಂದ್ರಲ್ಲಿ ಸ್ಮಗ್ಲರ್ ಇದ್ದಾರೆ, ಮತ್ತೊಂದ ಇನ್ಕಮ್ ಟ್ಯಾಕ್ಸ್ ನವರು ಹರಾಜಾಗ್ತಾ ಇದ್ದಾರೆ. ನೋಡಿ, ಮನುಷ್ಯ ಹಸಿವಾದ್ರೆ ತಿನ್ನೋದು ಒಂದು ತನ್ನ ಚಿನ್ನ ಅಲ್ಲ. ಅದಕ್ಕೋಸ್ಕರ ನನ್ನ ಮಕ್ಕಳನ್ನ ಭಿಕ್ಷುಕರು ಕೊಟ್ಟು ಮದುವೆ ಮಾಡು ಅಂತೀಯಾ? ಅಪ್ಪ, ನಾನು ಲಕ್ಷ್ಮಿನ ಬಿಟ್ಟು ಒಂದ್ ಗಳಿಗೆನೂ ಇರಕ್ಕೆ ಸಾಧ್ಯ ಇಲ್ಲ. ನನಗೂ ಕಾನೂನು ಗೊತ್ತಿದೆ. ಈ ಮನೆಯಲ್ಲಿ ಒಂದು ಮಂಗಳ ಕಾರ್ಯ ನಡಿಬೇಕು ಅಂತಿದ್ರೆ ಈ ಮದುವೆಗೆ ಒಪ್ಕೊಳ್ಳಿ, ಇಲ್ದಿದ್ರೆ ನಾವು ಸೀದಾ ರಿಜಿಸ್ಟ್ರಾರ್ ಆಫೀಸ್ಗೆ ಹೋಗಿ ಮದುವೆ ಮಾಡ್ಕೋತೀವಿ.
ಅದ ಹೇಗ್ ಮಾಡ್ಕೊತೀಯೋ ನಾನು ನೋಡ್ತೀನೋ. ಇನ್ ಇಪ್ಪತ್ನಾಲ್ಕು ಗಂಟೆ ಒಳಗೆ ಆ ಹುಡುಗಿ ಕಾಲ್ ಮುರಿದು ಆಸ್ಪತ್ರೆಯಲ್ಲಿ ಇರೋ ಹಾಗೆ ಮಾಡ್ತೀನಿ, ಆಗ್ಲೂ ಆ ಕುಂಟಿನ ಮದುವೆ ಮಾಡ್ಕೊತೀಯ? ನೋಡಿ, ನೀವೇನಾರ ಹುಡುಗಿ ಕಾಲ್ ಮುರಿಸಿದ್ರೆ ನಾನು ಮಾಡಿ ಮೇಲಿಂದ ಬಿದ್ದು ನನ್ನ ಎರಡ್ ಕಾಲು ಮುಟ್ಕೋತೀನಿ. ಏನೆ ನಿನ್ನ ಮಗನ ಮುಟ್ಟಾಳತನಕ್ಕೆ ನೀನು ತಾಳ ಹಾಕ್ತೀಯಾ? ನೀನೇನು ಯೋಚನೆ ಮಾಡ್ಬೇಡಪ್ಪ, ಅಂತ ಅನಾಹುತಕ್ಕೆ ನಾನು ಅವಕಾಶ ಕೊಡಲ್ಲ. ಒಂದ್ ಮಾತು ಹೇಳ್ತೀನಿ ಕೇಳು, ನೀನೇನಾದ್ರೂ ಈ ಮದುವೆಗೆ ಅಡ್ಡಿ ಬಂದ್ರೆ ಇಲ್ಲೇ ನಿನ್ನೆದುರಿಗೆ ಮೈ ಮೇಲೆ ಪೆಟ್ರೋಲ್ ಸುರ್ಕೊಂಡು ಬೆಂಕಿ ಹಚ್ಕೊಂಡ್ಬಿಡ್ತೀನಿ. ಹೇಳಪ್ಪ, ಪೆಟ್ರೋಲ ಮದುವೆನ? ಪೆಟ್ರೋಲ ಮದುವೆನ? ಪೆಟ್ರೋಲ ಮದುವೆನ? ಮುಟ್ಟಾಳ ನನ್ನ ಮಗನ, ನಿಮ್ಮ ಅಪ್ಪನ ದಡ್ಡ ಅನ್ಕೊಂಡ್ಬಿಟ್ಟೇನೋ. ನಾನು ಅವಿವೇಕಿ ಆಗಿದ್ದಿದ್ರೆ ಇಷ್ಟೊಂದು ಹಣನ ಸೇರ್ಸೋಕ್ ಆಗ್ತಿತ್ತೇನೋ? ನಿಮ್ಮಿಬ್ಬರು ಪ್ರೀತಿ ಎಷ್ಟು ಸ್ಟ್ರಾಂಗ್ ಅನ್ನೋದನ್ನ ಟೆಸ್ಟ್ ಮಾಡಿದೆ. ಫಸಾಗ್ಬಿಟ್ಟೆ ಫಸಾಗ್ಬಿಟ್ಟೆ ಶಾರದಾ, ನಿನ್ನ ತಲೆ ಮೇಲೆ ಕೈ ತಾಣೆ ಮಾಡಿ ಹೇಳ್ತಾ ಇದ್ದೀನಿ, ಚಪ್ರ ಹಾಕ್ಸೋದು ಓಲ್ಗ ಉತ್ಸೋ ಜವಾಬ್ದಾರಿ ನಂದು. ಪ್ರೀತಿ ಅನುರಾಗ ಅಂತ ಹಾರಾಡ್ತಿದ್ದಾನಲ್ಲ ನಿನ್ನ ಮಗ, ಅದನ್ನ ಉಳಿಸ್ಕೊಳ್ಳೋ ಜವಾಬ್ದಾರಿ ಆ ಒಂದು. ಏನಂತೀಯೋ ಅಪ್ಪ? ಸುಳ್ಳಿನ ಅಪವಾದ ಸುಳ್ಳಿ ಎದ್ದು ನಡೀತಾ ಇದ್ದ ಮದುವೆ ನಿಂತು ಹೋಯ್ತು. ನಮ್ ತಾಯಿಗೆ ಆಕಾಶನೇ ಕಳಚಿ ತಲೆ ಮೇಲೆ ಬಿದ್ದ ಹಾಗಾಯ್ತು. ಬೇಗರ್ ಕಾಲ್ ಮೇಲೆ ಬಿದ್ದು ಕೇಳ್ಕೊಂಡ್ರು ಬೇಡ್ಕೊಂಡ್ರು. ಶಾಂತಮ್ಮನೆ, ನೀವಾದ್ರೂ ನಿಮ್ ಯಜಮಾನ್ರ ಹೇಳಿ ಇದೆಲ್ಲ ಸುಳ್ಳು ಅಂತ. ಒಂದ್ ಹೆಣ್ಣಿನ ಮನ್ಸನ್ನ ಇನ್ನೊಂದ್ ಹೆಣ್ಣ ಅರ್ಥ ಮಾಡ್ಕೊಳಕ್ ಸಾಧ್ಯ? ನೋಡಿ, ನನ್ ಮಗಳು ಬಹಳ ಹಾಳ್ ಮಾಡ್ಬೇಡಿ ಅಮ್ಮ, ಹಾಳ್ ಮಾಡ್ಬೇಡಿ. ಈ ಮದುವೆ ಆಗೋದಕ್ಕೆ ಸಾಧ್ಯವಿಲ್ಲ. ನಾನು ಇವಳು ಇಬ್ರು ವಿಷ ತಗೊಂಡು ಸತ್ತೋಗ್ಬೇಕಾಗುತ್ತೆ. ಹಾಗಂತ ನಾವ್ ಈ ಮದುವೆಗೆ ಒಪ್ಕೊಂಡ್ರೆ ನಾನು ನನ್ನ ವಂಶರೆಲ್ಲ ವಿಷ ತಗೊಂಡು ಸಾಯ್ಬೇಕಾಗತ್ತೆ. ಅಯ್ಯ, ಏನ್ ನೋಡ್ತಾ ಇದೀಯಾ? ನಮ್ಮಮ್ಮನ್ನ ಕಳ್ಕೊಂಡ್ಬಿಟ್ಟೆ, ಅನಾಥಳಾಗ್ಬಿಟ್ಟೆ. ಜನಗಳ ನಿಂದನೆ ತಾಳ್ಲಾರ್ದೆ ಒಂಟಿಯಾಗಿ ಆ ಊರನ್ನೇ ಬಿಟ್ಟು ಹೊರಟೆ. ಆಮೇಲೆ ಏನಾಯ್ತು ನಿಮಗೆ ಗೊತ್ತಿದೆ ಲಕ್ಷ್ಮಿ. ನಿನ್ನ ಜೀವನದಲ್ಲಿ ಇಂಥ ಒಂದು ಅಪಘಾತ ನಡೆದಿದೆ ಅಂತ ನಾನು ಖಂಡಿತ ನಿರೀಕ್ಷೆ ಮಾಡಲಿಲ್ಲ. ಹೃದಯದಲ್ಲಿ ಜ್ವಾಲಾಮುಖಿಯಾಗಿ ಸುಡ್ತಾ ಇರೋ ಸಂಕಟದ ಕಿಚ್ಚನ್ನ ಮುಚ್ಚಿಟ್ಕೊಂಡು ನೀನ್ ಯಾವಾಗಲೂ ನಗನಾಗ್ತಾ ಇದ್ದ ನೋಡಿ ನಾ ತಪ್ಪಾಗಿ ತಿಳ್ಕೊಂಡೆ. ಲಕ್ಷ್ಮಿ, ಇಷ್ಟು ದಿನ ನಿನ್ಗೆ ಯಾರೂ ಇಲ್ಲ, ನಿಮ್ಮಲ್ಲಿ ನಾನಿದ್ದೀನಿ. ಧೈರ್ಯವಾಗಿರು ಲಕ್ಷ್ಮಿ, ನಿಮ್ಮಲ್ಲಿ ನಾನಿದ್ದೀನಿ. ಡಾಕ್ಟರ್ ರಘುಪತಿ, ಎಷ್ಟು ದಿನ ಆಯ್ತು ನೀನ್ ನೋಡಿ, ಇದೇ ಇದ್ದಕ್ಕಿದ್ದಾಗ ಮಂಗಳೂರು ಈಗ ತಾನೇ ಬರ್ತಾ ಇದ್ದೀನಪ್ಪ. ಅದು ನೇರವಾಗಿ ನಿಮ್ಮ ಮನೆಗೆ ಬರ್ತಾ ಇದ್ದೀನಿ. ಇಲ್ಲೇ ಜಾಂಡ ಜಾಂಡ ಅಂತ ಕೈ ಬೀಸ್ಕೊಂಡ್ ಬಂದಿದ್ಯಾ ಲಗೇಜ್ ಅಲ್ಲಿ? ಎಲ್ಲ ಕಾರ್ ನಲ್ಲಿದೆ. ಕೂತ್ಕೋ ಕೂತ್ಕೋ. ಆರ್ತಿ,
ಆರ್ತಿ ನೋಡಿ ಯಾರು ಬಂದಿದ್ದಾರೆ ನೋಡು. ಆಮೇಲೆ ಬಾಬಾ ಬಾಬಾ ಇವನ್ ಯಾರು ಗೊತ್ತಾ, ನಾನು ಹೇಳ್ತಾ ಇದ್ದಲ್ಲ ಕಾಲೇಜ್ ಹೀರೋ ಹೀರೋ ಅಂತ, ಅವನೇ ಇವನು. ಗ್ರೇಟ್ ಸುಬ್ಬು, ಮೋರ್ ಟ್ಯಾಲೆಂಟೆಡ್ ಪರ್ಸನ್, ತುಂಬಾ ಕ್ಲೆವರ್. ಇವ್ರು ಯಾರು ಅಂತ ಪರಿಚಯ ಮಾಡಿಸ್ತಾ ಇಲ್ಲ? ಶ್ರೀಮತಿ ರಘುಪತಿ. ಓಹೋ, ಚಂಡಾಲ ದೇಶದ್ರೋಹಿ, ಮದುವೆ ಮಾಡ್ಕೊಂಡ್ಬಿಟ್ಟಿಯನೋ? ಅದು ನಿನ್ನ ಕ್ಲೋಸ್ ಫ್ರೆಂಡ್ ಇನ್ಫಾರ್ಮೇಶನ್ ಕೊಡ್ತೇನೆ. ನೋ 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 ನೋ, ಸಾರಿ, ವೆರಿ ಸಾರಿ. ನೋಡ ಇವಳು ನೋಡಿ, ಬೆಳಿಗ್ಗೆ ನೋವು ಮಾಡಿದ್, ಮಧ್ಯಾಹ್ನ ತಾರಿ ಕಟ್ಟಿ, ಸಾಯಂಕಾಲ. ಇದ್ರ ಮಧ್ಯೆ ಯಾರನ್ನ ಕರೀಲಿ, ಯಾರನ್ನ ಬಿಡ್ಲಿ, ಏನ್ ಮಾಡ್ಲಿ ನೀನು ಹೇಳ? ಕಾಲೇಜ್ ತಂದಿಂದ ನನಗೆ ಯಾವಾಗಲೂ ಹೀಗೇನೆ, ಇವ್ ನಿರ್ಧಾರ ಎಲ್ಲ ದಿಢೀರು, ಎಲ್ಲ ಅರ್ಜೆಂಟ್. ಅದ್ ಸರಿ, ಈಗ ನಾನು ಚಾರ್ಮುಡಿ ಘಾಟ್ ಹಿಡ್ಕೊಂಡ್ ಬಂದಿದ್ದೀನಿ. ಹೌದು, ನಿಮ್ಮ ಶ್ರೀಮತಿ ಅವ್ರು ಏನಾದ್ರು ಬ್ರೇಕ್ಫಾಸ್ಟ್ ಗಿವಾಸ್ ಕೊಡ್ತಾರಾ? ಖಂಡಿತವಾಗ್ಲು, ಒಂದ್ 5 ನಿಮಿಷ ರೆಡಿ ಮಾಡ್ಬಿಡ್ತೀನಿ. ಜ್ಯೂಸ್ ತಂದ್ಕೊಡು ಮೊದಲು, ಜ್ಯೂಸ್ ಅವನ್ಗೆ, ಕಾಫಿ ನನಗೆ. ಕೂತ್ಕೋ. ಏನೇ ಸಮಾಚಾರ? ನನಗೆ ಅರ್ಜೆಂಟ್ ಆಗಿ ಒಂದು ಇನ್ಫಾರ್ಮೇಶನ್ ಬೇಕು. ನನ್ನಿಂದನಾ? ಏನ್ ಕೇಳು? ನಿಮ್ಮ ಊರಿನಲ್ಲಿ ಆಂಜನೇಯ ಪ್ರಸಾದ್ ಅಂತ ಒಬ್ಬ ಇಂಡಸ್ಟ್ರಿಯಲಿಸ್ಟ್ ಇದಾರಲ್ಲ, ಅವ್ರು ಗೊತ್ತಾ? ಗೊತ್ತಿರೋದ? ಅವ್ರ ಜಾತಕನೇ ಹೇಳ್ತೀನಿ ಕೇಳು. ಕಮೋನ್. ಹೆಂಡತಿ ಶಾರದಮ್ಮ ಅಂತ, ಮಗ ಪವನ್ ಕುಮಾರ್, ಮಗಳು ರುಕ್ಮಿಣಿ. ಕನ್ಯೆ ರುಕ್ಮಿಣಿ, ಎಲ್ಲಿ ನೋಡಿದ್ರೆ ನಮ್ಮ ಕೂಡ ತುಂಬಾ ಜ್ವರ ಕೊಡ್ ಬರದ ಕಾಳಿನ ಪಿ ಟಿ ಉಷಾನೇನೆ ಜಾಗಿಂಗ್ ಮಾಡಿದಾಳೆ, ಆಯಾಸ ಆಗಿದೆ ಅಷ್ಟೇ. ಆಯಾಸ ಅಲ್ಲಪ್ಪ, ಒಂಥರ ವಿಚಿತ್ರ ಥ್ರಿಲ್, ಅನ್ಯೂಷಲ್ ಎಕ್ಸ್ಪೀರಿಯನ್ಸ್. ಏನಮ್ಮ ಅದು? ಅರಕಲಗೌಡ ಆಂಜನೇಯ ನಮ್ ಜೊತೆ ಮಾತಾಡ್ದಪ್ಪ. ಯಾರು ಅಲ್ಲೂಸ್ ವೆಂಕಟೇಶ್ವರ ಮಗ ಆಂಜನೇಯನ? ಇಲ್ಲಪ್ಪ, ನಿಜವಾದ ಆಂಜನೇಯ. ಓ, ಅವನು ನಿನ್ ಜೊತೆ ಜಾಗಿಂಗ್ ಬಂದ್ಬಿಟ್ಟಿದ್ದ ಬಾಲಾಡ್ಸ್ಕೊಂಡು? ಇಲ್ಲಪ್ಪ, ಜಾಗಿಂಗ್ ಮಾಡ್ಕೊಂಡು ದೇವಸ್ಥಾನದ ಹತ್ರ ನಾನ್ ಬರ್ತಾ ಇದ್ದಾಗ ಮಾತಾಡ್ದಪ್ಪ. ನಮ್ಮಪ್ಪ ಆಂಜನೇಯನ್ ದೇವಸ್ಥಾನದ ಹತ್ರ ಒಂದ್ ತೆಂಗಿನಕಾಯಿ ಅಂಗಡಿನೇ ಇಟ್ಟಿದ್ದ, ಅವನ ಹತ್ರ ಮಾತಾಡ್ಲಿಲ್ಲ. ನಾನು 40 ವರ್ಷದಿಂದ ದಿನ ಬೆಳಗಾದ್ರೆ ಅಷ್ಟೋತ್ರ ಹೇಳ್ಕೊಂಡು ಪೂಜೆ ಮಾಡ್ತಿದ್ದೀನಿ, ನನ್ನ ಹತ್ರ ಮಾತಾಡ್ಲಿಲ್ಲ. ನಿನ್ನ ಹತ್ರ ಮಾತಾಡ್ಬಿಟ್ನ? ಯೋ, ಸತ್ಯವಾಗ್ಲಪ್ಪ. ಓ, ಹಂಪನಕಟ್ಟೆ ಹತ್ರ ಒಂದ್ ಎರಡು ಕಾಂಪ್ಲೆಕ್ಸ್ ತಗೋತೀನಿ ಅಂತ ಹೇಳುದ್ನ ಅಮ್ಮ? ಹೌದ್ರಿ, ನೀವು ಅರಬ್ಬಿ ಸಮುದ್ರನ ಕೊಂಡ್ಕೊಂತೀರಾ ಅಂತ ಹೇಳ್ದ. ಅವಳೇನೋ ತಮಾಷೆ ಹೇಳಿದ್ರೆ ನಿಮ್ದು ಬೇರೆ ಒಗ್ಗರ್ನೆ. ಓಫೋ, ತಮಾಷೆ ಅಲ್ಲಮ್ಮ, ಗಾಡ್ ಪ್ರಾಮಿಸ್. ಗುಡಿ ಇಲ್ಲಿ ಧ್ವನಿ ಬಂತು. ಇದನ್ನ ನೀನ್ ಯಾರ ಮುಂದಾರೆ ಹೇಳಿದ್ರೆ ನಿನಗ್ ತಲೆ ಕೆಟ್ಟಿದೆ ಅಂತಾರೆ. ನೋಡು, ಮೊದ್ಲು ಕಾಫಿ ಕುಡಿದು ಸ್ನಾನ ಮಾಡ್ಬಾ. ರುಕ್ಕು ರುಕಮ್ಮ, ರುಕ್ಮಿಣಿ ಅದರ ಬೇಡ ರುಕ್ಕ, ನಾನಿರುವಾಗ ನಿನ್ನ ಪಕ್ಕ. ನನಗ್ ಗೊತ್ತು,
ನೀನು ಯಾರೋ ಮೋಸಗಾರ. ಹಾಗೆಲ್ಲ ಹೇಳಿ ಗೌರವಧಾರಕಕ್ಕೆ ಹೋಗಬೇಡ ಡಾರ್ಲಿಂಗ್. ಡಾರ್ಲಿಂಗ್ ಆಂಜನೇಯ ಮಾತಾಡ್ತಾನ? ನಾನ್ ನಿನ್ನ ನಂಬಲ್ಲ. ನನ್ನ ಅಂಜನಾಸುತನ ಮೇಲೆ ಶ್ರೀರಾಮಚಂದ್ರನ ಅಪ್ರತಿಮ ಭಕ್ತನ ಮೇಲೆ ನಿನಗೆ ಅಪನಂಬಿಕೆ. ಹೇಳು, ನನ್ನನ್ನು ನಿಜ ರೂಪದಲ್ಲಿ ನೋಡುವ ಧೈರ್ಯ ನಿನಗಿದೆ? ಹೌದು, ನಿನಗೆ ಧೈರ್ಯ ಇದ್ರೆ ಎದುರಿಗೆ ಬಾ, ಮುಖ ತೋರಿಸು, ಆಗ ಒಪ್ಪುತ್ತೇನೆ. ಬರುವೆ, ನೋಡುವ ಧೈರ್ಯ ಇದೆಯೇ? ಓ ಬಾ, ಹಾಗಾದರೆ ಕಣ್ಣು ಮುಚ್ಚಿತು. ಓಕೆ. ಯಾರು ಏನು ಮಾಡಲಿಲ್ಲಮ್ಮ, ನಾ ಬರ್ತಾ ಇದ್ದೆ, ರಸ್ತೆಯಲ್ಲಿ ಜ್ಞಾನ ಅಂತ ಬಿದ್ದಿದ್ರು, ಆಂಜನೇಯ ಆಂಜನೇಯ ಅಂತ ಕಣ್ಮರ್ಸ್ಕೊತಾ ಇದ್ರು, ಆಂಜನೇಯ ಪ್ರಸಾದ್ ಮಗಳು ಅಂತ ಗೊತ್ತಾಯ್ತು, ಎತ್ಕೊಂಡ್ಬಂದ್ರು. ಏನೇ ಏನೇ ಅದು ಏನೇ ಏನಾಯ್ತು? ನೋಡಿ ನೋಡಿ ನಿಮ್ಮ ಮಗಳ, ಅಯ್ಯೋ ಇವಳ ಕಿಲ್ ಬಂದ್ ಮಲ್ಕೊಂಡ ಹೊರಗಡೆ ಮಂಚ ಇರ್ಲಿಲ್ವಾ? ದಾರಿ ಬರ್ತಾ ಜ್ಞಾನ ತಬ್ಬಿದ್ದಂತೆ ಪಾಪ, ಇವ್ ನೋಡ್ ಕರ್ಕೊಂಡ್ ಬಂದಿದ್ದಾರೆ. ಆಂಜನೇಯ ನಾನು ಆಂಜನೇಯ ಪ್ರಸಾದ್. ಏನಾಯ್ತು? ಹೋಗಿ ಬಾಲ. ಆಂಜನೇಯ ಬಾಲದಲ್ಲಿ ಸಿಗರೇಟ್ ಸೇತಿದ್ನಾ? ಇಲ್ಲ, ಎಷ್ಟು ಎತ್ತರ ಆಂಜನೇಯ. ಏನ್ ನೋಡಿ ಎದ್ಕೊಂಡಿಯಮ್ಮ? ಇರು, ದೇವ್ರ ವಿಪತ್ತಿ ತಂದಚ್ಚಿದ್ದೀನಿ. ಇದೆಲ್ಲ ಏನು? ನೀವೇನು ಹೆದರ್ಕೋಬೇಡಿ, ನನಗೆ ಗೊತ್ತಿರೋ ಡಾಕ್ಟರ್ ಒಬ್ಬರಿದ್ದಾರೆ, ನಾನು ಈಗಲೇ ಫೋನ್ ಮಾಡಿ ಕರೆಸ್ತೀನಿ. ಮೊದಲು ಮಾಡಿ. ಹಲೋ, ಡಾಕ್ಟರ್ ರಘುಪತಿ. ಐ ಆಮ್ ಡಾಕ್ಟರ್ ರಘುಪತಿ. ಯಾರು ಫೋನ್ ಮಾಡಿದ್ ನನಗೆ? ನಾನೇ ಮಾಡಿದ್ದು. ಏನಾಗಿದೆ ನಿಮಗೆ? ನನಗೇನು? ಅಯ್ಯೋ ಅವ್ರಿಗೆಲ್ಲ ಡಾಕ್ಟ್ರೆ, ನನ್ನ ಮಗಳು ರುಕ್ಮಿಣಿಗೆ ಆಂಜನೇಯ ಆಂಜನೇಯ ಅಂತ ಪಡ್ಕೊತಿದ್ದಾಳೆ. ನಿಮ್ಗೆ ಏನಾಯ್ತು ರುಕ್ಮಿಣಿ? ಬೆಳಿಗ್ಗೆ ನಾನ್ ಜಾಗಿಂಗ್ ಮಾಡುವಾಗ ಗುಡಿ ಹತ್ರ ಆಂಜನೇಯ ನನ್ ಹತ್ರ ಮಾತಾಡ್ತಾನೆ ಅಂತ. ಆಂಜನೇಯ ನಿಮ್ ಹತ್ರ ಮಾತಾಡ್ತಾನೆ ಅನ್ಕೊಂಡ್ಬಿಟ್ಟಿದ್ನ? ಸರ್, ನೀವು ಡ್ಯಾಮ್ ಲಕ್ಕಿ ಸರ್. ನಿಮ್ಮ ಮಗಳು ಅಕ್ಕ ಮಹಾದೇವಿ ಮೀರಾಬಾಯಿ ಇದ್ದಾಗೆ ಇವ್ರು ಮೀರಾಬಾಯಿ ಅಲ್ಲ, ರುಕ್ಮಿಣಿ ತಾಯಿ ಇವ್ರು ಅಲ್ಲ. ಡೈರೆಕ್ಟ್ ಆಗಿ ಆಂಜನೇಯನ ಹತ್ರ ಮಾತಾಡಿರ್ಬೇಕಾದ್ರೆ ಇವ್ರ ಮನಸ್ಸಿನಲ್ಲಿ ಆಂಜನೇಯನ ಬಗ್ಗೆ ಎಷ್ಟು ಭಕ್ತಿ ಇರಬೇಕು? ಡಾಕ್ಟ್ರೆ, ದಯವಿಟ್ಟು ನೀವು ಸ್ವಲ್ಪ ಸುಮ್ಮನಿರ್ತೀರಾ? ಈ ಕಲಿಯುಗದಲ್ಲಿ ಆಂಜನೇಯ ಎಲ್ಲಿಂದ ಬರ್ತಾನೆ? ಇದೆಲ್ಲ ಬರೀ ಭ್ರಮೆ ಅಷ್ಟೇ. ಅದೇ ಗೊತ್ತೆ ಅಲ್ಲ ಡಾಕ್ಟ್ರೆ, ಆಂಜನೇಯ ರಾಮಕೃಷ್ಣ ಫೋಟೋದಲ್ಲಿ ಇರ್ತಾರೆ, ಗುಡಿನಲ್ಲಿ ಇರ್ತಾರೆ, ಎದುರುಗಡೆ ಎಲ್ಲಾದ್ರು ಬರೋದಕ್ಕೆ ಸಾಧ್ಯನಾ? ಒಂದ್ ನಾಲ್ಕೈದು ದಿವಸ ಆಂಜನೇಯ ಮರೆತು ಜಾಗಿಂಗ್ ಬಿಟ್ಟು ರೆಸ್ಟ್ ತಗೊಂಡ್ರೆ ಎಲ್ಲ ಸರಿ ಹೋಗುತ್ತೆ. ನೀವ್ ಹೇಳಿ ಡಾಕ್ಟ್ರೆ. ಇಲ್ಲ ಇಲ್ಲ, ನಾನು ನೋಡಿ ಔಷಧಿ ಕೊಡ್ತೀನಿ, ನೀವ್ ಹೇಳಿ. ಇದು ಬಹಳ ಸಿಂಪಲ್, ಇದು ಆಂಜನೇಯನ್ ವೀಕ್ನೆಸ್ ಅಷ್ಟೇ, ಬೇರೆ ಏನಿಲ್ಲ. ನಾ ಸ್ವಲ್ಪ ಬಿ ಕಾಂಪ್ಲೆಕ್ಸ್ ಮಾತ್ರ ಬರ್ಕೊಡ್ತೀನಿ, ಅದನ್ ತಂದ್ಕೊಡಿ, ಎಲ್ಲ ಸರಿ ಹೋಗುತ್ತೆ. ನೀವು ಬಹಳ ಪುಣ್ಯ ಮಾಡಿದ್ದೀರಾ ಸರ್, ನಿಮ್ ಮಗಳು ಜ್ಞಾನ ತಪ್ಪ ಬಿದ್ದಾಗ ಇವ್ರ ಕೈಗೆ ಸಿಕ್ಕಿದ್ದಕ್ಕೆ ಒಳ್ಳೇದಾಯ್ತು. ಅಕಸ್ಮಾತ್ ಇನ್ಯಾರ ಕೈಗಾದ್ರೂ ಸಿಕ್ಕಿದ್ರೆ ಅವ್ರ ಕಿಡ್ನಾಪ್ ಮಾಡಿ ರ್ಯಾನ್ಸಮ್ ಕೇಳಿ ಆಮೇಲೆ ಇನ್ನು ಏನೇನೋ. ಈ ಟ್ಯಾಬ್ಲೆಟ್ಸ್ ಎಲ್ಲ ತಂದ್ಕೊಡಿ, ಸರಿ ಹೋಗುತ್ತೆ. ಆಮೇಲೆ ನನ್ನ ಫೀಸು ಗೀಸು ನೀವು ಹೇಳಿ, ನಾ ಬರ್ತೀನಿ. ಹಾಗಾದ್ರೆ ಕಾರ ಕಾಯ್ತಾ ಇರ್ತೀನಿ. ಸೀ ಯು, ಬಾಯ್. ನಾನು ಬರ್ತೀನಿ. ಒಂದ್ ನಿಮಿಷ, ನಿಮ್ ಋಣ ಯಾಕೆ ತೀರಿಸ್ಲಿ? ಋಣ ತೀರ್ಸೋ ಮತ್ ಈಗ ಯಾಕೆ? ಟೈಮ್ ಬಂದ ತೀರ್ಸೋವಂತೆ, ಇನ್ಸ್ಟಾಲ್ಮೆಂಟ್ ಅಲ್ಲಿ ತೀರಿಸಿ. ಬರ್ಲ ಅಮ್ಮ. ಅಪ್ಪ. ಓ
ಪವನ್ ಯಾವಾಗ ಬಂದ್ಯಾ? ಈಗ ತಾನೇ ಫ್ಲೈಟ್ ಅಲ್ಲಿ ಬರ್ತಾ ಇದ್ದೀನಿ. ಏರ್ಪೋರ್ಟ್ ಇಂದ ಹೇಗ್ ಬಂದ್ಯಾ? ಟ್ಯಾಕ್ಸಿಲ್ ಬಂದೆಪ್ಪ. ಏನೋ ನೀನು ಮನೇಲಿ ಅಷ್ಟೊಂದು ಕಾರ್ಗಳನ್ನ ಇಟ್ಕೊಂಡು ಫೋನ್ ಮಾಡಿದ್ರೆ ಕಳಿಸ್ತಿರ್ಲಿಲ್ವಾ? ಅದ್ ಸರಿ ಓದ್ ಕೆಲಸ ಏನಾಯ್ತು? ಕಾಂತರಾಜ್ ಅವ್ರ ಮನೆ ಹೋಗಿದ್ಯಾ? ಮನೇನ ಅದು ಅರಮನೆ ಹುಡುಗನ್ ನೋಡ್ದ್ಯಾ ಚೆನ್ನಾಗಿದ್ದಾನ? ಅವನ್ ಜೊತೆ ಮಾತಾಡ್ದೇನೋ? ಸರಿ, ನಾನು ಅವ್ರ ಮನೆಗೆ ಹೋದಾಗ ಅವನು ಮಾತಾಡೋ ಸ್ಥಿತಿಲೇ ಇರ್ಲಿಲ್ಲ. ಯಾಕೋ ಯಾವ್ದೋ ಪಾರ್ಟಿ ಅಂತೆ ಚೆನ್ನಾಗ್ ಕುಡ್ಕೊಂಡ್ ಬಂದಿದ್ದ. ಆ ಸ್ಥಿತಿಲಿ ಅವನ ಹತ್ರ ಏನ್ ಮಾತಾಡ್ಲಿ? ಏನ್ರಿ ಅಂತ ಕುಡ್ಕೊಂಡ್ ನಮ್ಮ ಮಗನ್ ಕೊಡದ? ಅಮ್ಮ, ನಿನಗೆ ಇನ್ನೊಂದು ವಿಷಯ ಗೊತ್ತಾ? ಕಾಂತರಾಜ್ ಮನೆಯಲ್ಲಿ ಅವರು, ಅವ್ರ ಹೆಂಡತಿ, ಅವ್ರ ಮಗಳು ಎಲ್ಲ ಜೊತೆ ಕೂತ್ಕೊಂಡೇ ಕುಡಿತಾರೆ. ಒಂಥರ ಹೈ ಕ್ಲಾಸ್ ಜನ. ಅಯ್ಯೋ, ಆ ಮನೆ ನನ್ ಮಗಳುದ್ರೆ ಸಂತೋಷವಾಗಿರ್ತಾಳೇನೋ? ಯಾಕಿರಲ್ಲ? ಲೇ, ಅದೆಲ್ಲ ಈಗಿನ ಕಾಲದ ಫ್ಯಾಷನ್ ಕಣೆ. ಸ್ಟೇಟಸ್ ಸಿಂಪಲ್ಲು. ಅಂದಾಗೆ ಪವನ್, ಕಾಂತರಾಜ್ ಮನೆಯವರು ಹೆಣ್ಣು ನೋಡೋದಕ್ಕೆ ಯಾವತ್ ಬರ್ತಾರಂತೆ? ಆದಷ್ಟು ಬೇಗ ಬರ್ತೀನಿ ಇಂದ್ರಪ್ಪ. ಓಹೋ, ಅಂದಾಗೆ ರುಕು ಎಲ್ಲಿ ಕಾಣಿಸ್ತಾನೆ ಇಲ್ವಲ್ಲ ರುಕು? ಅವ್ಳು ಮೈ ಹುಷಾರಿಲ್ಲ ಕೊಡು. ಅದೊಂದು ದೊಡ್ಡ ಕತೆ, ಹೇಗಿನ್ ಬಾ. ಸರ್, ನೀವು? ನನ್ನ ಹೆಸರು ಸುಬ್ರಾವ್ ಅಂತ. ಅರೆ, ನೀವೇನ ಸುಬ್ರಾವ್? ಗ್ಲಾಡ್ ಟು ಮೀಟ್ ಯು. ನೀವು? ನಾನು ಪವನ್ ಅಂತ, ರುಕ್ಮಿಣಿ ಬ್ರದರ್. ನಮ್ ತಾಯಿನೂ ರುಕ್ಮಿಣಿನು ನಿಮ್ ಬಗ್ಗೆ ತುಂಬಾ ಹೇಳ್ತಾ ಇದ್ರು. ಅವಳೇನೋ ಜ್ಞಾನ ತಪ್ಪಿದ್ದಾಗ ನೀವು ತುಂಬಾ ಉಪಕಾರ ಮಾಡಿದ್ರಂತೆ. ರುಕು ಬಂದೇನ? ಹಲೋ. ಹಲೋ, ಅವಯು ಬನ್ನಿ, ಕೂತ್ಕೊಳ್ಳಿ. ಇಲ್ಲ ಇಲ್ಲ, ನಂಗೆ ಸ್ವಲ್ಪ ಅರ್ಜೆಂಟ್ ಕೆಲಸ ಆಯ್ತು. ಅವ್ರ ಆರೋಗ್ಯ ಹೇಗಿದೆ ಅಂತ ವಿಚಾರಿಸ್ಕೊಂಡು ನಂತ ಬಂದೆ. ಬರ್ಲಾ? ಓಕೆ, ನೈಸ್ ಟು ಮೀಟ್ ಯು. ಬಾಯ್. ನೈಸ್ ಗೈ. ಮಿಸ್ಟರ್ ಪ್ರಸಾದ್, ನಾ ಹೋಟ್ಲ್ ಇಂದ ಬರೋವಾಗ್ಲೇ ತಿಂಡಿ ಕಾಫಿ ಎಲ್ಲ ಮುಗಿಸ್ಕೊಂಡೇ ಬಂದಿದ್ವಿ. ಯಾಕೆ ಸುಮ್ನೆ ತೊಂದರೆ ತಗೊಂಡ್ರಿ? ಹಾಗಂದ್ರೆ ಹಾಗೆ, ಇದೆಲ್ಲ ನಮ್ಮನೆ ಸಂಪ್ರದಾಯ ಅಷ್ಟೇ. ಇದ್ರಲ್ಲಿ ಸಂಪ್ರದಾಯ ಏನ್ ಬಂತು? ನಾವ್ ಹುಡುಗಿ ನೋಡ್ಬೇಕು, ಒಪ್ಕೋಬೇಕು ಅಷ್ಟೇ. ರೀ, ನೀವು ಹುಡುಗಿ ಒಪ್ಕೊಂಡ್ರೆ ಆಯ್ತಾ? ನಮ್ ನಿತಿನ್ ಸಹ ಒಪ್ಕೊಳ್ಳೋದ್ ಬೇಡ್ರೆ. ಏನಂತೀಯ ನಿತಿನ್? ಎಸ್ ಮಮ್ಮಿ. ಅವನೇನೆ ನೋಡೋದು, ನಾನ್ ಯಾವ ಹುಡುಗಿನ ಸೆಲೆಕ್ಟ್ ಮಾಡ್ತೀನೋ ಅವಳನ್ನೇ ಅವನ್ ಒಪ್ಕೊಳ್ಳೋದು. ಅಲ್ವೇನಾ? ಅಫ್ಕೋರ್ಸ್ ಡ್ಯಾಡಿ. ಶಾರದಾ, ನೀವು ಕಾಫಿ ತಗೊಳ್ಳಿ. ಥ್ಯಾಂಕ್ ಯು. ಬಾಮ್ಮ, ಕೂತ್ಕೋ. ನಾಚಿಕೆ ಪಟ್ಕೋಬೇಡಮ್ಮ. ಇವಳೆ ನನ್ನ ಮಗಳು ರುಕ್ಮಿಣಿ. ಅದನ್ನ ಬಾಯ್ ಬಿಟ್ಟು ಬೇರೆ ಹೇಳ್ಬೇಕೆ, ಮುಖ ನೋಡೋದು ಗೊತ್ತಾಗಲ್ವೇ? ಹೆಣ್ಣನ್ನೇನೋ ನಾವು ಒಪ್ಪಿದ್ದೀವಿ, ಕೊಡೋದು ಬಿಡೋದು ಬಾಂಬೆನಲ್ಲಿ ಮಾತಾಡೋಣ. ಅಲ್ಲ, ಇದನ್ನ ಇದು ಇದ್ದಕ್ಕಿದ್ದಕ್ಕೆ ಹೊರಟ್ಬಿಟ್ರಲ್ಲ. ಏಹೇ, ಇದು ಜಟ್ಯುಗ. ಫಾಸ್ಟ್ ಆಗಿ ಇಲ್ದೆ ಹೋದ್ರೆ ಜೀವನ ಮಾಡಕ್ಕಾಗಲ್ಲ ಮಿಸ್ಟರ್ ಪ್ರಸಾದ್. ಹಾಗಂದ್ರೆ ಹೇಗೆ? ರಾತ್ರಿ ಇದ್ದು ಊಟ ಮಾಡ್ಕೊಂಡು ಹೋಗಿ, ಎಲ್ಲ ರೆಡಿ ಇದೆ. ಇಲ್ಲಮ್ಮ, ನಾಳೆ ಬೆಳಿಗ್ಗೆ ಬೋರ್ಡ್ ಮೀಟಿಂಗ್ ಅಟೆಂಡ್ ಮಾಡ್ಬೇಕು. ರಿಟರ್ನ್ ಜರ್ನಿ ಬುಕ್ ಮಾಡ್ಬಿಟ್ಟಿದ್ದೀನಿ, ಅರ್ಜೆಂಟ್ ಆಗಿ ಹೋಗ್ಬೇಕು. ಹೇಗೂ ನಿತಿನ್ ಇಲ್ಲೇ ಇರ್ತಾನಲ್ಲ, ಪ್ರತಿನಿತ್ಯ ಬರ್ತಾ ಇರ್ತಾನೆ. ಆಯ್ತು, ಪುರೋಹಿತರು ನೋಡಿ ಒಳ್ಳೆ ಮುಹೂರ್ತ ಫಿಕ್ಸ್ ಮಾಡಿ ಕಾಂಟ್ಯಾಕ್ಟ್. ಹಲೋ ಡಾಕ್ಟರ್. ಹಲೋ, ನಾನು ಆಂಜನೇಯ ಪ್ರಸಾದ್ ಮಗ, ಪವನ್ ಕುಮಾರ್. ಟೇಕ್ ಯುವರ್ ಸೀಟ್. ನನ್ ತಂಗಿ ರುಕ್ಮಿಣಿ ಟ್ರೀಟ್ ಮಾಡಿದ್ ಡಾಕ್ಟರ್ ನೀವೇನ್ ಗೊತ್ತಾಯ್ತು, ನೋಡ್ಕೊಂಡು ಹೋಣ ಅಂತ ಬಂದೆ. ಯಾಕೆ, ಏನಾಯ್ತು? ಚೆನ್ನಾಗಿದಾಳ್ತಾನೆ? ಚೆನ್ನಾಗಿದ್ದಾಳೆ, ಆದ್ರೂ ಈ ತರ ಆಂಜನೇಯ ನೆನ್ಸ್ಕೊಂಡು ಹೆದರೋದಕ್ಕೆ ಕಾರಣ ಏನು ಕೇಳ್ಕೊಂಡು ಹೋಗೋಣ ಅಂತ ಬಂದೆ. ಓಹೋ, ಅದಾ? ಬರೀ ಇಲ್ಯೂಷನ್, ಈ ಭ್ರಮೆ ಅಂತಾರಲ್ಲ ಅಷ್ಟೇ. ಅಷ್ಟೇ ತಾನೆ, ಸದ್ಯ ಬ್ರೈನ್ ಏನಾದ್ರೂ ಆಗಿದೇನು ಅಂತ ಹೆದರಿಕೆ. ಅಂತದ್ದೇನಿಲ್ಲ, ಅವಳು ಇಷ್ಟಪಟ್ಟವನ್ನ ಕೊಟ್ಟು ಮದುವೆ ಮಾಡ್ಬಿಟ್ರೆ ಶಿ ವಿಲ್ ಬಿ ಪರ್ಫೆಕ್ಟ್ಲಿ ಆಲ್ ರೈಟ್. ಸರಿ ಡಾಕ್ಟರ್, ನಾನು ಇನ್ ಬರ್ತೀನಿ. ವೆಲ್ಕಮ್. ನಿಮ್ಮ ಮಗಳು ದಿವಸ ಜಾಗಿಂಗ್ ಹೋಗ್ತಾ ಹನುಮಂತನ್ ನೋಡ್ತಿದ್ಲಲ್ಲ, ಅವನು ಮೂತಿ, ಅವನ ಬಾಲ. ಹೋಗ್ ಕಣಿ ಕೇಳು, ನೀನು ದೊಡ್ಡ ಆಂಜನೇಯನ ಭಕ್ತೆ, ನಿನ್ ನೋಡೋದಕ್ಕೆ ಅವನ ಆಕಾಶದಿಂದ ಧುಮುಕ್ತಾನ? ಇದೆಲ್ಲ ಸುಬ್ರವಾಡಿರೋ ನಾಟಕ. ನನ್ಗೇನೋ ನಂಬಿಕೆ ಇಲ್ಲ, ಆ ಹುಡುಗನ್ ನೋಡಿದ್ರೆ ಅಂತ ನಲ್ಲ ಅನ್ಸುತ್ತೆ. ಬುದ್ಧಿ ಇಲ್ದೆ ಇರೋರ್ಗೆ ಹಾಗೆ ಅನ್ಸೋದು. ಅಷ್ಟೇ ಅಲ್ಲಪ್ಪ, ಡಾಕ್ಟರ್ ರಘುಪತಿನು ಇವನು ತುಂಬಾ ಸ್ನೇಹಿತರು, ಇವನು ಇರೋದೇ ಆ ಡಾಕ್ಟರ್ ಮನೇಲಿ. ಹೌದೇನೋ? ನಾನು ಅವನ ನೋಡಿ ತುಂಬಾ ಸಭ್ಯ ಅನ್ಕೊಂಡಿದ್ದೆ.
ಈ ರೀತಿ ಮಾತಾಡ್ತಾನೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ருக்மிணி ಯಾಕ್ರಿ ಏನಾಯ್ತು? ನಿನ್ನೆವರೆಗೂ ಅಷ್ಟು ಸಂತೋಷ ಮಾತಾಡ್ತಿದ್ರಿ, ಅಷ್ಟು ಚೆನ್ನಾಗಿದ್ರಿ, ಕೋಪನ? ನೀವೇನ್ ನಾಟಕ ಆಡಿದ್ರು ನನ್ನ ಹತ್ರ ನಡೆಯೋದಿಲ್ಲ. ನಾಟಕನ
ನಾನೇ ನಾಟಕ ಆಡಿದೆ. ಇನ್ನೇನು ಆಂಜನೇಯ ಮುಖವಾಡ ಹಾಕೊಂಡು ಬಂದಿದ್ದು ಯಾರು ಅಂತ ನನಗೆ ಗೊತ್ತಿಲ್ವಾ? ನಿಮ್ಮ ಮನಸ್ಸಲ್ಲಿ ಏನಿದೆ ಅಂತ ನನಗೆ ಚೆನ್ನಾಗಿ ಗೊತ್ತು. ನನ್ನ ಮನಸ್ಸಲ್ಲಿ ನಿಮ್ಮನ್ನು ಬಿಟ್ಟರೆ ಬೇರೆ ಏನಿರುತ್ತೆ ಹೇಳಿ? ಸ್ವಲ್ಪ ಅಂದವಾಗಿರೋ ಹುಡುಗಿನ ಕಂಡ್ರೆ ಸಾಕು, ಹಿಂದೆನೇ ಬರೋದು, ಜಾಲಿಂಗ್ ಅನ್ನೋದು, ತೇಯಸಿ ಅನ್ನೋದು, ದುಡ್ಡು ಕೊಟ್ಟು ನಾಲ್ಕು ಜನ ರೌಡಿಗಳನ್ನ ಬಿಟ್ಟು ಹೊಡೆಸೋದು, ಆಮೇಲೆ ಸಿನಿಮಾ ಹೀರೋ ತರ ಬಂದು ಫೈಟ್ ಮಾಡಿ ನನ್ನ ಕಾಪಾಡೋದು, ಇದೆಲ್ಲ ನನಗೆ ಗೊತ್ತಿಲ್ವಾ? ಓಹೋ, ನಿಮ್ಮನ್ನ ಲವ್ ಮಾಡೋಕೆ ನಾವು ಇದನ್ನೆಲ್ಲ ಮಾಡ್ಬೇಕಾ ಅಥವಾ ಅದಂತ ನೀವು ತಿಳ್ಕೊಂಡ್ರ? ನೀವೇನು ಭೂಲೋಕದ ರಂಬೆ ಅಂತ ತಿಳ್ಕೊಂಡ್ರ? ಏನೋ ನಿಮ್ಮ ಊರಿಗೆ ಬಂದ್ವು, ನಿಮ್ಮ ಪರಿಚಯ ಮಾಡ್ಕೋಬೇಕು ಅಂತ ಆಸೆ ಆಯ್ತು, ಅದಕ್ಕೆ ಈಗೆಲ್ಲ ಮಾಡಿದ್ವು. ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ನಮಗೂ ಇಷ್ಟ ಇಲ್ಲ. ನೀವು ಹೇಳಿದ್ರಲ್ಲ ಅದನ್ನೆಲ್ಲ ಮಾಡೋಕೆ ನನಗೆ ಟೈಮು ಇಲ್ಲ, ನಿಮ್ಗೆ ಆ ಅರ್ಹತೆನೂ ಇಲ್ಲ. ತಾವಿನ ದಯ ಮಾಡಿಸ್ಬೋದು, ಕಳಿಸ್ಕೊಡಿ, ಹೋಗಿ ಹೋಗ್ರಿ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿ ಹೋಗಿ. ನಾವ್ ಯಾರು ಅಂತ ಟೈಮ್ ಬಂದ ನಿಮ್ಗೆ ಗೊತ್ತಾಗತ್ತೆ. ಹೋಗಿ, ಒಂದ್ ಮಾತ್ರ ಜಾಪ ಇಟ್ಕೊಳ್ಳಿ, ಒಳ್ಳೆ ಗಂಡ ಒಳ್ಳೆ ಸ್ನೇಹಿತ ಬರೀ ಅದೃಷ್ಟ ಇರೋರು ಮಾತ್ರ ಸಿಗ್ತಾನೆ, ಅರ್ಥ ಆಯ್ತಾ? ಹೋಗಿ. ಪೆಟ್ರೋಲ್ ಸಿಗ್ತಿರೋ ಕಾಲದಲ್ಲಿ ಈ ಊರಿನಲ್ಲಿ ಇವ್ರ ಹತ್ರ ಬಂದ್ ಸಿಕ್ಕಾಕೊಂಡು ಇರುಕು ಸ್ವಿಮ್ ಮಾಡೋಣ ಬಾ. ಅಯ್ಯೋ ಇವತ್ತು ಬೇಡ. ಓ, ಇವತ್ತಲ್ದವ್ರು ನನ್ನ ಜೊತೆ ಯಾವಾಗ ಇದ್ದೋದು? ನಿನ್ ಬದ್ಲಾಯಿಸೋದಕ್ಕೆ ಆಗೋದಿಲ್ಲ, ಇವತ್ತಲ್ಲ ನಾಳೆ ನಿನ್ ಬದ್ಲಾಯಿಸೇ ಬದ್ಲಾಯಿಸ್ತೀನಿ. ಕಮ್ ಆನ್ ರುಕು, ಟ್ರೈ ಜಸ್ಟ್ ವನ್ಸ್, ಐ ಟೆಲ್ ಯು ವಿ ರಿಯಲಿ ಲೈಕ್ ಇಟ್. ಆ ರುಕು, ಅಯ್ಯೋ ನನ್ನ ಮೂಡಿಲ್ಲ ಪ್ಲೀಸ್, ಬಿಎಸ್ ಫೋ, ಕಮ್ ಆನ್, ಟ್ರೈ ಜಸ್ಟ್ ವನ್ಸ್. ನನಗೆ ಇಷ್ಟ ಇಲ್ಲ ಅಂದ್ರೆ ಇಷ್ಟ ಇಲ್ಲ, ಬೇಡ ಬಾ, ಬೇಡ. ಅಯ್ಯೋ, ಹಲೋ ಹಲೋ ಮಿಸ್ಟರ್ ಸುಬ್ರಾ, ಮೀಟ್ ಹಿಮ್, ಮಿಸ್ಟರ್ ನಿತಿನ್, ಮೈ ವುಡ್ ಬಿ ಪ್ಲೀಸ್ ಟು ಮೀಟ್. ನೈಸ್ ಮೀಟ್. ಹೋಗೋಣ? ಹಾ ಬಾ. ಬೈ ಬೈ. ಹಲೋ ಅಂಕಲ್. ಓ ನಿತಿನ್, ಬಾ ಬಾ ಬಾ, ಕೂತ್ಕೋ. ಆ ಕೂತ್ಕೊಳ್ಳೋಷ್ಟು ಪುರ್ಸತ್ ನನ್ಗಿಲ್ಲ, ರುಕ್ಮಿಣಿನ ಕರ್ಕೊಂಡು ಹೋಗೋಣ ಅಂತ ಬಂದೆ. ಎಲ್ಲಿಗೆ? ಕುದುರೆ ಮುಖಕ್ಕೆ. ಕುದುರೆ ಮುಖ ಏನು, ಗೌರಿ ಶಂಕರ್ ಬೇಕಾದ್ರೂ ಕರ್ಕೊಂಡು ಹೋಗು, ಆಫ್ಟರ್ ಆಲ್ ಅವಳು ನಿನ್ ಹುಡ್ಬಿ ತಾನೆ. ನೋಡಿಪ್ಪ, ಮದುವೆ ಮುಂಚೆ ನೀನಿಬ್ರು ಈ ರೀತಿ ಹೋಗೋದು ಅಷ್ಟು ಸರಿಯಲ್ಲ ಅನ್ಸುತ್ತೆ. ಅದ್ರಲ್ಲಿ ತಪ್ಪೇನಿದೆ ಶಾರದಾ? ನೋಡಿ, ನನಗಿದೆಲ್ಲ ಇಷ್ಟ ಆಗಲ್ಲ. ಓ, ನೀನು ಓಬಿರಾಯನ್ ಕಾಲದಲ್ಲಿದೆ, ಈ ಕಾಲಕ್ಕೆ ಬಾ. ನೋಡಿ, ಈ ಹಳೆ ಸಂಪ್ರದಾಯ ಎಲ್ಲ ನನ್ಗೆ ಹಿಡ್ಸಲ್ಲ. ಈಗ ನೀವು ಕಳಿಸ್ತೀರ ಅಥವಾ ನಾನು ಒಬ್ನೇ ಹೋಗ್ಲೋ? ಚಚ್ಚಿ, ಡೋಂಟ್ ಬರ್ರಿ. ಆ ರುಕ್ಮಿಣಿ ಇವ್ರು ಕುದುರೆ ಮುಖಕ್ಕೆ ಹೋಗ್ಬೇಕಂತೆ, ಜೊತೆ ಹೋಗ್ಬಾ ಅಮ್ಮ. ಅಪ್ಪ, ನನಗೆ ಕಾಲೇಜು. ಇವತ್ತೊಂದ್ ದಿವಸ ಚಕ್ಕರ್ ಹಾಕಿ ಹೋಗ್ಬಾ ಅಮ್ಮ, ಅಮ್ಮನ ಕೈ ಕೊಡು ಪುಸ್ತಕಗಳು. ಥ್ಯಾಂಕ್ ಯು. ಮರದಲ್ಲಿ ಬಿಳಿ ಎಲೆ ನೋಡು, ಎಷ್ಟು ಚೆನ್ನಾಗಿದೆ ಅಲ್ಲ. ಈ ಕೆಂಪು ನೋಡು, ಎಷ್ಟು ಚೆನ್ನಾಗಿದೆ. ಇಟ್ಸ್ ವೆರಿ ಬ್ಯೂಟಿಫುಲ್. ರುಕ್ಮಿಣಿ, ನೀನ್ ತುಂಬಾ ಓಲ್ಡ್ ಫ್ಯಾಷನ್ ಅಮ್ಮ. ಮದುವೆ ಆಗಿದ ತಕ್ಷಣ ಮೊದಲು ನಿನ್ನ ಹೆಸರು ಬದಲಾಯಿಸ್ಕೋಬೇಕು. ಯಾಕೆ? ರುಕ್ಮಿಣಿ ಹೆಸರು ಚೆನ್ನಾಗಿಲ್ಲ. ಈ ರುಕ್ಮಿಣಿ, ಕರಿಮಣಿ, ಕಾರಮಣಿ ಇದೊಂದು ನನ್ಗೆ ಹಿಡ್ಸೋದಿಲ್ಲ. ಆಲ್ ಕಾಲ್ ಯು ತೃಪ್ತಿ, ಸಂತೋಷನಾ? ಇಲ್ಲ, ನನ್ನ ತಂದೆ ತಾಯಿ ನನಗೆ ಇಟ್ಟಿರೋ ಹೆಸರೇ ನನ್ಗೆ ಇಷ್ಟ. ಯು ಆರ್ ವೆರಿ ಸ್ವೀಟ್. ಬಾ ಹೋಗೋಣ. ಹೇಗೆ? ನಿನಗೆ ಸ್ವರ್ಗ ತೋರಿಸ್ತೀನಿ. What a beautiful room, huh? Ala? It's nice. Wow, look at the paintings, Noru. Super.
ಅದಕ್ಕೆ ಹಾಕ್ದೆ. ನಿತಿನ್ ಓಪನ್ ದ ಡೋರ್. ಓ ರುಕು, ದಿಸ್ ಇಸ್ 1991. ಒಂದು ಹುಡುಗ ಒಂದು ಹುಡುಗಿ ಬೆಡ್. ರುಕು, ಸದ್ಯದಲ್ಲೇ ನಾನು ನಿಮ್ಮ ಮದುವೆ ಆಗೋ, ನನ್ನ ಪ್ಯಾಟ್ ಹಚ್ಕೊಂತೀಯ? ಕಮ್ ಆನ್ ಕಮ್ ಆನ್ ಕಮ್ ಸರಿ ಸರ್, ನಾನೇನು ಆರ್ಡರ್ ಮಾಡಿಲ್ಲ, ಹೋಗೋ. ನಿಮ್ಮ ಆರ್ಡರ್ ರೆಡಿ ಆಗಿದೆ ಸರ್. ಗೆಟ್ ಔಟ್ ನನ್ ಗೇನು ಬೇಡ, ಹೋಗೋ. ಬಿಸಿ ಬಿಸಿ ಐತೆ ಸರ್, ಹೋಗುತ್ತೆ. ನಾನು ನಿಮಗೆ ಡಿಸ್ಟರ್ಬ್ ಮಾಡಬೇಡ ಸರ್. ಆಮೇಲೆ ಹೇಳ್ತೀನಿ. ಏನಾ ಮುಂಬೈ ಬೋಂಡಾ, ಮೈಸೂರು ಜಿಲೇಬಿ ಬೇಕಾ ನಿಮಗೆ? ಕೊಡ್ತೀನಿ. ಆಮೇಲೆ ಹೀರೋ ತರ ಬಂದು ನಿಮ್ಮನ್ನು ಕಾಪಾಡೋರು. ನಾನು ಇಲ್ಲಿಗೆ ಹ್ಯಾಕ್ ಬಂದೆ ಅಂತ ನಿಮ್ಗೆ ಆಶ್ಚರ್ಯ ಆಗ್ಬಾರ್ದು. ಅವನ್ನ ನಿಮ್ ಜೊತೆ ನೋಡಿದಾಗಲೇ ನನಗೆ ಅನುಮಾನ ಬಂತು, ಅದಕ್ಕೆ ಫಾಲೋ ಮಾಡ್ಕೊಂಬಂದೆ. ಗೊತ್ತಿದ್ದು ಗೊತ್ತಿದ್ದು ಒಂದು ಹೆಣ್ಣಿನ ಬಹಳ ಹಾಳಾಗ್ಬಾರ್ದು ಅನ್ನೋ ಒಂದೇ ದೃಷ್ಟಿಯಿಂದ ನಾನು ನಿಮ್ಮನ್ನು ಕಾಪಾಡಿದೆ. ನನ್ನ ಕರ್ತವ್ಯ ನಾ ಮಾಡಿದ್ದೀನಿ. ನಿಮ್ಮ ಜಾಗದಲ್ಲಿ ಬೇರೆ ಯಾರೇ ಇದ್ದಿದ್ರು ನಾನು ಇದೇ ಕೆಲಸ ಮಾಡ್ತಿದ್ದೆ. ಬರ್ತೀನಿ.
ಮಗನ ವಿಚಾರಿಸ್ಬಿಟ್ಟು ತಿಳಿಸ್ತೀನಿ. ಓಕೆ, ನಮಸ್ಕಾರ. ಯಾಕೆ ಫೋನ್? ಏ ಕಾಂತರಾಜು, ಮದುವೆ ಯಾವಾಗ ಇಟ್ಕೊಳ್ಳೋಣ ಅಂತ ಕೇಳ್ತಿದ್ದಾರೆ. ಯಾಕಮ್ಮ, ಏನಾಯ್ತು ನಿನಗೆ? ಬುದ್ಧಿ ಬಂತು, ಆ ಸ್ಕಂದನ್ನ ಮದುವೆ ಮಾಡ್ಕೋಬಾರ್ದು ಅಂತ ತಿಳುವಳಿಕೆ ಬಂತು. ಅಲ್ಲ ಮರಕು, ಅವನ ಜೊತೆ ಊರೆಲ್ಲ ಸುತ್ತಾಡಿ ಇವಾಗ ಹೀಗಂತೇಳಮ್ಮ. ಊರೆಲ್ಲ ಅವನ ಜೊತೆ ಸುತ್ತಾಡಿದ್ದಕ್ಕೆ ಅವನ ಯೋಗ್ಯತೆ ಗೊತ್ತಾಗಿತ್ತು. ಸ್ಕೌಂಡರ್ ಇರಬಹುದು, ಅವನ್ ಸ್ಕೌಂಡರ್ ಅಲ್ಲೇ ಇರಬಹುದು. ಆದ್ರೆ ಅವನು ಆಗರ್ಭ ಶ್ರೀಮಂತ, ಕುಬೇರ ಫೈನಾನ್ಸಸ್ ಒಂದೇ ಸಾಕು, ಒಂದು ವರ್ಷಕ್ಕೆ 10 ಕೋಟಿ ರೂಪಾಯಿ ಟರ್ನ್ ಓವರ್ ಇದೆ. ನಿಮಗೆ ಬೇಕಾಗಿರೋದು ಅವನ ಆಸ್ತಿ ಅಲ್ಲಪ್ಪ, ಸಂತೋಷ. ಕೊಡ್ತಾನೆ, ಅದನ್ನು ಕೊಡ್ತಾನೆ, ಬೇಕಾದಷ್ಟು ಕೊಡ್ತಾನೆ. ಅಪ್ಪ ಪ್ಲೀಸ್ ನನ್ನ ಕೆಡಕ್ಬೇಡಿ. ಅವನು ಎಂತ ಅಯೋಗ್ಯ ಅಂತ ನಿಮಗೆ ಗೊತ್ತಾದ್ರೆ ನೀವೇ ಅವನು ಕತ್ತಿ ಹಿಡಿದು ಆಚೆ ಬರ್ತೀರಾ? ಅಂಥ ಕೆಲಸ ಏನ್ ಮಾಡ್ದ ಅವನು? ರುಕ್ಮಿಣಿ, ಈ ಸಂಬಂಧ ತಪ್ಪಿಸಿ ನನ್ನ ಮರ್ಯಾದೆ ಕಳಿಬೇಡ. ನಿಮಗೋಸ್ಕರ ನನ್ನ ಮರ್ಯಾದೆ ಕಳ್ಕೊಳ್ಳಕ್ಕೆ ನಾನು ಸಿದ್ಧವಾಗಿಲ್ಲ. ಇನ್ನೊಂದು ಸಲ ನನ್ನ ಮದುವೆ ವಿಷಯ ಏನಾದ್ರೂ ಎತ್ತಿದ್ರೆ ನೀವು ನನ್ನ ಹೇಳಿ ನೋಡ್ಬೇಕಾಗುತ್ತೆ. ಈ ಗೊಡ್ಡ ಬೆದರಿಕೆಗೆಲ್ಲ ನಾನು ಹೆದರವನಲ್ಲ. ನೋಡಿ, ಈ ಸಂಬಂಧ ನನ್ಸ್ತಾನೆ, ಮದುವೆ ಆಗೋ ಹುಡುಗಿನೇ ಬೇಡ ಅಂದ್ರೆ ನೀರೇನೇ ಹಠ? ಹೌದು ಕಣೆ, ನಾನು ಹಿಡಿದಿದ್ದೆ ಹಠ. ಯಾರು ಏನೇ ಹೇಳಿದ್ರು ಈ ಮದುವೆ ನಡೀಲೇಬೇಕು. ಹೌದು ಕಣೆ, ನಾನು ಹಿಡಿದಿದ್ದೆ ಹಠ. ಯಾರು ಏನೇ ಹೇಳಿದ್ರು ಈ ಮದುವೆ ನಡೀಲೇಬೇಕು. ಈ ಮದುವೆ ನಡೀಲೇಬೇಕು. ಈ ಮದುವೆ ನಡೀಲೇಬೇಕು. ನೀನು ರುಕ್ಮಿಣಿ ಅಲ್ವಾ? ಹೌದಿದ್ದಾನೆ, ಬಾ ಅಮ್ಮ ಬಾ. ಬಾ ಸುಬು, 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 ಏ ಸುಬು, ಸುಬು. ಸರ್ ಯಾರು ಬಂದಿದ್ದಾರ? ರುಕು, ನೀನು ಏನಾಯ್ತು? ನನ್ನ ನಿಮ್ಮ ಮನೆಗೆ ಕರ್ಕೊಂಡು ಹೊರಟೋದಿ, ಇನ್ನು ನಾನಿಲ್ಲಿರೋದಿಲ್ಲ. ಏನಾಯ್ತು ರುಕ್ಮಿಣಿ, ಯಾಕೆ ಕಾಪಿ ಆಗಿದೆಯಾ? ಇಷ್ಟೊತ್ತಿನಲ್ಲಿ ನೀವು ಮನೆ ಬಿಟ್ಟು ಹೋಗಿ ಬರೋದಾ? ತಪ್ಪು, ರುಕ್ಮಿಣಿ ನಿನ್ನ ಮಾತು ನಂಬಿಕೆ ಇದೆ ತಾನೆ? ಕದ್ದು ಮದುವೆ ಮಾಡ್ಕೊಳ್ಳೋರು ಹೇಳಿದೆ. ನಮ್ಮಿಬ್ಬರು ಮದುವೆ ನಿಮ್ಮ ತಂದೆ ತಾಯಿ ಎದುರುಗಡೆ ನಮ್ಮ ಅಜ್ಜ ಅಜ್ಜಿ ಆಶೀರ್ವಾದದ ಜೊತೆಗೆ ವಿಜೃಂಭಣೆಯಿಂದ ನಡೆಯುತ್ತೆ. ಅರ್ಥ ಆಯ್ತಾ? ನಡಿ ಮನೆಗೆ, ನನ್ನ ಮಾತು ಕೇಳು, ನಡಿ ಮನೆಗೆ. ಬಂದ್ರೆ ನಿಮ್ಮ ಮರ್ಯಾದೆ ಉಳಿಸೋಕೆ, ನೀವಿದೆ ಅಂತ ತಿಳ್ಕೊಂಡಿರೋ ನಿಮ್ಮ ಘನತೆ ಗೌರವನ ಕಾಪಾಡೋಕೆ. ನೀನ್ ಯಾವನ ಕಾಪಾಡೋದಕ್ಕೆ? ನಾನ ನಂಬರ್ 1 ಜೆಂಟಲ್ಮನ್, ನಂಬರ್ 2 ಎಸ್ ಎನ್ ವಾರಂಟಿಯ ರೆಸ್ಪೆಕ್ಟಬಲ್ ಪೇರೆಂಟ್. ಕರ್ಕೊಂಡೋಗಿ ನಿಮ್ಮ ಮಗನ. ಮಧ್ಯ ರಾತ್ರಿ ಎಲ್ಲೇ ಹೋಗಿದ್ದೆ? ಎಂತ ಕೆಲಸ ಮಾಡ್ಕೊಂಡ್ಬಿಟ್ಟೆ? ರಾತ್ರಿ ಮನೆ ಬಿಟ್ಟು ಹೋಗುವಂಥದ್ದು ಏನೇ ಹಾಕಿದ್ದೆ? ಸುದ್ದಿ ಮನೆಗೆ ಹೋಗಿದ್ದೆ. ಅಲ್ಲಿಗೆ ಯಾಕೆ ಹೋಗಿದ್ದೆ? ಅಷ್ಟು ಅರ್ಥ ಆಗ್ಲಿಲ್ವೇ ನಿಮ್ಗೆ? ನೀವು ನೋಡಿರೋ ಗಂಡ ಅವ್ಳಿಗೆ ಇಷ್ಟ ಆಗ್ಲಿಲ್ಲ ಅಂತ ಅವ್ಳು ಈ ಮನೆ ಬಿಟ್ಟು ಸುಬ್ಬ ಮನೆಗೆ ಹೋಗಿದ್ದಾಳೆ. ಹೌದು, ನಾನು ನನ್ನ ಜೊತೆ ದೇವಸ್ಥಾನದಲ್ಲಿ ಕದ್ದು ಮದುವೆ ಮಾಡ್ಕೊಳಕ್ ಹೋಗಿದ್ದೆ. ಆದ್ರೆ ಮದುವೆ ಅನ್ನೋದು ಜೀವನದಲ್ಲಿ ಬರೋ ಒಂದೇ ಒಂದು ಅವಕಾಶ, ಅದನ್ನ ದೊಡ್ಡವರ ಎದುರಿಗೆ ಹಿರಿಯರ ಆಶೀರ್ವಾದ ಪಡ್ಕೊಂಡು ಮಾಡ್ಕೋಬೇಕೆ ಹೊರತು ಹೀಗೆ ಕದ್ದು ಮುಚ್ಚಿ ಮಾಡ್ಕೋಬಾರ್ದು ಅನ್ನೋದಕ್ಕೋಸ್ಕರ ಅವನು ಇವಳನ್ನ ಕರ್ಕೊಂಡು ಈ ಮನೆಗೆ ಬಿಟ್ಟು ಹೋಗಿದ್ದಾನೆ. ಅಲ್ವರಕ್ಕೂ ಹೌದಣ್ಣ, ಕೇಳಿದೆ ಅಂದ್ರಿ ಇಂಥ
ಚಿಂತೆ ಅಂತ ಗುಣ ಎಷ್ಟು ಜನಕ್ಕೆ ಬರುತ್ತೆ ಜಿಲ್ಲ ಏರೇ ಬಂತು ಅವನೇನಾದ್ರೂ ಎತ್ಕೊಂಡು ಹೋಗಿದ್ದಿದ್ರೆ ಅರೆಸ್ಟ್ ಮಾಡಿಸಿ ಗಂಭೀರ ಸ್ವಾಗ ಮಾಡ್ತಿದ್ದೆ ಸಾಕು ಸುಮ್ಮನೆ ಇರಪ್ಪ ಮನುಷ್ಯನ ಯೋಗ್ಯತೆ ತಿಳಿದೇ ಮಾತಾಡಬೇಡ ಆಯ್ತು ನಿತಿನ ಯೋಗ್ಯತೆ ಏನಾಗಿದೆ ಮುಖದಲ್ಲಿ ಮಂಚಿನ ತಳ್ಳಿ ತನ್ನ ಮಾನ ಬಂದ ಮಾಡಿ ನೋಡ್ದ ಅದಕ್ಕೆ ಅಷ್ಟೊಂದು ಫೋನು ಮಾಡದೆ ಊರು ಬಿಟ್ಟು ಹೋಗಿದ್ದಾನೆ ಆ ಚಂದಾಳಿನ ಜೊತೆ ನನ್ನ ಮಗನ ಒಂಟಿಯ ಕಳಿಸ್ಬೇಡಿ ಅಂತ ನಾನು ಮತ್ತೆ ಎಷ್ಟು ಪಡ್ಕೊಂಡೆ ಅದೇ ನೀವು ನನ್ನ ಮಾತು ಕೇಳ್ತೇನ್ರಿ ಈಗ ಹೇಳಿಪ್ಪ ರುಕು ಯಾರ ಕೈ ಹಿಡಿಬೇಕು ಅವಳು ಮಾನಭಂಗಕ್ಕೆ ಪ್ರಯತ್ನಿಸಿ ನಮ್ಮ ಘನತೆ ಗೌರವನೆಲ್ಲ ಮಣ್ಪಾಲು ಮಾಡಿಸ್ಕೊಂಡಲ್ಲ ಆ ಪಾಪಿನ ಇಲ್ಲ ಅವಳು ಮರ್ಯಾದೆಯಾಗಿ ಮನೆವರೆಗೂ ಕರ್ಕೊಂಡ್ ಬಂದ್ಬಿಟ್ನಲ್ಲ ಆ ದೊಡ್ಡ ಮನುಷ್ಯನ್ನ ನನ್ನ ಕ್ಷಮಿಸ್ಬಿಡಮ್ಮ ನನ್ನ ಕ್ಷಮಿಸ್ಬಿಡು ದುಡ್ಡಾಸೆಗೋಸ್ಕರ ದೊಡ್ಡ ತಪ್ಪು ಮಾಡ್ಬಿಟ್ಟಮ್ಮ ದೊಡ್ಡ ತಪ್ಪು ಮಾಡ್ಬಿಟ್ಟೆ ಯೋಚನೆ ಮಾಡ ಮುಂದಿನ ಮುಹೂರ್ತದಲ್ಲಿ ನಿಮ್ಮಿಬ್ಬರು ಮದುವೆ ನಡೆದೇ ನಡೆಯ ನಡೀತೀನಿ ಸಂತೋಷವಾಗಿ ಸರ್ವಸ್ವ ನೀವೇ ನನ್ನ ಪಾಲಿನ ದೇವರು ಅಂತ ಪ್ರಮಾಣ ಮಾಡಿ ಈಗ ಯಾವನೋ ಒಬ್ಬ ಕೆಂಪಿರೋ ಗಂಡು ಸಿಕ್ಕಿದ ಅಂತ ಹೇಳಿ ನನ್ನನ್ನ ಮರೆಯೋದಾ ನೀನ್ ಮಾತು ನಂಬೇಡಿ ಏನ್ ಹೇಳ್ತಿರೋದಲ್ಲ ಸುಳ್ಳು ಅತ್ತೆ ಮನೆಯ ಪುತ್ರ ಹುಡುಗಿ ಬಾಯಿ ಹಾಳು ಮಾಡಕ್ ಬಂದಿದ್ಯಲ್ಲ ನಾನ್ ನಿಂಗೆ ಏನಪ್ಪ ದ್ರೋಹ ಮಾಡಿದೀವಿ ಏನಲೋ ಅಯೋಗ್ಯ ಈ ಆಂಜನೇಯ ಪ್ರಸಾದದ್ರು ಯಾರು ಅನ್ಕೊಂಡಿದ್ದೀಯಾ ಇಷ್ಟರದ ಮುಂದೆ ನಮ್ಮ ಮರ್ಯಾದೆ ಕಳಿಬೇಕು ಅಂತ ಹೊರಟಿದ್ದೀಯಾ ರಾಸ್ಕಲ್ ಇವನಿಗೆ ಹೀಗೆಲ್ಲ ಮಾತಾಡಿದ್ರೆ ಸರಿ ಹೋಗಲ್ಲಪ್ಪ ಯು ಬ್ಲಡಿ ರೋಗ ಮರ್ಯಾದೆಯಾಗಿ ನಿಂದ ಹೊರಟೋಗ್ತೀಯಾ ಅವನ್ ಇಲ್ಲ ನಿನ್ ಜೀವ ಸಹಿತ ಸಮಾಧಿ ಮಾಡ್ಬಿಡ್ಲ ಅವನ್ ಇದು ಮಂಗಳ ಕಾರ್ಯ ನಡೆಯೋ ಸ್ಥಳ ಇಲ್ಲಿ ಹೊರದಾಟ ಬರದಾಟ ನಡೆದು ಮಿಸ್ಟರ್ ನಾನ್ ಮರ್ಯಾದೆಯಾಗಿ ಹುಡುಗಿ ಮೇಲೆ ಈಗಲೂ ಕಳಂಕ ಹೊರಿಸ್ತಾ ಇದೆಯಲ್ಲ ಇದಕ್ಕೆ ಯಾರು ನೀವು ಚಿತಾವಣೆ ಮಾಡಿದ್ದು ಯಾವ ನಿನ್ ದುಡ್ಡು ಕೊಟ್ಟಿದ್ದು ನನಗಾಗ್ತಿರೋ ಅನ್ಯಾಯ ತಡೆಯೋಕೆ ನನಗೆ ಯಾವನ್ನ ಯಾಕೆ ದುಡ್ಡು ಕೊಡ್ಬೇಕು She is my lover. I am going to marry her. ಸಾವಿರ ಜನ ಅಂತ ಬಂದ್ರು ನಾನು ಅವ್ನು ಮದುವೆ ಆಯ್ತು ಬಿಡೋಲ್ಲ ಡೋಂಟ್ ಶೌಟ್ ಇವಳೇ ನಿನ್ ಲವರ್ ಅಂತ ಹೇಳ್ತಾ ಇದೆಯಲ್ಲ ಅದಕ್ಕೇನ್ ಸಾಕ್ಷಿ ಸಾಕ್ಷಿ ನೀ ನನ್ನನ್ನ ಸಾಕ್ಷಿ ಕೇಳ್ತಾ ಇದೀಯಾ ನೋಡು ಗೋವಾದಲ್ಲಿ ತೆಗೆದಿದ್ದು ಇದು ಬೀಚ್ ನಲ್ಲಿ ತೆಗೆದಿದ್ದು ಇದು ನಾವಿಬ್ರು ಹೋಟೆಲ್ ರೂಮ್ ನಲ್ಲಿರುವ ತೆಗೆದಿದ್ದು ಸಾಕ ಸಾಕ್ಷಿ ಇನ್ನು ಬೇಕಾ ಏನೋ ಇದೆಲ್ಲ ನನ್ಗೇನು ಗೊತ್ತಿಲ್ಲಮ್ಮ ನೀ ನನಗೆ ಇಂಥ ದ್ರೋಹ ಮಾಡ್ತೆ ಅಂತ ನಾ ತಿಳ್ಕೊಂಡಿರ್ಲಿಲ್ಲ ನೀನೇ ನನ್ನ ಸರ್ವಸ್ವ ನನ್ನ ಜೀವ ಅಂತ ತಿಳ್ಕೊಂಡಿದ್ದೆ ನಿಮ್ಮೇಲೆ ನನ್ನ ಪ್ರಾಣನೇ ಇಟ್ಕೊಂಡಿದ್ದೆ ನಿಜವಾಗ್ಲಿ ಹೇಳ್ತಿದ್ದೀನಿ ನನ್ಗೇನು ಗೊತ್ತಿಲ್ಲ ಸೊಪ್ಪು ನನಗೊಂದು ಅರ್ಥ ಆಗ್ತಾ ಇಲ್ಲ ಏನಿದು ನಮ್ಮ ತಾತ ನನ್ ಮೂರು ಜನ ಹುಡುಗಿರು ತೋರಿಸಿದ್ರು ಅವ್ರನ್ನೆಲ್ಲ ಬೇಡ ಅಂತ ನಾನು ನಿನ್ನೆ ನಂಬೆ ನೀ ನನ್ಗೆ ಎಂತ ದ್ರೋಹ ಮಾಡ್ಬಿಟ್ಟು ರುಕ್ಮಿಣಿ ಸುಬ್ಬು ಈ ಕಾಲದಲ್ಲಿ ಒಂದು ಮದುವೆ ಹಾಳು ಮಾಡಕ್ಕೆ ಸಾವಿರ ಜನ ಕಾದಿರ್ತಾರೆ ನೋಡು ನಿನ್ ಯಾರ ಮಾತನ್ನು ನಂಬಬೇಡ ನೋಡ ನೀನ್ ಈ ಹುಡುಗಿಗೆ ತಾಳಿ ಕಟ್ಟೋವರೆಗೂ ನಾವಿಬ್ರು ಈ ಹಸೆ ಮನೆ ಬಿಟ್ಟು ಹೇಳಲ್ಲ ಎರಡು ಜೊತೆ ನೀವೇ ತಾಳಿ ಕಟ್ಕೊಳ್ಳಿ ನಾನು ಈ ನರ್ತೆ ಕಟ್ಟೆ ಹಣ್ಣಿನ ಮದುವೆ ಮಾಡ್ಕೊಳ್ಳಲ್ಲ ಮಿಸ್ಟರ್ ಸುಬ್ರಾವ್ ನೀವೇನ್ ಬೇಕಾದ್ರೂ ಹೇಳಿ ಆದ್ರೆ ನನ್ನ ತಂಗಿನ ನರ್ತೆ ಕಟ್ಟೋಳಂದ್ರೆ ಮಾತ್ರ
ಸುಮ್ಮನಿರೋದಿಲ್ಲ. ಏನ್ರಿ ಮಾಡ್ತೀರಾ, ಏನ್ರಿ ಮಾಡ್ತೀರಾ? ಇಂಥ ಹುಡುಗಿ ತಾಳಿ ಕಟ್ಟು ಅಂತ ಹೇಳಿದ್ರೆ ನೀವು ಕಟ್ತೀರಾ? ಮಿಸ್ಟರ್ ಸುಬ್ಬರಾವ್, ಇದು ಬರೀ ನನ್ನ ಮಗಳ ಮಾನದ ಪ್ರಶ್ನೆ ಅಲ್ಲ, ಎಷ್ಟೋ ವರ್ಷದಿಂದ ಈ ಊರಿನಲ್ಲಿ ಮರ್ಯಾದೆ ಭಾರತವು ನನ್ನ ಗೌರವದ ಪ್ರಶ್ನೆ. ಇಂಥ ನಕಲಿ ಫೋಟೋಗಳನ್ನ ಯಾರು ಬೇಕಾದ್ರೂ ಎಲ್ಲಿ ಬೇಕಾದ್ರೂ ಸೃಷ್ಟಿ ಮಾಡಬಹುದು. ಈ ಫೋಟೋ ನೋಡ್ರಿ, ಈ ಕಣ್ಣು ನೋಡ್ರಿ, ಮುಖ ನೋಡ್ರಿ, ಇದು ಮಗಳೇ ಇಲ್ಲಂದ್ರೆ ಇರಬಹುದು. ಯಾರ್ದೋ ಮೈಗೆ ಯಾರ್ದೋ ಮುಖನ ಹೊಂದಿಸಿ ಹೀಗೆ ಮಾಡಬಹುದು. ಅದು ಹೇಗ್ರಿ ಸಾಧ್ಯ? ಇದು ನೀವು ಹೇಳೋದರ ನಕಲಿ ಫೋಟೋ ಅಲ್ಲ, ಒರಿಜಿನಲ್. ಇದರಲ್ಲಿರೋದು ನಾವಿಬ್ರೆ. ದಿಕ್ಕು ನನಗೆ ಗೊತ್ತು, ಇದು ಏನು ಕೈ ಚಲಕ ಕೈ ಚಲಕ ಅಂತ ಹೇಗೆ ಗೊತ್ತು? ಈ ರೀತಿ ಫೋಟೋ ತೆಗೆಯಕ್ಕೆ ಸಾಧ್ಯ ಅಂತ ಹೇಗೆ ಗೊತ್ತು? ಈಗ ಯಾವತ್ತಾದ್ರೂ ಇಂಥ ಕೆಲಸ ಮಾಡಿದ್ರ? ಯಾವ್ದಾದ್ರು ಹುಡುಗಿ ಈ ರೀತಿ ಅನ್ಯಾಯ ಮಾಡಿದ್ರ? ಹೇಳಿ. ನನ್ನ ಗುಡ್ಡೆ ಮೇಲೆ ಕಣಕ್ಕೆ ಓಡಿಸ್ತಾ ಇದೀಯಾ. ನಿನ್ ಮುಖ ನೋಡಿದ್ರೆ ಒಳ್ಳೆ ಹನಾಲ್ಪುರ ಅಪ್ಪ ಕೊಂಡಿದ್ರೆ ಕಾಣಿಸ್ತಾ ಇದೀಯಾ. ಅವ್ಳು ನೋಡಿ ನಿನ್ ನೋವು ಮಾಡಲ್ಲ. ಇದಕ್ಕೇನಾಗಿದೆ ಸಾಕ್ಷಿ? ಸಾಕ್ಷಿ, ನೀವು ನನ್ನ ಸಾಕ್ಷಿ ಕೇಳ್ತಾ ಇದೀರ? ನೋಡ್ರಿ, ಇದು ಗೋವಾ ತಂದಿದ್ದು, ಇದು ಬೀಚ್ ಅಂತ ತಂದಿದ್ದು, ಇದು ನಾವಿಬ್ರು ಹೋಟೆಲ್ ರೂಮ್ ನಲ್ಲಿರುವ ತಂದಿದ್ದು. ಸಾಕ ಸಾಕ್ಷಿ, ಇನ್ನು ಬೇಕ? ನೀನ್ ನನ್ ನಂಬಿಸಿ ಹೀಗ್ ದ್ರೋಹ ಮಾಡ್ತೀಯ ಅಂತ ನಾನು ತಿಳ್ಕೊಂಡಿರ್ಲಿಲ್ಲ. ನಿನ್ನಂತ ಹೊಡೆದಕ್ಕ ನಮ್ಮ ಅಪ್ಪನ್ನು ನಾನು ನಿಷ್ಠೂರ ಮಾಡ್ಕೊಂಡಲ್ಲಿ. ಮಾತಾಡಿ ಸರ್, ಇದು ಕಲಿಯುಗ, ಮಾಡಿದ ಪಾಪಕ್ಕೆ ನರಕ ಬೇಕಾಗಿಲ್ಲ, ಎಲ್ಲ ಇಲ್ಲೇ ಅನುಭವಿಸ್ಬೇಕು. ಹೇಳಿ, ನಿಜ ಹೇಳಿ ಅಪ್ಪ. ಹಾಗಾದ್ರೆ ನನ್ನ ಮದುವೆಯಲ್ಲಿ ನಾವು ನೋಡಿದ ಲಕ್ಷ್ಮಿ ಫೋಟೋನು ಹೀಗೆ ಯಾಕೆ ಆಗಿರಬಾರ್ದು? ಆಗಿರ್ಬಾರ್ದಲ್ಲ ಮಿಸ್ಟರ್ ಪವನ್. ಆಗಿದೆ, ಆಗಿರೋದೇ ಹಾಗೆ. ಹೇಳಪ್ಪ, ನಿಜ ಏನ್ ಹೇಳಿಪ್ಪ? ಹೌದೇನ್ರಿ, ಹೇಳ್ರಿ, ನಿಜ ಹೇಳ್ರಿ. ಇವರು ತಲೆ ತೆಗೆಸ್ಕೊಂಡು ನಿಂತಿರೋದು ನೋಡಿದ್ರೆ ಗೊತ್ತಾಗಲ್ಲ ಇವ್ರ ಯೋಗ್ಯತೆ ಏನು ಅಂತ. ಮಿಸ್ಟರ್ ಪವನ್, ಅವತ್ತು ಇವರ ತಾನೇ ನಿಮ್ಮ ಮದುವೆ ನಿಲ್ಸಿದ್ದು. ಇವರು ಮದನ್ಗೆ 5,000 ರೂಪಾಯಿ ಕೊಟ್ಟು ಈ ತರ ಫೋಟೋ ತೆಗೆಸಿ ಅವತ್ತು ನಿಮ್ಮ ಮದುವೆ ಮುರಿದಿದ್ರು. ಇವತ್ತು ನಾನು ನಿಮಗೆ 10,000 ರೂಪಾಯಿ ಕೊಟ್ಟು ಅದೇ ಉಪಾಯ ಮಾಡಿ ಇವರು ಮದನ್ ಮದುವೆ ನಿಲ್ಲಿಸ್ತಾ ಇದ್ದೀನಿ. ಛೇ ಛೇ, ನೀನು ಒಬ್ಬ ಮನುಷ್ಯನ, ಹಣದಾಸೆಗೋಸ್ಕರ, ವರದಕ್ಷಿಣೆ ದುರಾಸೆಗೋಸ್ಕರ ನನ್ನ ಹಾಗೂ ನನ್ನ ನಂಬ್ಕೊಂಡಿದ್ದ ಲಕ್ಷ್ಮಿ ಬಾಳನ್ನೆ ನರಕ ಮಾಡಿದೆಯಲ್ಲ, ನಿನ್ನ ಅಪ್ಪ ಅಂತ ಕರೆಯೋದಕ್ಕೂ ನಾಚಿಕೆ ಆಗುತ್ತೆ. ತಪ್ಪಾಯ್ತು ಸುಬ್ರ, ತಪ್ಪಾಯ್ತು. ಎಲ್ಲರೆದ್ರಿಗೂ ಒಪ್ಕೋತಾ ಇದ್ರಿ ನಾನು ಅಪರಾಧಿ ಅಂತ. ನನ್ನ ತಪ್ಪಿಗೆ ನನಗೆ ಶಿಕ್ಷೆ ಕೊಡಿ, ನನ್ನ ಮಗಳಿಗೆ ಕೊಡಬೇಡಿ ಶಿಕ್ಷೆ. ಎಷ್ಟು ಸುಲಭವಾಗಿ ಹೇಳ್ಬಿಡಿ ಸರ್ ನೀವು. ನಿಮಗೆ ಶಿಕ್ಷೆ ಕೊಟ್ರೆ ಮದುವೆ ಚಪ್ಪರದಲ್ಲಿ ಕಣ್ಣೀರು ಸುರಿಸ್ತಾ ಎದೆ ಓಡ್ಕೊಂಡು ಪ್ರಾಣ ಬಿಟ್ಟ ಲಕ್ಷ್ಮೀ ತಾಯಿ ಮತ್ತೆ ಬದುಕ್ ಬರ್ತಾರ? ಅಥವಾ ಅನಾಥಿಯಾಗಿ ಬಾಳೋ ದಾರಿ ಕಾಣದೆ ದಿಕ್ಕೆ ಕಲಿತಾರೋ ಲಕ್ಷ್ಮೀ ಬಾಳು ಸರಿ ಹೋಗುತ್ತಾ? ನಾವು ತಪ್ಪಿತಸ್ಥರು ಅಂತ ಒಪ್ಕೋತೀವಿ, ನಿಮ್ ಕ್ಷಮಾಪಣೆ ಕೇಳ್ತೀವಿ, ದಯವಿಟ್ಟು ನನ್ನ ತಂಗಿಗೆ ತಾಳಿ ಕಟ್ಟಿ. ಯೋ, ಅದು ಸಾಧ್ಯ ಇಲ್ಲ. ಬರೀ ಬಾಯಿ ಮಾತ್ರ ಕ್ಷಮಾಪಣೆಗೆಲ್ಲ ಮರಳೋ ಮುಟ್ಟಾಳಲ್ಲ ನಾನು. ಎಲ್ಲ ಇವನ ಏಯ್, ಅಪ್ಪ ಅಮ್ಮ ಮಗಳು ಮಗ ಎಲ್ಲ ತಪ್ಪಾಯ್ತು ಅಂತಿದ್ದಾಳು, ಇನ್ನು ಹೇಳು ನೀನ್ ಆಟ. ಎಲ್ರು ತಪ್ಪಾಯ್ತು ತಪ್ಪಾಯ್ತು ಅಂತ ಕೇಳ್ಕೊಂಡ್ಬಿಟ್ರೆ ಲಕ್ಷ್ಮಿಗಾಗಿರೋ ಅನ್ಯಾಯ ಸರಿ ಹೋಗುತ್ತೇನೋ? ಮೊದ್ಲು ಅವ್ಳು ಬಾಳ್ ನೆಟ್ಕಾಬೇಕು. ಲಕ್ಷ್ಮಿ ಎಲ್ಲಿದ್ದಾಳೆ? ನಾವು ಮಾಡಿರೋ ತಪ್ಪನ್ನೆಲ್ಲ ಕ್ಷಮಿಸು ಅಂತ ನಾನು ಹೋಗೋಳನ್ನ ಕೇಳ್ತೀನಿ. ಎಲ್ಲಿದ್ದಾಳೆ ಹೇಳಿ ಲಕ್ಷ್ಮಿ, ನಾ ಹೋಗೋಳನ್ನ ಕರ್ಕೊಂಡ್ಬರ್ತೀನಿ ಹೇಳಿ ಸುಬ್ಬು. ಒಂದ್ ನಿಮಿಷ, ಲಕ್ಷ್ಮಿ ಏನ್ ಮಾಡ್ತಿದ್ಯಾ? ನೀನ್ ಇರ್ಬೇಕಾದ ಜಾಗ ಇಲ್ಲ ಅಲ್ಲಿ ಬಾ. ಬೇಡಿ, ನಾನಿಲ್ಲಿ ಬಂದಿದ್ದು ನಿನ್ನ ಮತ್ತೆ ನೋಡೋಣ ಅಂತ. ನಿನ್ನ ಮತ್ತೆ ಇದೆಯಲ್ಲ ಲಕ್ಷ್ಮಿ, ನಾನಿಲ್ಲಿ ಬಂದಿದ್ದೆ ನಿನ್ನ ದ್ರೋಹ ಮಾಡಿದ್ರು ಯಾರೋ ತಿಳ್ಕೊಳ್ಳೋಕೋಸ್ಕರ. ಈ ಮದುವೆ ಒಪ್ಕೊಂಡಿದ್ದೆ ನಿಮ್ಗೋಸ್ಕರ. ಈಗ ಈ ಮದುವೆ ನಿಲ್ಸೋ ನಾಟಕ ಆಗಿದ್ದೆ ನಿನ್ಗಾಗಿರೋ ಅನ್ಯಾಯನ ಸರಿಪಡಿಸೋಕೋಸ್ಕರ. ಅದಕ್ಕೆ ನೀನ್ ಬರದೇ ಇದ್ರೆ ನಾನು ತಾಳೆನೇ ಕಟ್ಟಲ್ಲ ಅಂತ ಕಾಗ್ದ ಬರ್ತಿದ್ದು. ನನ್ನ ಬಲವಂತ ಮಾಡ್ಬೇಡಿ, ನನ್ನ ತಾಯಿ ಸಾವಕ್ಕೆ ಕಾರಣವಾದ ಈ ಮದುವೆಗೆ ಯಾಕೋ ನನ್ನ ಮನಸ್ಸು ಹೋಗ್ತಾ ಇಲ್ಲ. ವಿಜಯಲಕ್ಷ್ಮಿ, ಈ ಮದುವೆ ನಿಂತು ಹೋಗಿದ್ರಿಂದ ತಾನೇ ನಿಮ್ ತಾಯಿ ಸತ್ತಿದ್ದು. ಈಗ ಅದೇ ಮದುವೆ ನಡೆದ್ರೆ ನಿಮ್ ತಾಯಿ ಆತ್ಮ ಖಂಡಿತ ಶಾಂತಿ ಸಿಗುತ್ತೆ. ನನ್ ಮಾತು ಕೇಳು ಸರಿ ವಿಜಯಲಕ್ಷ್ಮಿ, ನೀವು ಬೇಡವಾಗಿರೋ ಮದುವೆ ನನಗೂ ಬೇಡ. ಹಾಗಂತೇಳಿ ನನ್ನಿಂದಾಗಿ ಇನ್ನೊಂದು ಹೆಣ್ಣು ಕಣ್ಣೀರ್ ಸುರಿಸೋ ಹಾಗೆ ಮಾಡಬೇಡಿ. ನಿಮಗೆ ನನ್ನ ನಿಜವಾದ ವಾತ್ಸಲ್ಯ ಇದ್ರೆ ಮೇಲೆ ತಾಳಿ ಕಟ್ಟಿ. ಲಕ್ಷ್ಮಿ, ಅಮ್ಮ ತಾಯಿ, ನಾನು ನಿನ್ ಬಾಳನ್ ಕಣ್ಣೀರಲ್ಲಿ ಮುಳುಗಿಸಿದ್ರು, ನೀನು ನನ್ನ ಮಗಳ ಕಣ್ಣೀರು ಹಾಕಬಾರ್ದು ಅಂತ ಹೇಳ್ತಾ ಇದ್ದೀಯಾ? ಏನೇನು ಒಳ್ಳೆ ತರದಿಂದ
ನನ್ನಲ್ಲಿದ್ದು ದುರ್ಗುಣ ದುರಾಸನೆಲ್ಲ ಕೊಂದಾಕ್ಬಿಟ್ಟೆ ತಾಯಿ. ತಾಯಿ ನೀನ್ ನಿಜವಾಗ್ಲೂ ದೇವತೆ. ನೀನ್ ಕಳ್ಕೊಂಡು ನಿನ್ ತಾಯಿನ ಹಿಂದೆ ಕೊಡೋ ಶಕ್ತಿ ನನಗಿಲ್ಲ. ಆದ್ರೆ ನೀನ್ ಕಳ್ಕೊಂಡು ನೆಮ್ಮದಿಯನ್ನು ಹಿಂದೆ ಕೊಡೋ ಪ್ರಯತ್ನ ಪಡ್ತೀನಮ್ಮ. ಬಾ ಮಾಸೆ ಮನೆಗೆ ಬಾ ಲಕ್ಷ್ಮಿ. ಸಮಯ ಸಂದರ್ಭಕ್ಕೆ ಸಿಕ್ಕಿ ನನ್ನಿಂದ ಭಾರಿ ತಪ್ಪು ಮಾಡಬಹುದು. ದೊಡ್ಡ ಮನಸ್ಸು ಮಾಡಿ ನನ್ನ ಕ್ಷಮಿಸಿ ಹಸೆ ಮನೆಗೆ ಬಾ ಲಕ್ಷ್ಮಿ. ಬಾ ಬಾಪ. ಚಂದ್ರನೀ ಮಕ್ಕಳೇ